ಒನ್ ಆಫ್ ದ ಡಿಫ್ರೆಂಟ್ ದೇವ್ರ ಮನೆ. ನಾನು ಆ್ಯಕ್ಚುಲಿ ಇನ್ನೂರು ಕೂಡ ತುಂಬ ವೀಡಿಯೋಸ್ಗಳಲ್ಲಿ ಕೆಲವೊಬ್ಬರ ಮನೆಯಲ್ಲಿ ನೋಡಿದ್ದೀವಿ, ಕೆಲವು ಮನೆಗಳಲ್ಲಿ, ಬೆರಳೆಣಿಕೆ ಮನೆಗಳಲ್ಲಿ ಮಾತ್ರ ಈ ರೀತಿ ದೇವ್ರ ಮನೆಯನ್ನು ನೋಡಿರೋದು. ಸರ್, ಈ ದೇವ್ರ ಮನೇಲಿ ಏನೇನು ಮಾಡಿದ್ದೀರಾ, ಹಿಂಗೆ ಮಾಡಿದ್ದೀರಾ, ಸ್ವಲ್ಪ ಹೇಳ್ಬೋದಾ ಸರ್? ಇದು ಕಂಪ್ಲೀಟ್ ಟೀಕ್ ವುಡ್. ಇದು ಟೀಕ್ ವುಡ್ ಫ್ರೇಮ್ ಎಲ್ಲ ಟೀಕ್ ವುಡ್, ಆಮೇಲೆ ಗ್ಲಾಸ್ ಫಿನಿಶಿಂಗ್. ಇದು ಹಳೆ ಸೆಟಪ್ ಸರ್. ಹೊಸ ಸೆಟಪ್ ತೋರಿಸ, ಹೊಸ ಸೆಟಪ್ ಇದು ಸರ್. ಸೊ ವೀಕ್ಷಕರೇ, ಇಲ್ಲಿ ನೋಡಿ, ಸೂಪರ್ ಗೇಮಿಂಗ್ ತರ ಇದೆ ಅಲ್ಲ ಸರ್ ಇದು. ಹೋಗಿ ಸರ್, ಅಲ್ಲಿ ಏನೇನಿದೆ ನಿಮ್ಮ ಹೊಸ ಸೆಟಪ್ ಅಲ್ಲಿ ಏನೇನಿದೆ ಎಲ್ಲ ಹೇಳಿ ನಮ್ಗೆ. ಸರ್, ಹೊಸ ಸೆಟಪ್ ಅಲ್ಲಿ ನೋಡಿ ಸರ್, ಇದೊಂದು ಗೇಮಿಂಗ್ ಚೇರ್. ಇದು ಟ್ರೇಡಿಂಗ್ ಒಂದು ಗೇಮ್ ತರನೇ ಸರ್. ಓಕೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಇದೊಂದು ಗೇಮಿಂಗ್ ಚೇರ್ ಡಿಸೈನಿಂಗ್ ಆಗಿರ್ಬೇಕಂತ. ಅದು ಫ್ರಾಸ್ಟೆಡ್ ಗ್ಲಾಸ್, ಒಳಗಡೆ ಎಲ್ಲ ಪ್ಲೈವುಡ್ ಹಾಕಿ ಏನು ಫಿನಿಶಿಂಗ್ ಕೊಟ್ಟಿರಲ್ಲ. ಸರಿ. ಸೊ ಹಾಗಾಗಿ ಫ್ರಾಸ್ಟೆಡ್ ಗ್ಲಾಸ್ ಮಾಡಿಸ್ಬಿಟ್ಟಿರ್ತೀನಿ. ಲೈಟು ಬರುತ್ತೆ ಅಲ್ಲಿ ಒಳಗಡೆ. ಅದು ಒಳಗಡೆ ಇರುವಂತದ್ದು ಅಸಹ್ಯವಾಗಿ ಕೂಡ ಕಾಣಿಸೋದಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಹೌದು. ಸ್ನೇಹಿತರೆ, ಇವತ್ತು ನಾನು ನಮ್ಮ ಸ್ನೇಹಿತರೊಬ್ಬರ ಮನೇನ ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ಹೋಗ್ತಾ ಇದ್ವಿ ನಾವು. ಸೊ ಭಾಳ ಒಂದು ಟ್ಯಾಲೆಂಟೆಡ್ ಪರ್ಸನ್ ಅಂತ ಹೇಳ್ಬೋದು. ಸೊ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ. ಒಬ್ಬರು ಟ್ರೇಡರ್ ಮನೇನ ತೋರಿಸ್ತೀನಿ ಅಂತ ತೋರಿಸಿ, ಎದುರುಗಡೆ ಸ್ವಲ್ಪ ತೋರಿಸಿ, ಸ್ವಲ್ಪ ನೋಡಿ, ಅದೇ ಅವ್ರ ಮನೆ. ಸೊ ಹೋಗಿ ಗಾಡಿನ ಫಸ್ಟು ಪಾರ್ಕ್ ಮಾಡೋಣ. ಪಾರ್ಕ್ ಮಾಡಿಬಿಟ್ಟು ಹಾಗೆ ಮನೆ ತೋರಿಸ್ತೀನಿ ವೀಕ್ಷಕರೇ. ಇವಾಗ ರೆಡಿಯಾಗಿ ಕೇಳಿದ್ದೀನಿ. ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಸ್ನೇಹಿತರ ಮನೆ. ಸೊ ಇವ್ರ ಸ್ನೇಹಿತರು ಹೌದು, ಒನ್ ಆಫ್ ದ ಕ್ಲೈಂಟ್ ಕೂಡ ಹೌದು, ಆ್ಯಂಡ್ ಒನ್ ಆಫ್ ದ ಬೆಸ್ಟ್ ಪರ್ಸನ್, ಅಂದರೆ ನಾಲೆಜ್ ಪರ್ಸನ್ ಅಂತ ಹೇಳ್ಬೋದು. ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ಒಬ್ಬರು ಟ್ರೇಡರ್, ಒಬ್ಬರು ನಾಲೆಜ್ ಇರುವಂಥ ಟ್ರೇಡರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತೊಬ್ಬರು ಟ್ರೇಡರ್ ಮನೆ ಹೇಗಿರುತ್ತೆ, ಹೇಗೆ ಟ್ರೇಡಿಂಗ್ ಮಾಡ್ತಾರೆ ಅದನ್ನು ಕೂಡ ತೋರಿಸ್ಕೊಡೋಣ. ಬಟ್ ಮನೆ ನೋಡಿ ಸೂಪರಾಗಿ ಕಟ್ಟಿದ್ದಾರೆ. ಸೊ ಓನರೇ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾರೆ ಮನೆ ಅಂತ ಹೇಳ್ಬೋದು. ಇಷ್ಟು ದಿನ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ, ಬೇರೆ ಬೇರೆ ಕಂಪ್ನಿಯವ್ರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಅವ್ರ ಹೆಸರು ಚಂದ್ರಶೇಖರ್ ಅಂತ, ಅಲ್ಲಿರ್ತಾರೆ. ಬನ್ನಿ ಮೀಟ್ ಆಗೋಣ ಸರ್ನ. ಸರ್, ಹೇಳಿದ್ದೀರಾ? ಬನ್ನಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಥ್ಯಾಂಕ್ ಯು ಸರ್. ಸೊ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ಬೇಕು. ಇಬ್ಬರು ಸೇಮ್ ಐಟಲ್ಲೂ ಇದ್ದೀವಿ. ಸೊ ಚಂದ್ರಶೇಖರ್ ಅಂತ ಇವರು ಸೂಪರ್ ಟ್ರೇಡರ್ ಅಂತ ನಾನು ಇವ್ರಿಗೆ ಹೆಸರು ಕೂಡ ಕೊಟ್ಬಿಟ್ಟಿದ್ದೀನಿ. ನೀವು ಬೇಕಾದ್ರೆ ಸೂಪರ್ ಟ್ರೇಡರ್ ಅಂತ ಕರಿಬೋದು. ಸೊ ಇದೇ ಅವ್ರ ಮನೆ. ಮತ್ತೆ ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ. ಹೇಗೆ ನಡೀತಾ ಇದೆ ಬಿಸ್ನೆಸ್ ಎಲ್ಲ? ಚೆನ್ನಾಗಿ ನಡೀತಾ ಇದೆ. ಮನೆ ಎಲ್ಲ ಕಂಪ್ಲೀಟ್ ಆಯ್ತಾ? ಸರ್ ಆಯ್ತು ಸರ್, ಎಲ್ಲ ಮನೆಯವ್ರು ಚೆನ್ನಾಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ, ಬನ್ನಿ ಮಾತಾಡಿದಾರಾ? ಓಕೆ. ಸೊ ವೀಕ್ಷಕರೇ, ಇದು ಒಂಥರ ಸ್ವಲ್ಪ ಡಿಫ್ರೆಂಟ್ ವಿಡಿಯೋ. ಫಸ್ಟ್ ಟೈಮು ಹೋಮ್ ಟೂರು ಹೌದು, ಜೊತೆಲಿ ನಮ್ಮ ಸರ್ ಹೆಂಗಿರ್ತಾರೆ, ಏನು ಕತೆ, ಅವ್ರ ರೂಮಲ್ಲಿ ಹೆಂಗಿರುತ್ತೆ ಅವರೇ ಹೇಳ್ತಾರೆ. ನೀವೇ ತೋರಿಸ್ಕೊಡ್ತಿರ್ತಾರೆ ನಮ್ಗೆ. ಖಂಡಿತ ಸರ್, ನಿಮಗೂ ಮತ್ತೆ ವೀಕ್ಷಕರಿಗೆ ಎಲ್ಲರಿಗೂ ತಿಳಿಸ್ಕೊಡ್ತೀರಾ? ಓಕೆ. ಆಮೇಲೆ ಇವ್ರು ಏನು ಮಾಡ್ತಾರೆ, ಏನು ಕತೆ, ಹೇಗೆ ಸೂಪರ್ ಟ್ರೇಡರ್ ಅಂತ ನಾನು ಕರಿತೀನಿ ಅಂತೆಲ್ಲ ಆಮೇಲೆ ತಿಳ್ಕೊಳ್ಳೋಣ. ನಡೀರಿ ಸರ್, ಮನೆ ನೋಡೋಣ ಫಸ್ಟ್. ಸರ್, ಮನೆ ಫಸ್ಟ್ ಒಳಗಡೆ ನೋಡೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ಹೊರಗಡೆ ತೋರಿಸ್ಬೇಕು. ನಾವು ಯಾವತ್ತು ಫಸ್ಟ್ ಸ್ಟಾರ್ಟ್ ಮಾಡೋದೇ ಎಲಿವೇಶನ್ ಇಂದ. ಫಸ್ಟ್ ನಿಮ್ದು ಸೈಟಲ್ ಏರಿಯಾ ಎಷ್ಟು ಇದೆ ಸರ್? ಇದಕ್ಕೆ ಸರ್ ಡೈಮೆನ್ಷನ್ ಬಂದು 30-40. ಇದು 30-40 ಕಟ್ಟಿರೋ 30-40 ಕಟ್ಟಿರೋ. ಓಕೆ ವೀಕ್ಷಕರೇ, ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಾ ಇರ್ಬೋದು. ಸೂಪರ್ ಆಗಿ ಕಟ್ಟಿದ್ದಾರೆ ಮನೇನು. ಸರ್, ಎಷ್ಟು ಚದರ ಬಂತು ಈ ಮನೆ ಆಕ್ಚುಲಿ? ಸರ್, ಮನೆ ಟೋಟಲ್ಲು 29-30 ಚದರ ಬಂತು ಸರ್. 30 ಚದರದಲ್ಲಿ ಕಟ್ಟಿರೋ ಮನೆ. ಏನೇನು ಮಾಡಿದ್ದೀರಾ ಗ್ರೌಂಡ್ ಫ್ಲೋರ್ ವೈಸ್ ಹೇಳ್ಕೊಂಡು ಹೋಗ್ಬೇಕು ಅಂತಂದ್ರೆ? ಸರ್, ಕೆಳಗಡೆ ಒಂದು BHK ತರ ಫುಲ್ ಇದು ಟ್ರಿಪ್ಲೆಕ್ಸ್ ಹೌಸ್ ಸರ್. ಟ್ರಿಪ್ಲೆಕ್ಸ್ ಹೌಸ್. ಬಾಡಿಗೆಲ್ಲ ಏನೂ ಇಲ್ಲ? ಬಾಡಿಗೆಗೆಲ್ಲ ಏನು ಕೊಟ್ಟಿಲ್ಲ. ಸೊ ಇದು ಕೆಳಗಡೆ ಬಂದು ನಮಗೆ 1 BHK ಇದೆ. ನಮ್ಮ ತಂದೆ ತಾಯಿ ಬೆಡ್ರೂಮು, ಹಾಲು, ಕಿಚನ್ ಇದೆ. ಮೇಲ್ಗಡೆ ನನ್ನ ರೂಮು, ಒಂದು ಗೆಸ್ಟ್ ರೂಮು, ಟ್ರೇಡಿಂಗ್ ಸೆಟಪ್ ಇದೆ. ಅದ್ರ ಮೇಲ್ಗಡೆ ನನ್ನ ಬ್ರದರ್ ರೂಮು, ಮತ್ತೆ ಔಟಿಂಗಿಗೆ ಅಂತ ಒಂದು ಏರಿಯಾ ಇದೆ. ಅಂದ್ರೆ ಔಟಿಂಗಿಗೆ ಅಂತ ಅಂದ್ರೆ ಲೈಕ್ ಸ್ವಲ್ಪ ಕೂಲ್ ಆಗಿರೋದಕ್ಕೆ ಕೂಲ್ ಏರಿಯಾ ಅಂತ ಒಂದು ಕೂಲ್ ಏರಿಯಾ ಇದೆ. ಸೊ ಕೂಲ್ ಗಾಯಿ ಇವರು ಕೂಲ್ ಆಗಿರೋಣ ಅಂತ ಹೇಳ್ಬಿಟ್ಟು. ಸರ್, ಫಸ್ಟ್ ನಮ್ಮ ವೀಕ್ಷಕರಿಗೆ ಹೇಳಿ, ಎಲಿವೇಶನ್ ಅಲ್ಲಿ ಏನೇನನ್ನ ಆ್ಯಡ್ ಮಾಡಿದ್ದೀರಾ ನೀವು? ನೀವೇನಾದರೂ ಕ್ವಾಲಿಟಿ ಕನ್ಸ್ಟ್ರಕ್ಷನ್ ಕಡಿಮೆ ಬೆಲೆ ಮಾಡೋರನ್ನ ನೋಡ್ತಾ ಇದ್ದೀರಾ, ಕನಸಿನ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಡೋಂಟ್ ವರಿ ವೀಕ್ಷಕರೇ, ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು RCC, ರಿಲಯಬಲ್ ಕನ್ಸಲ್ಟೆಂಟ್ಸ್ ಆ್ಯಂಡ್
ಕನ್ಸ್ಟ್ರಕ್ಷನ್ಸ್. ಸೊ ನಿಮ್ಮ ಅಗತ್ಯಕ್ಕೆ ತಕ್ಕಾದಂಥ ಎಲ್ಲ ರೀತಿ ಪ್ಯಾಕೇಜಸ್ಗಳಿದೆ. ಸೊ ಬೇಸಿಕ್, ಮೀಡಿಯಂ, ಪ್ರೀಮಿಯಂ ಎಲ್ಲ ರೀತಿಯ ಮನೆಗಳನ್ನು ಇವರು ಕಟ್ಸ್ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಕೈಗೆಟುಕುವ ದರದಲ್ಲಿ ಕ್ವಾಲಿಟಿ ಕನ್ಸ್ಟ್ರಕ್ಷನ್ಸ್ ಬೇಕಂತಂದ್ರೆ RCC ಮೇಲ್ಗಡೆ ಬರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಕನಸಿನ ಮನೆಯನ್ನ ನನ್ಸಾಗಿಸ್ಕೋಬಹುದು. ಕ್ಲಾಡಿಂಗ್ ಸ್ಟೋನ್ಸ್ ಇದು ಕ್ಲಾಡಿಂಗ್ ಸ್ಟೋನ್ಸ್. ಬನ್ನಿ ವೀಕ್ಷಕರೇ ತೋರಿಸ್ಬಿಡೋಣ. ಇವತ್ತು ಆ್ಯಕ್ಚುಲಿ ಟೆಕ್ನಿಕಲಿ ಇಲ್ಲ, ಈಗಲೇ ಹೇಳ್ತಾ ಇದ್ದೀನಿ, ಯಾವುದು ಟೆಕ್ನಿಕಲಿ ಇಲ್ಲ. ಯಾಕಂತಂದ್ರೆ ನಮ್ಮ ಸರ್ ಓನರ್ ಹೇಳ್ತಿರೋದ್ರಿಂದ ಅವ್ರಿಗೆ ಏನು ಗೊತ್ತೋ ಅದು ಹೇಳ್ತಾರೆ. ಟೆಕ್ನಿಕಲಿ ಟ್ರೇಡಿಂಗ್ ಬಗ್ಗೆ ಕೇಳಿದ್ರೆ ಡೆಫಿನೆಟ್ಲಿ ಟ್ರೇಡ್ ಹೇಳ್ತಾರೆ. ಬಟ್ ಇಲ್ಲಿ ಕನ್ಸ್ಟ್ರಕ್ಷನ್ ನಾನು ಹೇಳ್ಬೇಕು, ನಾನು ಸರ್ ಜೊತೆ ಇದು ಮಾಡ್ತೀನಿ. ಸರಿ, ಇವೆಲ್ಲ ಏನಿದು ಬ್ಲ್ಯಾಕ್ ಕಲರ್ದು? ಇಲ್ಲಿ ಇದೆಲ್ಲ ಕ್ಲಾಡಿಂಗ್ ಸ್ಟೋನ್ ಸರ್. ಇದು ಕ್ಲಾಡಿಂಗ್ ಸ್ಟೋನ್. ಹೌದು ಹೌದು, ಅದ್ರ ಹೆಸರು ಗೊತ್ತಿಲ್ಲ ನನಗೆ, ಮರ್ತೋಗ್ಬಿಟ್ಟಿದೆ. ಬ್ಲ್ಯಾಕ್ ರಿವರ್ ಸ್ಟೋನ್ ಸಮಥಿಂಗ್ ಲೈಕ್ ಆ ತರ ಏನೋ ಬರುತ್ತೆ. ಅಲ್ಲ, ಅದಕ್ಕೆ ಬಣ್ಣ ಹೊಡೆದಿದ್ದೀರಾ? ಅದು ಇರೋದೇ ಹಂಗೆ? ಇಲ್ಲ ಸರ್, ಅದಕ್ಕೆ ಬಣ್ಣ ಹೊಡೆದಿರೋದು ಎಲ್ಲ ಆದ್ಮೇಲೆ ಬಣ್ಣ ಹೊಡೆದಿರೋದು. ಅದು ಆಕ್ಚುಲಿ ನ್ಯಾಚುರಲ್ ಸ್ಟೋನ್ ವೀಕ್ಷಕರೇ. 150 ರಿಂದ 200 ರೂಪಾಯಿ ಸ್ಕ್ವೇರ್ ಫೀಟ್ ಆಗುತ್ತೆ. ಚಿಕ್ಕ ಚಿಕ್ಕ ಉದ್ದ ಪೀಸ್ ಬರುತ್ತೆ ಸರ್. ಆಡ್ ಮಾಡ್ಕೊಂತ ಅಂಡ್ ಈ ಕಡೆ ಎಲ್ಲ ಟೆಕ್ಸ್ಚರ್ ಪೇಂಟ್ ಅಲ್ವಾ? ಇದೆಲ್ಲ ಟೆಕ್ಸ್ಚರ್ ಪೇಂಟ್ ಸರ್, ಕಂಪ್ಲೀಟ್ ಆಗಿ ಟೆಕ್ಸ್ಚರ್ ಪೇಂಟ್. ನೀವು ನೋಡಬಹುದು ಕಂಪ್ಲೀಟ್ ಬ್ಯಾಂಡ್ ತಗೊಂಡಿದ್ದಾರೆ, ಒಂದು ಎಲ್ ಬ್ಯಾಂಡ್ ಅಂಡ್ ಇಲ್ಲಿ ವಿಂಡೋಗೆ ಬ್ಯಾಂಡ್ ತಗೊಂಡಿದ್ದಾರೆ. ಅಂಡ್ ಈ ಕಡೆ ಬನ್ನಿ, ಈ ಕಡೆ ತೋರ್ಸೋಣ. ಇಲ್ಲೂ ಕಲ್ಲು ಹಾಕಿದಿರಲ್ವಾ ನೀವು? ಹೌದು, ಇಲ್ಲೂ ನೋಡಿ ವೀಕ್ಷಕರೇ, ಇಲ್ಲಿ ಹಾಕಿದ್ದಾರೆ. ಯಾಕೆ ಹೇಳ್ತಿದ್ದೀನಿ ಅಂತ, ಈ ಐಡಿಯಾ ಯಾರು ಕೊಟ್ರಿ ನಿಮ್ಗೆ? ನಂದೇ. ನಿಮ್ದೇ ಐಡಿಯಾ? ನಿಮ್ಮ ವಿಡಿಯೋಸ್ ನೋಡಿ, ನನ್ನ ವಿಡಿಯೋ ಸಖತ್ತಾಗಿದೆ. ನನ್ನ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ನಾನು ಅದೇ ಹೇಳೋದು, ನನ್ನ ವಿಡಿಯೋಸ್ ನೋಡಿದ್ರೆ ನೋಡಿ ಈ ರೀತಿ ಐಡಿಯಾಸ್ ಎಲ್ಲ ಬರುತ್ತೆ. ಸರ್ ಹಿಂಗೆ ಐಡಿಯಾಸ್ ಎಲ್ಲ ಬಂದಿದೆ. ಸೊ ಇಲ್ಲೆಲ್ಲ ಇದು ಹಾಕಿದ್ದಾರೆ. ಇವೆಲ್ಲ ಟೆಕ್ಸ್ಚರ್ ಪೇಂಟ್ ಅಲ್ವಾ? ಸರ್ ಕಂಪ್ಲೀಟ್ ಟೆಕ್ಸ್ಚರ್ ಪೇಂಟ್ ಮಾಡ್ಬಿಟ್ಟಿದ್ದಾರೆ. ಸೊ ಎಲ್ಲೂ ಜಾಗ ಬಿಟ್ಟೇ ಇಲ್ಲ. ನೋಡಿ ವೀಕ್ಷಕರ, ಎಲ್ಲ ಟೆಕ್ಸ್ಚರ್ ಪೇಂಟ್. ಅದು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅವೆಲ್ಲ ಟೆಕ್ಸ್ಚರ್ ಪೇಂಟ್. ಮೇಲ್ಗಡೆನೂ ಅಷ್ಟೇ ಟೆಕ್ಸ್ಚರ್ ಪೇಂಟ್ ತೊಗೊಂಡಿದ್ದಾರೆ. ಅಂಡ್ ಈ ಕಡೆ ಬಾಲ್ಕನಿ ಬಗ್ಗೆ ಸ್ವಲ್ಪ ಹೇಳಿ ಸರ್. ಇಲ್ಲಿ ಏನೇನು ಮಾಡಿದ್ದೀರಾ? ಇಲ್ಲಿ ಮೇಲೆ ಹಂಚೆಲ್ಲ ಹಾಕ್ಬಿಟ್ಟಿದ್ದೀರಾ? ಹೌದು ಸರ್. ಏನದು ಹಂಚು ತೋರಿಸಿ ವೀಕ್ಷಕರಿಗೆ? ಹಂಚು ತೋರಿಸಿ ಮೇಲ್ಗಡೆ. ಅಲ್ಲಿ ನಿಮ್ಗೆ ಸರ್ಪ್ರೈಸ್ ಇದೆ ಸರ್. ಅಲ್ಲಿ ಸರ್ಪ್ರೈಸ್ ಇದೆ. ಅಲ್ಲಿ ನೋಡೋ ನೀವು ಶಾಕ್ ಆಗ್ಬಿಡ್ತೀರಾ. ಹಂಚನ್ನ ನಾವು ಒಂದೇ ಏರಿಯಾನ ಎರಡು ತರ ಮಾಡಿದೀವಿ. ಎರಡು ತರ ಮಾಡಿದೀವಿ. ಒಂದು ಹೊಟ್ಟೆ ಕರಗ್ಸಕ್ಕೆ, ಇನ್ನೊಂದು ಹೊಟ್ಟೆ ಬರ್ಸ್ಕೊಳಕ್ಕೆ. ಎರಡೂ ಇದೆ. ಬನ್ನಿ ಹಾಗೆ ಮುಂದೆ ಹೋಗ್ಬಿಡೋಣ. ಸೊ ವೀಕ್ಷಕರೇ ಬನ್ನಿ, ಒಂದು ಒಳ್ಳೆ ಗೇಟ್ ಕೂಡ ಮಾಡಿದ್ದಾರೆ ಅಂತ. MS ಗೇಟ್ ಅಲ್ವಾ ಸರ್ ಇದು? ಸರ್ MS ವಿತ್ SS ಕೊಟ್ಟಿದ್ದೀನಿ. ಅದೇನದು MS ಒಳಗಡೆ SS? ಅಂದ್ರೆ ನಾನು ಪಿಂಟ್ರೆಸ್ಟ್ ಅಲ್ಲಿ ನೋಡಿದ್ದೆ. ಬನ್ನಿ ವೀಕ್ಷಕರೇ, ಸ್ವಲ್ಪ ಇದು ತೋರಿಸ್ಬೇಕು. ಅದೇ ಹೇಳೋದು, ಒಬ್ಬೊಬ್ಬರ ಹತ್ರ ಒಂದೊಂದು ಐಡಿಯಾ ಬರುತ್ತೆ. ಇದು MS, ಇದು SS. ಈ ತರ ಆ್ಯಡ್ ಮಾಡ್ಬೇಕಾದ್ರೆ ಇಲ್ಲಿ ಕುತ್ಕೊಳ್ಳುತ್ತೆ ಇಲ್ಲಿ ಜಾಯಿಂಟ್ ಎಲ್ಲ ಕರೆಕ್ಟಾಗಿ? ಸರ್ ಇದು ಆಕ್ಚುಲಿ ಬಂದು ವೆಲ್ಡಿಂಗ್ ರಾಡ್ ಬಂದು SS ವೆಲ್ಡಿಂಗ್ ರಾಡ್ ಹಾಕಿದ್ರೆ ನಿಮ್ಗೆ ಇಲ್ಲಿ ಕುತ್ಕೊಳ್ಳುತ್ತೆ, ಕ್ಲೀನ್ ಇಲ್ಲಿ ಕುತ್ಕೊಳ್ಳುತ್ತೆ ಅಂತ ಹೇಳ್ತೀರಾ? ಓಕೆ. ಸೊ ಡಿಫ್ರೆಂಟ್ ಡಿಸೈನ್ ಅಲ್ವಾ? ಈ ಕಡೆನೂ ತೋರಿಸಿ ಸ್ವಲ್ಪ. ಸೊ ಇವೆಲ್ಲ ನೋಡಿ, ಇಲ್ಲಿ SS ರಾಡ್ ಬಂದಿದೆ, ಕೆಳಗಡೆ MS ಇದೆ. ಸೊ ಟೋಟಲ್ ಆಗಿ ಹ್ಯಾಂಡಲ್ ಕೂಡ ಸರ್, ಹ್ಯಾಂಡಲ್ ಕೂಡ ಇದು ಹ್ಯಾಂಡಲ್ SS ಇದೆ. ಒಂಥರ ಕಾಸ್ಟ್ ಕಟಿಂಗು ಕೂಡ ಹೌದು ಅಲ್ವಾ? ಫುಲ್ SS ಮಾಡಕ್ ಹೋದ್ರೆ ತುಂಬಾ ಕಾಸ್ಟ್ ಆಗುತ್ತೆ. ಸೊ SS ನ ಅಂಶನೂ ಇರಬೇಕು, ಜೊತೆಲಿ MS ನ ಗೇಟು ಆಗ್ಬೇಕು, ಎರಡೂ ಆಗೋಯ್ತು. ಹೌದು, ಇಲ್ಲಿ ಸ್ವಲ್ಪ ಹಾವುಗಳ ಕಟ ಅದು ಬೇರೆ ಇದೆ. ಸೊ ಹಾಗಾಗಿ ನಾನು ಏನ್ ಮಾಡಿದೆ, ಇದು ಸ್ವಲ್ಪ ನನಗೆ ಕ್ಲೋಸ್ ಆಗ್ಬೇಕಾಗಿತ್ತು. ಸೊ ಹಾಗಾಗಿ ಅದಕ್ಕೆ ಇಲ್ಲಿ ಗ್ಯಾಪ್ ಇಲ್ಲ, ಒಳಗಡೆ ಗ್ಯಾಪ್ ಇಲ್ಲ. ಓಕೆ. ಸೊ ಹಾವಿಗೆ ಎಲ್ಲ ಏನು ಬರಲ್ಲ ಇದು ಒಳಗಡೆ, ಅಂದ್ರೆ ಆದಷ್ಟು ಅವಾಯ್ಡ್ ಆಗುತ್ತೆ. 90% ಅವಾಯ್ಡ್ ಆಗುತ್ತೆ. ಓಕೆ. ಬನ್ನಿ ವೀಕ್ಷಕರೇ, ಮುಂದೆ ತೋರಿಸ್ಬಿಡೋಣ. ಹಾಗೆ ಇದು ಕಾರ್ ಯಾವ ಸರ್? ನಿಮ್ದು ಕಾರ್ ಇದು? ಟಾಟಾ ನೆಕ್ಸಾನ್. ಓಕೆ, ಟಾಟಾ ನೆಕ್ಸಾನ್ ಕಾರ್ ಇಕ್ಕೋರೆ. ನಿಜವಾಗ್ಲೂ ಬಹಳ ಶ್ರಮ ಪಟ್ಟು ಮಾಡಿರೋದು ಇದೆಲ್ಲ, ಆಮೇಲೆ ಹೇಳ್ತಾರೆ ಇದು. ಸೊ ಇಲ್ಲಿ ಪಾರ್ಕಿಂಗ್ ಟೈಲ್ಸ್ ಯಾವ್ದು ಇದು? ಎಷ್ಟು ಕಾಸ್ಟ್ ಆಯ್ತು ಸರ್? ಇದು ಒಂದು 55 ರೂಪಾಯಿಂದ 60 ರೂಪಾಯಿ ಇರ್ಬೋದು. 50 ರಿಂದ 60. ಒಂದು 12ಕ್ಕೆ 12 ಜಾಗ ಇರ್ಬೋದು ಇದು? ಸರ್ ಇಲ್ಲ, 15ಕ್ಕೆ 15. ಓಕೆ. ಇಲ್ಲಿ ಫ್ರಂಟ್ ಅಲ್ಲಿ ಏನು ಗ್ಲಾಡಿಂಗ್? ಸರ್ ಇದು ಮಾಮೂಲಿ ಇದು ಗ್ರಾನೈಟ್ ಹಾಕಿರೋದು, ಬ್ಲಾಕ್. ಇದು ನಂಗೆ ತುಂಬಾ ಇಷ್ಟ, ನನಗೆ ಬ್ಲಾಕ್ ಅಂದ್ರೆ ತುಂಬಾ ಫೇವರೇಟ್ ಸರ್. ಬ್ಲಾಕ್ ಶರ್ಟ್ ಹಾಕೊಂಡಿದ್ದೀರಾ? ಬ್ಲಾಕ್ ಶರ್ಟ್ ಹಾಕೊಂಡಿದ್ದೀನಿ. ಕಾರ್ ಮಾತ್ರ ವೈಟ್ ತಗೊಂಡಿದ್ದೀರಾ? ಕಾರ್ ಮಾತ್ರ ವೈಟ್ ಓಕೆ ಸರಿ. ಇದು ಎಷ್ಟು ಸರ್? ಇದು ಕಾಸ್ಟ್ ಏನಾಯ್ತು ಇದು? ಸರ್ ಇದು ನನಗೆ ಒಂದು ಹತ್ತತ್ರ 90 ರೂಪಾಯಿ, 95 ರೂಪಾಯಿ ಬೀಳ್ತು. 90 ರಿಂದ 95 ರೂಪಾಯಿ. ಇದ್ರೊಳಗಡೆ ಒಂದು ಪಟ್ಟಿ ರನ್ ಮಾಡಿಬಿಟ್ಟಿದ್ದಾರೆ. ತೋರಿಸಿ ವೀಕ್ಷಕರು, ಆಕ್ಚುಲಿ ವೀಕ್ಷಕರಿಗೆ. ಸೊ ಈ ತರ ತಗೊಂಡು ಇಲ್ಲಿ ಸ್ಯಾಂಡ್ವಿಚ್ ಮಾಡಿಸಿದಿರಲ್ವಾ ಇದು? ಹೌದು ಸರ್, ಇದು ಸ್ಯಾಂಡ್ವಿಚ್ ಪ್ಯಾಟರ್ನ್ ಮಾಡಿ. ಓಕೆ, ತುಂಬಾ ಚೆನ್ನಾಗಿದೆ. ಅಂಡ್ ಈ ಕಡೆ ಬಂದ್ರೆ ಇಲ್ಲಿ ಕ್ಲಾಡಿಂಗ್ ಏನಿದೆ? ಸರ್ ಇದು ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಆಯ್ತು, ಅಲ್ಲಿ ನೋಡಿದೆ. ಇಲ್ಲಿ ಏನಾದ್ರು ಮಾಡ್ಬೇಕಂತ ಯೋಚನೆ ಮಾಡ್ತಿದ್ದೆ, ಅಲ್ಲಿ ಹಾಕಿದ್ರು. ಸೊ ಇಲ್ಲೂ ಎರಡು ಕಡೆನೂ ಒಂದೇ ಕಾನ್ಸೆಪ್ಟ್ ಕೊಡೋದು ಬೇಡ ಅಂತ ಹೇಳಿ ಅಲ್ಲೊಂದು ಕಾನ್ಸೆಪ್ಟ್, ಇಲ್ಲೊಂದು ಕಾನ್ಸೆಪ್ಟ್. ಏನಿದೆ ಆಕ್ಚುಲಿ? ಗ್ರಾನೈಟ್ ಟೈಲ್ಸ್ ಸರ್ ಇದು? ಇದು ಟೈಲ್ಸ್. ಟೆಕ್ಸ್ಚರ್ ಹತ್ರ ಬನ್ನಿ ಆಕ್ಚುಲಿ. ಸೊ ಇಲ್ಲೆಲ್ಲ ನಿಮಗೆ ವಾಟರ್ ಡ್ರಾಪ್ ತರ ಇದು ಬರುತ್ತೆ, ಟೆಕ್ಸ್ಚರ್ಸ್ ಬರುತ್ತೆ. ಸೊ ಕಂಪ್ಲೀಟ್ ಆಗಿ ಟೈಲ್ಸ್. ಇದೆಷ್ಟಾಗುತ್ತೆ? ಕಾಸ್ಟ್ ಎಷ್ಟಾಗುತ್ತೆ ಸರ್? ಇದು ಸೇಮ್ ಆಲ್ಮೋಸ್ಟ್ ಸರ್ ಒಂದು 60 ರೂಪಾಯಿ 65 ರೂಪಾಯಿ ಆಗ್ಬೋದು. 60 ರಿಂದ 65 ರೂಪಾಯಿ. ಇದು ಮಾಮೂಲಿ ಇಲ್ಲೆಲ್ಲ ಲಪೋತ್ರ ಹಾಕ್ಸಿದೀನಿ, ಇಲ್ಲಿಂದ ಲಪೋತ್ರ. ಸೊ ಇಲ್ಲೆಲ್ಲ ಲಪೋತ್ರ ಬರುತ್ತೆ? ಹೌದು ಸರ್. ಸೊ ಇದು ಲಪೋತ್ರ ಅಲ್ವಾ? ಹೌದು. ರಫ್ ಟೈಲ್ಸ್. ಲಪೋತ್ರ ಅಂತಂದ್ರೆ ರಫ್ ಟೈಲ್ಸ್ ವೀಕ್ಷಕರೇ. ಸೊ ಇದು ಎಷ್ಟು ಬಿತ್ತು ನಿಮಗೆ? ಸರ್ ಇದು ಸೇಮ್ ಆಲ್ಮೋಸ್ಟ್ ಬ್ಲಾಕ್ ಏನ್ ಕಾಸ್ಟ್ ಆಯ್ತು ಸೇಮ್ ಅದೇ ಕಾಸ್ಟ್. 90-95 ರೂಪಾಯಿ. 90-95 ರೂಪೀಸ್ ಅಂತ ಹೇಳ್ಬೋದು. ಸೊ ಇಲ್ಲಿಂದ ಎಂಟ್ರಿ. ಫಸ್ಟ್ ಡೋರ್ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ.
ಸರ್ ಡೋರ್ ಕಂಪ್ಲೀಟ್ ಟೀಕ್ ಡೋರ್ ಆಯ್ತು. ಸರ್ ಕಂಪ್ಲೀಟ್ ಟೀಕ್ ಡೋರ್ ತುಂಬಾ ಕಾಸ್ಟ್ಲಿ ಆಯ್ತು ಸರ್. ಈ ಡೋರೇ ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರೆ 1.5 ಲಕ್ಷ ಆಗಿದೆ ನನಗೆ. 1.5 ಲಕ್ಷ ಕಂಪ್ಲೀಟ್ ಆಗೋ ಅಷ್ಟಲ್ಲಿ. ಬಟ್ ಮಾಮೂಲಿ ಸಿಂಪಲ್ ಡಿಸೈನ್ ಅಲ್ಲಿ ತುಂಬಾ ಸಿಂಪಲ್ ಆಗಿದೆ ಸರ್. ಇದು ಟೀಕ್ ಇದೆಯಲ್ಲ, ಇದು ತುಂಬಾ ಕ್ವಾಲಿಟಿ ಟೀಕ್. ನೀವು ಆಕ್ಚುಲಿ ಕ್ರಾಸ್ ವೆರಿಫಿಕೇಶನ್ ಮಾಡಿ ತಗೊಂಡ್ಬಂದಿದ್ದೀರಿ. ಹೌದು ಅಲ್ಲ, ತುಂಬಾ ಜನ ಹೇಳ್ಬೋದು ನೋಡಕ್ಕೆ ತುಂಬಾ ಹೆವಿ 1.5 ಲಕ್ಷದ ಹೆಂಗುರು ಅಂತ ಕೇಳಿ, ಯಾಕಂದ್ರೆ ನಾನು ನಿಮ್ಗೆ ತೋರಿಸಿದ್ದೀನಿ ದುಬೈ ಮಾದ್ರೆ ಮನೆ ಅಲ್ಲೆಲ್ಲ ತುಂಬಾ ಹೆವಿ ಇತ್ತು. ಬಟ್ ಇಲ್ಲೂ ಕೂಡ 1.5 ಲಕ್ಷ ಆಗುತ್ತೆ ಅಂತಂದ್ರೆ ಕ್ವಾಲಿಟಿ ಇದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಹಂಗೆ ಇಲ್ಲೊಂದು ನೀಟಾಗಿ ಒಂದು ತುಳಸಿ ಕಟ್ಟೆ ಮಾಡಿದ್ದಾರೆ, ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಒಳಗಡೆ ಹೋಗೋಣ ಇವಾಗ. ಸೊ ಬನ್ನಿ ನಿಮಿಷ ಹಾಗೆ ಇರಿ. ಮತ್ತೆ ಇನ್ನು ಏನು ವ್ಯವಸ್ಥೆ ಮಾಡಿದ್ದೀರಾ? ಏನಿಲ್ಲ ಸರ್, ಸಿಂಪಲ್ ಆಗಿ ಬನ್ನಿ ಸರ್, ಒಳಗಡೆ ಬನ್ನಿ. ಥ್ಯಾಂಕ್ ಯು ಸರ್. ಸರ್ ಖಂಡಿತವಾಗ್ಲೂ ನೋಡ್ಬೋದು. ಓಪನ್ ನಾವು ಲೈವ್ ವಿಡಿಯೋದಲ್ಲಿ ಇವತ್ತು ಓಪನ್ ಮಾಡ್ತಾ ಇದ್ದೀವಿ. ಇದು ಏನು ಎತ್ತ ಒಂದ್ಸತಿ ನೋಡೇ ಬಿಡೋಣ. ಈ ಕಡೆ ಸರ್ಪ್ರೈಸ್ ಕೊಡ್ತಾರೆ, ಈ ಕಡೆ ಇದೆ, ಇರಲಿ. ಅದಕ್ಕೆ ಹೇಳಿದ್ನಲ್ಲ, ಇವತ್ತಿನ ವಿಡಿಯೋ ಡಿಫ್ರೆಂಟ್ ವಿಡಿಯೋ. ಹೋಮ್ ಟೂರಲ್ಲಿ ಇನ್ನೇನೇನು ಬರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಥ್ಯಾಂಕ್ ಯು ಸರ್. ಸರ್ ಗಣೇಶನ ಫೇವ್ರೆಟ್ ಗಾಡ್ ಗಣೇಶ. ಏನಕ್ಕೆ ಗಣೇಶ ಅಂದರೆ ಸರ್, ನಿಮಗೆ ನಿಮ್ಮ ಸಕ್ಸಸ್ಸಿಗೆ ಯಾವುದೇ ರೀತಿಯಾದ ವಿಘ್ನ ಬರಬಾರ್ದು, ನೀವು ಹೀಗೆ ಬೆಳಿತಿರ್ಬೇಕು. ಸೊ ಹಾಗಾಗಿ ಗಣೇಶ ಸರ್. ಗಣೇಶ ನಮ್ಮ ವಿಡಿಯೋಗಳಿಗೆ, ನಮ್ಮ ವೀಕ್ಷಕರ ಕಡೆಯಿಂದ ಹೇಗೆ ಆಶೀರ್ವಾದ ಸಿಗ್ತಾ ಇರುತ್ತೆ, ಅದೇ ರೀತಿಯಲ್ಲಿ ಗಣೇಶನಿಂದನೂ ಕೂಡ ನಮ್ಮ ವಿಡಿಯೋಗಳಿಗೆ ಆಶೀರ್ವಾದ ಸಿಗಲಿ, ನಮ್ಮ ಸರ್ಗೆ ಆಶೀರ್ವಾದ ಸಿಗಲಿ, ಅವರು ಬೆಳೀಲಿ, ಟ್ರೇಡಿಂಗಲ್ಲಿ ಇನ್ನೂ ದೊಡ್ಡ ಗುರು ಆಗಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಸೊ ಏನೇ ಡೌಟ್ಸ್ ಇದ್ದು ಟ್ರೇಡಿಂಗ್ ಬಗ್ಗೆ ನಂಬರ್ ಇರುತ್ತೆ, ಫೋನ್ ವೀಕ್ಷಕರಿಗೂ ಒಳ್ಳೇದಾಗಲಿ ವೀಕ್ಷಕರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀರಾ. ಸೊ ಸದ್ಯಕ್ಕೆ ಇಲ್ಲಿರಲಿ, ದೇವರ ಹತ್ರ ಇಟ್ಬಿಡೋಣ. ಆಮೇಲೆ ಇದು ಸರ್ ಫಸ್ಟು ಶಾಲ ಹಾಕ್ಬೇಕು. ಅಯ್ಯೋ ಬೇಕಾಗಿರಲಿಲ್ಲ ಸರ್, ನೀವು ಪದೇ ಪದೇ ಇದು ಮಾಡ್ತಾ ಇದ್ದೀರಾ. ಇರಲಿ ಸರ್, ನಮ್ಮ ಪ್ರೀತಿ ಇದು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್, ಖುಷಿ ಆಯಿತು. ಇದೊಂಥರ ನೀವು ಸರ್ ಪೇಟ ಇಲ್ಲ ಸರ್, ಕನ್ನಡ ಯೂಟ್ಯೂಬ್ಗೆ ನೀವು ಒಂಥರ ಕಿಂಗ್ ಇದ್ದಂಗೆ. ಬನ್ನಿ, ಕಿಂಗಿಲ್ಲ, ನಮ್ಗಿನ ಕಿಂಗ್ಗಳೆಲ್ಲ ಇದ್ದಾರೆ. ಇರಲಿ ಸರ್, ತೊಂದರೆ ಇಲ್ಲ. ಬಟ್ ತುಂಬಾ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು ಯಾರು ನೀವೇ ಅಲ್ಲ. ನನ್ಗೆ ಗೊತ್ತಿರೋ ಹಂಗೆ ತುಂಬಾ ಬೇಗ ಬೆಳೆದ್ರಿ, ಅದು ಖುಷಿ. ನಾನು ನಿಮ್ಮ ಕನ್ನಡಿಗರ ಆಶೀರ್ವಾದ ಸರ್. ಇದು ಆ್ಯಕ್ಚುಲಿ ನಮ್ಮ ಕನ್ನಡಿಗರಿಗೆ ಸಲ್ಲಬೇಕು. ಇದು ನಿಮಗೇನೆ, ಈ ಹಾರ ಏನಿದೆ ನಿಮಗೇನೆ. ಸೊ ನಿಮ್ಮ ಪರವಾಗಿ ನಾನು ತೊಗೊತಾ ಇದ್ದೀನಿ ಅಂತ ಅನ್ಕೊಂತೀನಿ. ಯಾಕಂತಂದ್ರೆ ಕನ್ನಡಿಗರನ್ನ ಬೆಳೆಸ್ಬೇಕು ಸರ್. ಹೌದು, ಇವತ್ತಿಗೂ ಅದನ್ನೇ ಹೇಳೋದು, ಕನ್ನಡಿಗರೇ ಬೆಳೆಸ್ತಾ ಇದ್ದಾರೆ, ನನ್ನ ಬೆಳೆಸ್ತಾರೆ, ನೀವು ನಿಮ್ಮನ್ನು ಕೂಡ ಬೆಳೆಸಿದ್ದಾರೆ, ಬೆಳೆಸ್ತಾರೆ ಅಂತ ಬೆಳೆಸ್ತಾರೆ. ಓಕೆ, ಸೊ ಇದು ಇಲ್ಲೇ ಇರಲಿ. ಒಳ್ಳೆಯದಾಗಿ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್ ಆನರ್ ಮಾಡಿದ್ದಕ್ಕೆ. ಓಕೆ, ಸೊ ಮನೆ ಬಗ್ಗೆ ಎಕ್ಸ್ಪ್ಲೇನ್ ಕೊಡೋಣ. ಅಮ್ಮನ ಮಾತಾಡ್ಸ್ಕೊಬಿಡೋಣ. ಬನ್ನಿ ಅಮ್ಮ. ನಮ್ಮ ತಾಯಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ? ನೀವು ಬನ್ನಿ ಸರ್. ಬನ್ನಿ ಎಲ್ಲರದು ಪರಿಚಯ ಮಾಡ್ಕೊಟ್ಬಿಡೋಣ ಸರ್. ಹೋಮ್ ಅಂದ್ಮೇಲೆ ಎಲ್ಲರೂ ಬಂದ್ಬಿಟ್ರು. ನೀವು ಬನ್ನಿ ಸರ್, ಎಲ್ಲರನ್ನೂ ಪರಿಚಯ ಮಾಡ್ಕೊಟ್ಬಿಡಿ ಸರ್. ಒಂದು ನಿಮ್ಮ ಫ್ಯಾಮಿಲಿ ತಿಳಿಸ್ಕೊಡಿ. ಅಪ್ಪ ಇಲ್ಲ, ಅಲ್ಲೇ ಮಾತಾಡ್ಸೋಣ ಬಿಡಿ, ಅಲ್ಲೇ ಹೋದಾಗ ಅಲ್ಲೇ ಪರಿಚಯ ಮಾಡಿ. ಇವ್ರು ಯಾರು ಸರ್? ಸರ್ ಇವ್ರು ನನ್ನ ಫ್ರೆಂಡು ರಜನಿ ಅಂತ. ಓಕೆ, ತುಂಬಾ ವರ್ಷದಿಂದ ಫ್ರೆಂಡ್, ಯಾವಾಗಲೂ ಜೊತೆಲೇ ಇರ್ತಾರೆ. ಊಟಕ್ಕೆಲ್ಲ ಹೋದಾಗ ಹೌದು ಸರ್, ಏನೇ ಬೇಕಂತಂದ್ರು ಸರ್ ಇರ್ತಾರೆ, ನನ್ನ ಜೊತೆನಲ್ಲಿ ಇರ್ತಾರೆ ಯಾವಾಗ. ಮುತ್ತು ಅಂತ. ಮುತ್ತು ಸರ್, ಮುತ್ತುರಾಜ್ ಇವ್ರು ಏನು ಮಾಡೋದು ಸರ್? ಇವರು ವರ್ಕ್ ಮಾಡ್ತಾರೆ ಸರ್, ಫ್ರೆಂಡ್, ಕ್ಲಾಸ್ಮೇಟ್ಸ್ ಸರ್ ನಾವೆಲ್ಲ. ಆಲ್ಮೋಸ್ಟ್ ಹೈಸ್ಕೂಲ್ ಇಂದನೂ ಕ್ಲಾಸ್ಮೇಟ್ಸ್ ನಾವು. ಸೊ ಎಲ್ಲ ಜೊತೆಲೇ ಇರ್ತೀವಿ. ವೀಕೆಂಡ್ ಬಂತು ಅಂತಂದ್ರೆ ಮೀಟ್ ಮಾಡ್ತೀವಿ, ಕೇರಂ ಮಾಡ್ತೀವಿ, ಚೆಸ್ ಆಡ್ತೀವಿ. ನಮ್ಮ ಮನೆಯಲ್ಲೇ ಮೇಲೆ ಹೋಗ್ತೀರಾ ಅಲ್ಲೇನಿಲ್ಲ ಸರ್, ಆ ತರ ಕಾರ್ಯಕ್ರಮಗಳು ಏನಿಲ್ಲ. ಓಕೆ, ಸೊ ಇವ್ರು ಯಾರು ಒಳ್ಳೆ ಕೇರಂ ಬೋರ್ಡ್ ಆಡ್ತೀವಿ, ಚೆಸ್ ಆಡ್ತೀವಿ. ಲೇಟ್ ಆಯ್ತು ಅಂತಂದ್ರೆ ನಮ್ಮ ಮನೆಯಲ್ಲೇ ಮಲಗಿರ್ತಾರೆ. ಕೂಲ್ ಆಗಿರ್ತೀವಿ. ಮದುವೆ ಆಗಿದೆಯಲ್ಲ ನಿಮ್ಗೆ? ಮದುವೆ ಆಗಿಲ್ಲ. ಒಳ್ಳೆ ಹುಡುಗಿ ಇದ್ರೆ, ಒಳ್ಳೆ ಹುಡುಗಿ ಆಗಿರ್ಬೇಕಲ್ಲ ಆಲ್ರೆಡಿ. ಹೇಳ್ತೀನಿ ಸರ್ ಆಮೇಲೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಸರಿ, ಮನೆ ನೋಡೋಣ. ಅಷ್ಟು ಈ ಫ್ಲೋರಿಂಗ್ ಏನು ಹಾಕಿರೋದು ನಾನು ನಿಮ್ಗೆಲ್ಲ ಸ್ವಲ್ಪ ಕೇಳ್ತಾ ಹೋಗ್ತೀನಿ, ಏನಾಗಿದೆ ಏನ್ ಕತೆ ಅಂತ ಹೇಳ್ಬಿಟ್ಟು. ಇದು ಏನ್ ಫ್ಲೋರಿಂಗ್ ಸರ್? ಇದು ಟೈಲ್ಸ್, ಇದು ವಿಟ್ರಿಫೈಡ್ ಟೈಲ್ಸ್ ಅಂದ್ರೆ ಮಾರ್ಬಲ್ ಫಿನಿಶಿಂಗ್. ಇದು ಒಂದು 65ರಿಂದ 70 ರೂಪಾಯಿ ಆಯ್ತು. 65ರಿಂದ 70 ರೂಪಾಯಿ ಆಗೋಯ್ತು. ಓಕೆ, ಟೈಲ್ಸ್ ಎಲ್ಲ ಎಲ್ಲಿಂದ ತಗೊಂಡ್ಬಂದಿರೋದು ಸರ್? ಇಲ್ಲೇ ನಾನು ಲೋಕಲ್ ಇಂದಾನೆ ಎಲ್ಲ. ಲೋಕಲ್ ಆಲ್ಮೋಸ್ಟ್ ಎಲ್ಲ ಲೋಕಲ್ ಸರ್. ಯಾಕಂದ್ರೆ ನನಗೆ ಏನಾದ್ರು ಸಪೋರ್ಟ್ ಬೇಕು, ಎಕ್ಸ್ಟ್ರಾ ಬೇಕು ಅಂತಂದ್ರೆ ಬೇರೆ ಕಡೆ ಆದ್ರೆ ನನಗೆ ಕಾಸ್ಟ್ ಕಡಿಮೆ ಸಿಗ್ಬೋದು, ಬಟ್ ಟ್ರಾನ್ಸ್ಪೋರ್ಟೇಷನ್ ಮತ್ತೆ ನನಗೆ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ, ಟೈಮ್ ಸರಿಯಾಗಿ ಸಿಕ್ಕಿಲ್ಲ ಅಂತ ಅಂದಾಗ. ಸೊ ಆ ಕಾರಣಕ್ಕೋಸ್ಕರ 5,000 ಉಳಿಸೋದಕ್ಕೋಸ್ಕರ ಅಲ್ಲೆಲ್ಲೋ ಬೇರೆ ಕಡೆಯಿಂದ ಮಾಡಿದ್ರೆ ಆಮೇಲೆ 20,000 ಆಗ್ಬಿಡುತ್ತೆ ನನಗೆ. ಸೊ ಹಾಗಾಗಿ ನಾನು ಆದಷ್ಟು ನೀವು ಕಸ್ಟಮರ್ ದೂರ ಹುಡುಕಿ ಅಲ್ಲಿಂದ ತರೋ ಬದಲು ಲೋಕಲ್ ಹುಡ್ಕೋದು ಒಳ್ಳೇದಂತ ರೆಕಮೆಂಡ್ ಮಾಡ್ತೀರಾ? ರೆಕಮೆಂಡ್ ಮಾಡೋದು ಬೆಟರ್. ಲೋಕಲ್ ಅಲ್ಲಿ ಹೋದ್ರೆ ಬೆಟರ್ ಅಂತ ಹೇಳ್ತೀನಿ. ಬನ್ನಿ ಫಸ್ಟ್ ದೇವ್ರ ಮನೆ ತೋರಿಸ್ಬಿಡೋಣ. ಸೊ ಒನ್ ಆಫ್ ದ ಡಿಫ್ರೆಂಟ್ ದೇವ್ರ ಮನೆ. ನಾನು ಆಕ್ಚುಲಿ ಇನ್ನೂರು ಕೂಡ ತುಂಬಾ ವಿಡಿಯೋಸ್ಗಳಲ್ಲಿ ಕೆಲವೊಬ್ಬರ ಮನೆಯಲ್ಲಿ ನೋಡಿದ್ದೀವಿ, ಕೆಲವು ಮನೆಗಳಲ್ಲಿ, ಬೆರಳೆಣಿಕೆ ಮನೆಗಳಲ್ಲಿ ಮಾತ್ರ ಈ ರೀತಿ ದೇವ್ರ ಮನೆ ನೋಡಿರೋದು. ಸರ್, ಈ ದೇವ್ರ ಮನೇಲಿ ಏನೇನ್ ಮಾಡಿದ್ದೀರಾ, ಹಿಂಗೆ ಮಾಡಿದ್ದೀರಾ, ಸ್ವಲ್ಪ ಹೇಳ್ಬೋದಾ? ಸರ್ ಇದು ಕಂಪ್ಲೀಟ್ ಟೀಕ್ ವುಡ್. ಇದು ಟೀಕ್ ವುಡ್ ಫ್ರೇಮ್ ಎಲ್ಲ ಟೀಕ್ ವುಡ್, ಆಮೇಲೆ ಗ್ಲಾಸ್ ಫಿನಿಶಿಂಗ್. ಮೇಲ್ಗಡೆ ಅದು ಕೂಡ ಟೀಕ್ ವುಡ್ ಸರ್. ಗೋಪುರನ? ಅದು ಗೋಪುರ ಸರ್, ಅದು ಟೀಕ್ ವುಡ್. ಕಡೆಯಿಂದ ಕಂಪ್ಲೀಟ್ ಆಗಿ ಟೀಕ್ ವುಡ್, ಕೆಳಗಡೆ ಇಲ್ಲಿ ಗ್ಲಾಸ್ ಹಾಕಿಸಿದ್ದೀರಾ. ಇದು ಗ್ಲಾಸ್ ಸರ್. ಇದು ಏನ್ ಗ್ಲಾಸ್? ಟಫನ್ ಗ್ಲಾಸ್ ಸರ್. ಇದು
12 mm ಇರ್ಬೇಕು ಅನ್ಕೊಂತೀನಿ. 10 mm or 12 mm ಇರಬೇಕು. ಟಫ್ ಅಂಡ್ ಗ್ಲಾಸ್. ಸೊ ಟಫ್ ಅಂಡ್ ಗ್ಲಾಸ್ ಇದು. ಇದಕ್ಕೆ ಫ್ರಾಸ್ಟಿಂಗ್ ಮಾಡ್ಸಿರೋದು. ಫ್ರಾಸ್ಟಿಂಗ್ ಮಾಡಿಸಿದ್ವಿ. ಓಕೆ, ತುಂಬಾ ಜನ ಏನ್ ಮಾಡ್ತೀರಾ ಅಂದ್ರೆ ಇದರಲ್ಲಿ ಗಣೇಶ ಹಾಕ್ಬಿಡ್ತೀರಾ ಸೆಂಟರ್ ಅಲ್ಲಿ. ಇದು ಓಪನ್ ಮಾಡಿದಾಗ ಗಣೇಶನ ಓಪನ್ ಮಾಡ್ದಂಗ ಆಗುತ್ತೆ. ಸೊ ದಯವಿಟ್ಟು ಆತರ ಮಾಡಕ್ ಹೋಗ್ಬೇಡಿ. ಇಲ್ಲೊಂದು ಗಣೇಶ ಈ ತರ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ನೋಡಕ್ಕೆ ತುಂಬಾ ಚೆನ್ನಾಗಿದೆ. ಇವೆಲ್ಲ ಎಲ್ಲಿ ಮಾಡಿಸಿದ್ರಿ ನೀವು? ಸರ್ ಇದೆಲ್ಲ ಲೋಕಲ್ ಅಲ್ಲೇ, ಇಲ್ಲ ಲೋಕಲ್ ಮಾಡ್ಕೊಡ್ತಾರೆ ಸರ್. ಅದು ಅವೆಲ್ಲ ಏನದು ಸರ್? ಅದು ಮಾರ್ಬಲ್. ಎಲ್ಲೂ ಮಾರ್ಬಲ್. ಅದು ಮಾರ್ಬಲ್. ಬ್ಯಾಕ್ ಸೈಡ್ ಏನು ಸರ್? ಬ್ಯಾಕ್ ಸೈಡ್ ಲ್ಯಾಮಿನೇಟ್ ಸರ್. ಅದು ಲ್ಯಾಮಿನೇಟ್. ಓಕೆ, ಕೆಳಗಡೆ ಏನ್ ಹಾಕಿದ್ದೀರಾ? ಇದು ಟೈಲ್ಸ್ ಸರ್. ಇದು ಟೈಲ್ಸ್, ಸಾರಿ ಗ್ರಾನೈಟ್. ಅಲ್ಲಿ ಗ್ರಾನೈಟ್, ಅದು ಗ್ರಾನೈಟ್. ಇಲ್ಲಿ ರೌಂಡ್ ತಗೊಂಡಿದ್ದೀರಾ? ರೌಂಡ್ ತಗೊಂಡಿದ್ದೀರಾ. ಕೆಳಗಡೆ ತೋರಿಸಿ. ಸೊ ಇದು ಕಂಪ್ಲೀಟ್ ಆಗಿ ರೌಂಡ್ ತಗೊಂಡಿದ್ದೀರಾ. ಕೆಲವೊಬ್ರು ಹಂಗೆ ಕಟಿಂಗ್ ಕೊಟ್ಬಿಡ್ತೀರಾ ನೋಡಿ. ಈ ತರ ಒಂದು ಹೊಸಲು ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ರೈಟ್ ಅಂಡ್ ಲೆಫ್ಟ್ ಸೈಡ್ ಅಲ್ಲಿ ಏನೇನ್ ಬರ್ತಾ ಇದೆ ಇಲ್ಲಿ? ಸರ್ ಇಲ್ಲಿ ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ. ಪೆಂಡಿಂಗ್ ಇದೆ. ಅದು ಇನ್ನೊಂದು ಲೈಟ್ ಅಲ್ಲಿ ಆಗ್ಬಿಟ್ಟಿದ್ದೀರಾ? ಇದು ಇಲ್ಲ, ಅಲ್ಲಿ ಸ್ವಲ್ಪ ಲೈಟಿಂಗ್ ಇದೆ. ಇನ್ನು ನನಗೆ ಅದಕ್ಕೆ ಎಕ್ಸಾಕ್ಟ್ ಬರ್ಬೇಕು, ಇನ್ನು ಪರ್ಫೆಕ್ಟ್ ಆಗಿ ಮಾಡೋದಕ್ಕೆ ಏನು ಐಡಿಯಾ ಸಿಕ್ತಿಲ್ಲ. ಸೊ ಹಾಗಾಗಿ ಅದು ಪೆಂಡಿಂಗ್ ಇದೆ. ಓಕೆ. ಅಂಡ್ ಈ ಕಡೆನೂ ನೋಡಿ, ಈ ಕಡೆನೂ ಕೂಡ ಒಂದು ಜಸ್ಟ್ ಒಂದು ಈ ತರ ಮಾಡಿದ್ದಾರೆ. ಏನಾದ್ರೂ ಫೌಂಟೇನ್ ಗಿಂಟೇನ್ ಮಾಡೋ ಪ್ಲಾನಿಂಗ್ ಏನಾದ್ರು? ಇಲ್ಲ ಸರ್, ವಾಟರ್ದೇನು ಮಾಡೋದಿಲ್ಲ. ಸಿಂಪಲ್ ಆಗಿ ಏನಾದ್ರು ಲೈಟಿಂಗ್ ಅಲ್ಲಿ ಮಾಡೋಣ. ಲೈಟಿಂಗ್ ಅಲ್ಲಿ ಮಾಡೋಣ. ಇದು ಡಬಲ್ ಲೈಟ್ ಅಲ್ವಾ? ಇದು ಡಬಲ್ ಕಂಪ್ಲೀಟ್ ಆಗಿ ಡಬಲ್ ಲೈಟ್. ತೋರಿಸಿ ವೀಕ್ಷಕರಿಗೆ, ಮೇಲ್ಗಡೆ ತೋರಿಸ್ಬಿಡಿ. ಒಳ್ಳೆ ಝೂಮರ್ ಹಾಕಿದ್ದೀರಾ ಸರ್ ಮೇಲ್ಗಡೆ. ಶ್ಯಾಂಡ್ಲಿಯರ್ ತುಂಬಾ ಚೆನ್ನಾಗಿದೆ. ಓಕೆ ಸರ್, ಅದು ಎಷ್ಟಾಯ್ತು ಅದು ಶ್ಯಾಂಡ್ಲಿಯರ್ ತಿಳ್ಕೊಬೋದಾ? ಸರ್ ಅದು ಅರೌಂಡ್ 30,000 ಆಯ್ತು ಸರ್. 30,000 BV ಕಾಯಂಗಾರ್ ರೋಡ್ ಅಲ್ಲಿ ತಂದಿದ್ದು. BV ಕಾಯಂಗಾರ್ ರೋಡ್ ಅಲ್ಲಿ ಹುಡ್ಕೊಂಡೋಗಿ ತಗೊಂಡ್ಬರ್ಬೋದು. ಹುಡ್ಕೊಂಡು ಎಲ್ಲ ಸರ್, ಪ್ರತಿಯೊಂದು ಹುಡುಕಿ ಮಾಡಿರೋದು. ಅಂಡ್ ಫಸ್ಟ್ ಇಲ್ಲಿ ಫ್ರಂಟ್ ಅಲ್ಲಿ ಇದಿದೆ, ಫಾಲ್ ಸೀಲಿಂಗ್ ಇದೆ. ಇಲ್ಲಿ ತೋರಿಸಿ, ಇಲ್ಲಿ ಮೇಲ್ಗಡೆ. ಸರ್ ಇದು ಫಾಲ್ ಸೀಲಿಂಗ್ ಅಲ್ಲ, ವುಡನ್ ಸೀಲಿಂಗ್. ಫಾಲ್ ಸೀಲಿಂಗ್ ಅಲ್ಲ, ವುಡನ್ ಸೀಲಿಂಗ್. ಕಂಪ್ಲೀಟ್ ವುಡನ್ ಸರ್. ನಾನು ಎಲ್ಲೂ POP ಬಳಸಿಲ್ಲ. POP ಗೆ ಲೈಫ್ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ಕಂಪ್ಲೀಟ್ ವುಡ್ ಅಲ್ಲೇ ಮಾಡಿರೋದು. ಯಾರು ಕೊಟ್ರೆ ನಿಮ್ಗೆ ಐಡಿಯಾ POP ಚೆನ್ನಾಗಿರಲ್ಲ ಇದನ್ನೇ ಮಾಡ್ಬೇಕು ಅಂತ? ಹೇಗೆ ಬಂತ? ಸರ್ ನನ್ನ ಫ್ರೆಂಡ್ ಮನೇಲಿ ಮಾಡಿಸಿದ್ರು. ಸೊ ನೋಡಿದ್ದೆ. ಸೊ ಹಾಗಾಗಿ ನಾನು ಅದಲ್ಲೇ ಸ್ವಲ್ಪ ಕೆಲವೊಂದು ಐಡಿಯಾಸ್ ಗಳನ್ನೆಲ್ಲ ನಾನು ನೋಡಿ POP ಯಾವ ತರ ಮಾಡ್ತಾರೆ, ವುಡನ್ ಅಲ್ಲಿ ಯಾವ ತರ ಮಾಡಬಹುದು ಅಂತ ಹೇಳಿ ಇಂಟೀರಿಯರ್ ಅವ್ರ ತರ ಡಿಸ್ಕಸ್ ಮಾಡಿ ಆಮೇಲೆ ಈ ಡಿಸೈನ್ಸ್ ನೆಲ್ಲ ಫೈನಲೈಸ್. ಸುತ್ತಲೂ ಏನಿರೋದು ಇದು? ಇವೆಲ್ಲ ಸರ್ ಇದೆಲ್ಲ ಚಾರ್ಕೋಲ್ ಸರ್. ಚಾರ್ಕೋಲ್ ಇದು ಇದು ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ಮೆಟೀರಿಯಲ್. ಚಾರ್ಕೋಲ್ ಶೀಟ್ ನಿಮ್ಗೆ ಪ್ಲೈವುಡ್ ಏನ್ ಬರುತ್ತೆ ಅದೇ ಹೇಳ್ತೇನಲ್ಲಿ ಬರುತ್ತೆ. ಬಟ್ ಇದು ಒಂದು 8,000, ಇದು ಒಂದೊಂದು ಶೀಟೇನೆ ಒಂದು 10,000 12,000 ಆ ತರ ಬೀಳುತ್ತೆ. 12,000 ಆ ತರ ಬರುತ್ತೆ. ಟಿವಿ ಯೂನಿಟ್ ಬಗ್ಗೆ ಸ್ವಲ್ಪ ಹೇಳಿ ಸರ್, ಏನೇನ್ ಮಾಡಿದಿರಾ ಇಲ್ಲಿ? ಸರ್ ಟಿವಿ ಯೂನಿಟ್ ಅಲ್ಲಿ ಒಂದು ಟಿವಿ ಹಾಕಿದೀವಿ. ಹಿಂದ್ಗಡೆ ಮಾಮೂಲಿ ಗ್ರಾನೈಟ್ ಇರುವಂತ, ಅಂದ್ರೆ ಲೈಕ್ ಗ್ರಾನೈಟ್ ಪ್ಯಾಟರ್ನ್ ಇರುವಂತ ಒಂದು ಲ್ಯಾಮಿನೇಟ್ ಅನ್ನ ಹಾಕಿದೀವಿ. ನಂತರ ಅದರಿಂದ ರಾಫ್ಟರ್ಸ್ ಅನ್ನ ಹಾಕಿದೀವಿ. ರಾಫ್ಟರ್ಸ್ ಹಾಕಿದೀವಿ. ಓಕೆ. ಸೊ PVC ರಾಫ್ಟರ್ಸ್. ಹೌದು ಸರ್, PVC ರಾಫ್ಟರ್ಸ್. ಎಡ್ಜ್ ಅಲ್ಲಿ ವುಡ್ ಫಿನಿಶಿಂಗ್ ಕೊಟ್ಟಿದ್ದೀರಾ? ಹೌದು ಸರ್. ಮೇಲೆ ಒಂದು ಲೆಜ್ ತರ ಕ್ರಿಯೇಟ್ ಮಾಡಿರೋದು. ಹೌದು. ಕನ್ಸೀಲ್ಡ್ ಲೈಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಇದು ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್ ಅಲ್ವಾ? ಹೌದು ಸರ್, ಮಾರ್ಬಲ್ ಫಿನಿಶ್. ಓಕೆ. ಸೂಪರ್ ಆಗಿದೆ ಸರ್. ಇನ್ನು ಕೆಳಗಡೆ ಬಂದ್ರೆ ಇಲ್ಲಿ ನೋಡಿ ಸರ್, ಇಲ್ಲಿ ಮಾಮೂಲಿ 2 ಡ್ರಾಯರ್ ಇದೆ. ಮತ್ತೆ ಇನ್ನೆರಡು ಕಂಪಾರ್ಟ್ಮೆಂಟ್ ಮಾಡಿದೀವಿ ಇದಕ್ಕೆ. ಲೈಕ್ ಸೆಟ್ ಆಫ್ ಬಾಕ್ಸ್ ಮತ್ತೆ ಇಂಟರ್ನೆಟ್ ಸೆಟ್ ಆಫ್ ಬಾಕ್ಸ್ ಬರುತ್ತಲ್ಲ, ಆ ತರ ಮಾಡಿ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಜಾಗ ಮಾಡಿದೀವಿ. ಆ ವೈರ್ಗಳು ಕಾಣಿಸಬಾರ್ದು ಅಂತ ಅಂದ್ಬಿಟ್ಟು ಅದಕ್ಕೆ ಆ ಥರ ಗ್ಲಾಸ್ ವಿತ್ ಫ್ರೇಮ್ ಕೊಡ್ಸಿದ್ದೀನಿ. ವುಡನ್ ಫ್ರೇಮಿಂಗ್ ವಿತ್ ಗ್ಲಾಸ್ ಮಾಡಿಸಿದ್ದೀನಿ. ಓಕೆ. ಲೆಗ್ ಕೊಟ್ಟಿದ್ದೀರಲ್ವಾ? ಲೆಗ್ ಕೊಟ್ಟಿದ್ದೀನಿ. ತುಂಬಾ ಜನ ಇದು ಮಾಡ್ಬಿಡ್ತಾರೆ ಹಂಗೆ. ಇಲ್ಲ ಅಂದ್ರೆ ಸ್ವಲ್ಪ ಹೈಟ್ ಜಾಸ್ತಿ ಬಂತು ನಮಗೆ. ಸೊ ಹಾಗಾಗಿ ನಾನು ಲೆಗ್ ಕೊಟ್ಬಿಡೋಣ ಅಂತ ಹೇಳಿ ನಾನು ಲೆಗ್ ಇರ್ಲಿ ಅಂತ ನಾನೇ ಲೆಗ್ ಕೊಡಿಸ್ತೀನಿ. ಇವಾಗ ಮುಂದುವರೆಕಿನ್ನ ಮುಂಚೆ ನಿಮ್ ತಂದೆಯವರು ಇದ್ದಾರೆ, ಪರಿಚಯ ಮಾಡ್ಕೊಟ್ಬಿಡಿ ಸರ್. ಇವ್ರು ನಮ್ಮ ತಂದೆ, ರಿಟೈರ್ಡ್ ಪೋಸ್ಟ್ ಮ್ಯಾನ್. ಸರ್ ನಮಸ್ಕಾರ. ನಮಸ್ಕಾರ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಓಕೆ, ವೆಲ್ಕಮ್. ನಮ್ಮ ವಿಡಿಯೋಗೆ ವೆಲ್ಕಮ್ ನಿಮಗೆ ಇವತ್ತು. ಓಕೆ ಸರ್, ಕಂಟಿನ್ಯೂ ಮಾಡೋಣ ನಾವು. ಆಯ್ತು ಸರ್. ಓಕೆ. ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀವಿ? ಹಾಲಿಂದ ಹಾಗೆ ಸರ್, ಹಾಲಿಂದ ಬಂದ್ರೆ ಇಲ್ಲಿ ಕಿಚನ್ ಇದೆ. ಕಿಚನ್ಗೆ ಹೋಗೋಣ. ಕಿಚನ್ ಇದೆ. ಸ್ವಲ್ಪ ಎಲ್ಲ ಪರವಾಗಿಲ್ಲ ಸರ್, ಮೆಸ್ ಆಗಿದೆ ಸರ್. ಕಿಚನ್ ಎಲ್ಲ ಮೆಸ್ ಆಗಿದೆ ಸರ್. ಕಿಚನ್ ಸೈಜ್ ಏನ್ ಬರುತ್ತೆ ಆಕ್ಚುಲಿ? ಸರ್ ಕಿಚನ್ ಸೈಜ್ ಬಂದು ಒಂದು 13ಕ್ಕೆ ಒಂದು 10 ಬರುತ್ತೆ ಅಂತ. ಇದೆಲ್ಲ ಯಾವ್ದು ಸರ್? ಇದು ವುಡನ್ ಕಿಚನ್ ಮಾಡಿದ್ದೀರಾ? ವುಡನ್ ಕಿಚನ್ ಸರ್, ವುಡನ್ನೇ ಮಾಡಿಸಿರೋದು. ಇದೆಲ್ಲ ವಾಟರ್ ಪ್ರೂಫ್ ಪ್ಲೈವುಡ್ಸ್, PVC ಲ್ಯಾಮಿನೇಟ್ಸ್ ಅವೆಲ್ಲ ಹಾಕಿರೋದು. ಹೌದು ಸರ್. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದೇನು ಗೋಲ್ಡ್ ಅಲ್ವಾ? ರೋಸ್ ಗೋಲ್ಡ್ ಸರ್. ರೋಸ್ ಗೋಲ್ಡ್. ಇದು ರೋಸ್ ಗೋಲ್ಡ್ ಪ್ರೊಫೈಲ್ ಹ್ಯಾಂಡಲ್ ತಗೊಂಡಿದ್ದೀವಿ. ಓಕೆ. ಈ ಕಲರ್ ಏನಿದೆ ಆಕ್ಚುಲಿ? ಸರ್ ಇದು ಬಂದು ಗ್ರೇ ಕಲರ್ ಸರ್. ಗ್ರೇ ಕಲರ್, ಸ್ವಲ್ಪ ಮೆಟಾಲಿಕ್, ಸ್ವಲ್ಪ ಗ್ಲಾಸಿ ಶೈನಿಂಗ್ ಬರುತ್ತೆ. ಸ್ಪಾರ್ಕಲ್ ಫಿನಿಶ್ ತಗೊಂಡು. ಹೌದು ಸರ್, ಹೌದು. ಓಕೆ. ಅಂಡ್ ಇಲ್ಲಿ ಸೆಂಟ್ರಲ್ ಎಲ್ಲ ಯಾವ ತರ ಟೈಲ್ಸ್? ಇದೆಲ್ಲ ಮಾಮೂಲಿ ಸರ್, ಟೈಲ್ಸ್ ಎಂಬೋಸ್ಡ್ ಟೈಲ್ಸ್. ಇದು ಮುಟ್ಟಿದ್ರೆ ಫೀಲ್ ಆಗುತ್ತೆ. ಹೌದು ಸರ್. ಇವೆಲ್ಲ ಎಷ್ಟಾಯ್ತು ಸರ್? ಇದೆ ಸರ್ ಇದು ಒಂದು 60 ರೂಪಾಯಿ ತನಕ ಆಯ್ತು ಸರ್. 60 ರೂಪೀಸ್. ಹೌದು ಸರ್. ಈಗ ಟಾಪ್ ಅಲ್ಲಿ ಏನ್ ಹಾಕಿದ್ದೀರಾ ಸರ್? ಇದು ಟೈಲ್ಸ್ ಗ್ರಾನೈಟ್ ಹಾಕಿರೋದು. ಇದು ಬಂದು 200 ರೂಪಾಯಿ ಆಯ್ತು ಸರ್ ಅಡಿಗೆ. 200 ರೂಪಾಯಿ ಅಡಿಗೆ 200 ರೂಪಾಯಿ. ಬಟ್ ಫ್ರಂಟ್ ಅಲ್ಲಿ ದಪ್ಪ ಮಾಡಿದ್ದೀರಾ? ಹೌದು ಸರ್. ನೋಡೋದಕ್ಕೆ ಆತರ ಕಾಣಿಸುತ್ತೆ. ಫ್ರಂಟ್ ಅಲ್ಲಿ ಡಬಲ್ ಮಾಡಿಸಿದ್ದೀನಿ. 40 mm ಕಾಣೋ ತರ ಮಾಡ್ತಾ ಇದ್ದೀರಾ. ಓಕೆ. ಅಂಡ್ ಈ ಕಡೆ ಬಂದ್ರೆ ಇದ್ರ ಬಗ್ಗೆ ಹೇಳಿ ಸ್ವಲ್ಪ. ಸರ್ ಇದು ಮಾಮೂಲಿ ಇಲ್ಲಿ ಪಿಲ್ಲರ್ ಬೀಮ್ ಬಂದಿತ್ತು. ಬೀಮ್ ಕವರ್ ಮಾಡೋದಕ್ಕೋಸ್ಕರ ಇದನ್ನ ಆರ್ಚ್ ತರ ಮಾಡಿರೋದು ಸರ್. ಇದು ಈ ಕಡೆ ಮಾತ್ರ ಒಂದು ಇದು ತಗೊಂಡಿದ್ದೀರಾ? ಹೌದು ಸರ್. ಇಲ್ಲಿ ಅಂದ್ರೆ ಇದು ಕಿಚನ್ ಗೆ ನಮ್ಗೆ
ಏನಾದ್ರು ಇಟ್ಕೊಳ್ಳೋದಕ್ಕೆ ಏರಿಯಾ ಬರುತ್ತೆ. ಸೊ ಬಟ್ ಆದ್ರೆ ಕಾಣಿಸೋ ತರ ಇರಬೇಕು, ಕಾಣಿಸ್ಲೂಬಾರ್ದು, ಆ ತರ ಇರಬೇಕು. ಸೊ ಹಾಗಾಗಿ ಒಂದು ರೂಮ್ ಇದೆ ಅಲ್ಲಿ. ಹೌದು, ರೂಮ್ ಇದೆ ಸರ್. ಇದು ಒಂದು ಸಿಂಕ್, ಹ್ಯಾಂಡ್ ವಾಶ್ ಏರಿಯಾ ಸರ್. ಸೊ ಇಲ್ಲಿ ಲಾಫ್ಟರ್ಸ್ ಒಳ್ಳೆ ಟಿವಿ ಯೂನಿಟ್ ತರ ಮಾಡ್ಬಿಟ್ಟಿದ್ದೀರಲ್ಲ ಸರ್. ಟಿವಿ ಸ್ವಲ್ಪ ರಾಫ್ಟರ್ಸ್ ಎಕ್ಸ್ಟ್ರಾ ಅಡಿಷನಲ್ ಆರ್ಡರ್ ಮಾಡಿ ಅದನ್ನ ಇಲ್ಲಿಗೆ ಹಾಕ್ಸ್ಬಿಟ್ಟು. ಸೊ ನೋಡಿ ವೀಕ್ಷಕರೇ, ಅಲ್ಲಿದೆ ಟಿವಿ ಯೂನಿಟ್, ಅದರದೇ ಒಂದು ಸ್ವಲ್ಪ ರೆಪ್ಲಿಕಾ ಅಂತ ಹೇಳ್ಬೋದು, ಮಿನಿ ಟಿವಿ ಯೂನಿಟ್ ತರ ಆಕ್ಚುಲಿ ಇಲ್ಲಿ ವಾಶ್ ಮಿಷಿನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಮಧ್ಯದಲ್ಲಿ ಲೋವರ್ಸ್, ಸುತ್ತಲೂ ಬಾರ್ಡರ್ಸ್ ಅನ್ನ ತಗೊಂಡಿರೋದು. ಇದು ಪ್ರೊಫೈಲ್ ಲೈಟ್ ಅಲ್ವಾ ಸರ್? ಸರ್ ಪ್ರೊಫೈಲ್ ಲೈಟ್. ಓಕೆ ಓಕೆ ಓಕೆ. ಹ್ಯಾಂಡಲ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ತೊಗೊಂಬಂದಿದೆ ಸರ್, ರೋಸ್ ಗೋಲ್ಡ್ ಹ್ಯಾಂಡಲ್. ಸರ್ ಎಲ್ಲ ನಿಮ್ದೇ ಸೆಲೆಕ್ಷನ್, ನಿಮ್ಮ ಮನೆಯವರ ಸೆಲೆಕ್ಷನ್ ಯಾವ ತರ? ಎಲ್ಲ ಮನೆಯವರೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡಿದ್ರು. ಎಲ್ಲ ಮನೆಯವರೆಲ್ಲ ಕೂತು ಡಿಸೈಡ್ ಮಾಡಿರೋದು. ಇದೆಲ್ಲ ಆಕ್ಚುಲಿ ನಾನು ಮನೆಗೆಲ್ಲ ಎಲ್ಲೆಲ್ಲ ಹ್ಯಾಂಡಲ್ಸ್ ಹಾಕ್ಸಿದೀನಿ, ಸೇಮ್ ಪ್ಯಾಟರ್ನ್ ಸರ್, ಎಲ್ಲೂ ಚೇಂಜಸ್ ಇಲ್ಲ. ಬಟ್ ಕಲರ್ ಮಾತ್ರ ಡಿಫರ್ ಬರುತ್ತೆ, ಡಿಫ್ರೆಂಟ್ ಕಲರ್ ಮಾತ್ರ ಡಿಫ್ರೆಂಟ್ ಬರುತ್ತೆ. ಬಟ್ ಸೇಮ್. ಇದು ನನಗೆ ಕೆಲವು ಸಪ್ಲೈಯರ್ಸ್ ಆಗೋದಿಲ್ಲ ಅಂತ ಹೇಳಿದ್ರು. ನನಗೆ ಇಲ್ಲೇ ನವೀನ್ ಅಂತಿದ್ದಾರೆ, ಅವ್ರ ಕಡೆಯಿಂದ ನಾನು ಎಲ್ಲ ಈ ತರದೇ ಬೇಕು ಅಂತ ಹೇಳಿ ಇಂಟೀರಿಯರ್ ಮೆಟೀರಿಯಲ್ ಎಲ್ಲ ಆಲ್ಮೋಸ್ಟ್ ತರಿಸ್ಕೊಡ್ತೀನಿ ಅಂತ ಹೇಳಿ ನನಗೆ ಅದನ್ನೆಲ್ಲ ಸೇಮ್ ಕಲರ್ ತರಿಸ್ಕೊಡ್ತೀನಿ ಸರ್. ಇದು ನಮ್ಮ ಪೇರೆಂಟ್ಸ್ ಬೆಡ್ರೂಮ್. ಫಸ್ಟ್ ಡೋರ್ ಹೇಳಿ ಸರ್ ನಮಗೆ. ಫಸ್ಟ್ ಡೋರ್ ಹೇಳ್ಬೇಕು, ಇಲ್ಲಿ ಏನ್ ಡೋರ್ ಇದು, ಯಾವ ಡೋರ್ ಹಾಕಿದ್ದೀರಾ ಇಲ್ಲಿ? ಸರ್ ಇದು ಮಾಮೂಲಿ ರೆಡಿಮೇಡ್ ಡೋರ್ ಸರ್. ಇದು ಫ್ಲಶ್ ಡೋರ್. ಫ್ಲಶ್ ಡೋರ್ ಇದು. ಎಷ್ಟಾಗುತ್ತೆ ಸರ್ ಇದು ಆಕ್ಚುಲಿ? ಸರ್ ಇದೊಂದು 4,500 ಇಂದ 5,000 ರೂಪಾಯಿ ಆಗುತ್ತೆ. 5,000 ರೂಪಾಯಿ ಆಗುತ್ತೆ. ಇದು ಫ್ರೇಮ್ ಎಲ್ಲ ಯಾವುದು ಸರ್? ಇದೆಲ್ಲ ಬಂದು ಹೊನ್ನೆ ಮರ. ಬಟ್ ನಾನು ಈ ಪೇಂಟರ್ ಹೇಳ್ಬಿಟ್ಟು ಟೀಕ್ ತರ ಫಿನಿಶಿಂಗ್ ಆ ತರ ಕೊಡ್ಸಿದ್ದೀನಿ, ಮಾಡಿದೀರಾ ಅಲ್ವಾ? ಓಕೆ, ಬನ್ನಿ ಒಳಗಡೆ ಹೋಗ್ಬಿಡೋಣ. ಎಷ್ಟು ಇರ್ಬೋದು ರೂಮ್ ಸೈಜ್ ಸರ್ ಇದು? ಸರ್ ರೂಮ್ ಸೈಜ್ ಬಂದು 13ಕ್ಕೆ 13 ಇರ್ಬೋದು. 13ಕ್ಕೆ 13 ಇಲ್ಲ, ಅರೌಂಡ್ ರಫ್ಲಿ 13ಕ್ಕೆ 14 ಇರ್ಬೋದು. ಇಲ್ಲೊಂದು ಸಣ್ಣದಾಗಿ ಅಂದ್ರೆ ಸರ್ ಅದೇನಾಯ್ತು ಅಂದ್ರೆ ಫ್ಯಾನ್ ಪಾಯಿಂಟ್ ಸ್ವಲ್ಪ ಚೇಂಜಸ್ ಆಯ್ತು. ಸೊ ಹಾಗಾಗಿ ನಾನು ಕವರ್ ಮಾಡೋದಕ್ಕೋಸ್ಕರ ಒಂದು ಸಿಂಪಲ್ ಡಿಸೈನ್ ಮಾಡಿಸಿದೆ. ಸಿಂಪಲ್ ಅದು ವುಡನ್ ಅಲ್ಲೇ ಮಾಡಿಸಿ ಸರ್. ಮಾಮೂಲಿ ಇದು ಕಾಟ್, ಇದು ಹೆಡ್ ಬೋರ್ಡ್, ಇದು ಬೆಡ್, ಇದು ಹೆಡ್ ಬೋರ್ಡ್ ಅಪೋಲ್ಸ್ಟ್ರಿ ಮಾಡಿಸಿದಿರಲ್ವಾ? ಹೌದು ಸರ್. ಸೊ ಎಲ್ಲ ಕಾರ್ಪೆಂಟ್ರಿ ವರ್ಕ್ ಅಲ್ಲೇ ಮಾಡಿರೋದು ಇದೆಲ್ಲ ಸರ್ ಸಪರೇಟ್. ಇದು ಕಾರ್ಪೆಂಟ್ರಿ ವರ್ಕ್ ಅಲ್ಲಿ ಮಾಡಿಸಿಲ್ಲ, ಇದು ಇಂಟೀರಿಯರ್ ಮಾಡಿಸಿಲ್ಲ. ನನಗೆ ಬೆಡ್ ಮಾಡ್ಕೊಟ್ಟಲ್ಲ ಅವನ ಕಡೆಯಿಂದ ನಾನು ಮಾಡಿಸ್ಕೊಂಡು ಸಪರೇಟ್ ಆಗಿ ಮಾಡಿರೋದು. ವಿತ್ ಸ್ಟೋರೇಜ್ ಆಯ್ತು? ಹೌದು ಸರ್, ವಿತ್ ಸ್ಟೋರೇಜ್ ಇದೆ. ಕೆಳಗಡೆ 2 ಡ್ರಾಯರ್, ಈ ಕಡೆ ಒಂದು ಡ್ರಾಯರ್, ಈ ಕಡೆ ಒಂದು ಡ್ರಾಯರ್, 2 ಡ್ರಾವರ್ ಬರುತ್ತೆ. 2 ಡ್ರಾಯರ್ ಬರುತ್ತೆ. ಓಕೆ ಓಕೆ. ಮೇಲ್ಗಡೆ ಎಲ್ಲ ಲೈಟ್ ಕೊಟ್ಬಿಟ್ಟಿದ್ದೀರಾ? ಹೌದು. ಸೊ ನಾನು ನಿಮ್ಗೆ ಹ್ಯಾಂಡಲ್ ಹೇಳದ್ನಲ್ಲ ನೋಡಿ, ಆ ಕಲರ್ ಅದು. ಈಗ ಈ ಚೇಂಜ್ ಪ್ಯಾಟರ್ನ್ ಸೇಮ್ ಇದೆ, ಕಲರ್ ಮಾತ್ರ ಚೇಂಜಸ್ ಇದೆ ಇದರಲ್ಲಿ ಅಲ್ವಾ? ಈ ಹ್ಯಾಂಡಲ್ ನಾವು ಎಲ್ಲ ಕಡೆ ಇದೇ ಹ್ಯಾಂಡಲ್ ನೋಡ್ತೀವಿ. ಎಲ್ಲಾ ಕಡೆ ಇದೇ ಹ್ಯಾಂಡಲ್ ನೋಡ್ತೀರಾ, ಎಲ್ಲೂ ಚೇಂಜಸ್ ಬರೋದಿಲ್ಲ. ಇದನ್ನ ವಿನಿಯರ್ ಫಿನಿಶ್ ಅಂತ ಹೇಳ್ತಾರೆ. ಓಕೆ. ಸೊ ಹ್ಯಾಂಡಲ್ ಗಳೆಲ್ಲ ತುಂಬಾ ಚೆನ್ನಾಗಿದೆ. ಸರಿ, ಈ ಕಡೆ ಒಂದು ವಾಶ್ರೂಮ್ ಇದೆ, WPC ಡೋರ್. ಸೊ ವಾಟರ್ ಪ್ರೂಫ್ ಬರುತ್ತೆ ಇದು ಅಲ್ವಾ? ಡಿಸೈನ್ ಇದೆ ಸರ್ ವಾಶ್ರೂಮ್. ಸರ್ ಇದು ಚಿಕ್ಕದು 8x4 ಸಾರಿ 6x4 ಏನೋ ಬರ್ಬೋದು ಸರ್. 6x4 ಎಲ್ಲ ಹಾಕಿರೋ ಟೈಲ್ಸ್ ಕಾಸ್ಟ್ ಏನು? ಗೋಡೆಗೆಲ್ಲ ಹಾಕಿದಿರಲ್ಲ ಸರ್? ಗೋಡೆ ಸೇಮ್ ಸರ್, ಆಲ್ಮೋಸ್ಟ್ ಇದು ಒಂದು 60-65 ರೂಪೀಸ್ ಅಲ್ಲಿ ಬರುತ್ತೆ. 60-65 ರೂಪೀಸ್. ನಮ್ಮ ಮನೆಗೆ ಯೂಸ್ ಮಾಡಿರೋದೆಲ್ಲ ಅದೇ ರೇಂಜ್ ಸರ್. ಫಿಟ್ಟಿಂಗ್ ಎಲ್ಲ ಯಾವ್ದು ತಗೊಂಡಿದ್ದೀರಾ ಸರ್ ಇಲ್ಲಿ? ಇದೆಲ್ಲ ಜಾಗ್ವಾರ್ ಸರ್, ಕಂಪ್ಲೀಟ್ ಜಾಗ್ವಾರ್. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ ಸರ್. ಇದು ಆಕ್ಚುಲಿ ಬಂದು ವಾಲ್ ಮಿಕ್ಸ್ಚರ್. ಅದು ಇದು ವಾಲ್ ಮಿಕ್ಸ್ಚರ್, ಅದು ವಾಲ್ ಮಿಕ್ಸ್ಚರ್ ಡೈವರ್ಟರ್ ತರ ಆ ತರ ತಂದು ಹಾಕಿರೋದು. ನಮ್ಮ ತಂದೆ ತಾಯಿ ಯೂಸ್ ಮಾಡಕ್ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ರು ಸ್ಟಾರ್ಟಿಂಗ್ ಡೈವರ್ಟರ್, ಅದಕ್ಕೆ ವಾಲ್ ಮಿಕ್ಸ್ಚರ್ ಹಾಕ್ಸಿದ್ವಿ. ಆಮೇಲೆ ಯಾಕೋ ಸಮಾಧಾನ ಆಗ್ಲಿಲ್ಲ, ನಮ್ಗೆಲ್ಲ ಡೈವರ್ಟರ್ ಹಾಕ್ಸ್ಕೊಂತ ಇದೀವಿ, ಅವ್ರಿಗೆ ಮಾತ್ರ ವಾಲ್ ಮಿಕ್ಸ್ಚರ್ ಹಾಕ್ತೀವಿ. ಸೊ ಆ ಕಾರಣಕ್ಕೋಸ್ಕರ ಆಮೇಲೆ ಅದೇ ತರ ಇರುವಂತ ಒಂದು ಡೈವರ್ಟರ್ ತರದೇ ವಾಲ್ ಮಿಕ್ಸ್ಚರ್ ಒಳ್ಳೆ ಕೆಲಸ ಮಾಡಿದ್ದೀರಾ. ಓಕೆ. ಫಸ್ಟ್ ಇಲ್ಲಿ ಸ್ಟೇರ್ ಕೇಸ್ ಬಗ್ಗೆ ಹೇಳಿ ಸರ್. ಇಲ್ಲಿ ಏನೇನ್ ಕೇರ್ ತಗೊಂಡಿದ್ದೀರಾ, ಏನೇನ್ ಸರ್? ಇಲ್ಲಿ ಮಾಮೂಲಿ ಲಪೋತ್ರ ಹಾಕ್ಸಿದೀವಿ ಸ್ಟೇರ್ ಕೇಸಿಗೆಲ್ಲ. ಆಮೇಲೆ ಆಟೋಮೆಟಿಕ್ ಲೈಟ್ಸ್ ಬರುತ್ತೆ. ಇದೆಲ್ಲ ಆಟೋಮೆಟಿಕ್ ಸರ್. 2 ಫೀಟ್ ಡಿಸ್ಟೆನ್ಸ್ ಅಲ್ಲಿ ನೋಡಿ. ಹೋಗಿ ವಾಕ್ ಮಾಡಿ ನೀವು ವಾಕ್ ಮಾಡಿ. ಓ, ನೀವು ವಾಕ್ ಮಾಡ್ಬೇಕಾದ್ರೆ ಬಂದ್ಬಿಡುತ್ತೆ? ಹೌದು ಸರ್, ವಾಕ್ ಮಾಡ್ಬೇಕಾದ್ರೆ ಆನ್ ಆಗುತ್ತೆ. ಸೆನ್ಸರ್ ಅದಕ್ಕೆ? ಸೆನ್ಸರ್ ಇದೆ ಸರ್, ಸೆನ್ಸರ್ ಲೈಟ್ಸ್. ಅಂದ್ರೆ ಇದು ಹೆಂಗೆ ಸರ್? ಇದು ಪೀಸ್ ವೈಸ್ ಎಷ್ಟಾಗುತ್ತೆ ಇದು ಆಕ್ಚುಲಿ ಸರ್? ಪೀಸ್ ವೈಸ್ ಸರ್ ತುಂಬಾ ಕಡಿಮೆಗೆ ಸಿಗುತ್ತೆ ಸರ್, ಅಂತ ಜಾಸ್ತಿ ಏನಿಲ್ಲ. ಒಂದು 500-600 ರೂಪಾಯಿಗೆಲ್ಲ ಸಿಕ್ಬಿಡ್ತು ಒಂದೊಂದು ಪೀಸ್. 500-600 ರೂಪಾಯಿ. BV ಕಾಯಂಗಾರ್ ರೋಡಲ್ಲಿ ನಾನು ತಗೊಂಡಿದ್ದು. ಆಕ್ಚುಲಿ ಈ ಕಡೆ ಸ್ಟೇರ್ ಕೇಸ್ ಬಗ್ಗೆ ಸ್ಟೇರ್ ಕೇಸ್ ರೇಲಿಂಗ್ಸ್ ಮಾಡಿಸಿದ್ದೀನಿ, ವಿತ್ ಗ್ಲಾಸ್ ಫಿನಿಶಿಂಗ್ ಕೊಟ್ಟಿದ್ದೀನಿ. ಓಕೆ. ಇದು ಮ್ಯಾಟ್ ಫಿನಿಶ್. ಇದು ಮ್ಯಾಟ್ ಫಿನಿಶ್, ಯಾಕಂದ್ರೆ ನೋಡಿ ಎಲ್ಲಾ ಕಡೆ ಇದು ಶೈನ್ ಇರುತ್ತೆ. ಹೌದು, ನೋಡಿದ್ರೆ ಇದು ಸ್ವಲ್ಪ ಯಾಕೆ ಈ ತರ ಮಾಡಿಸಿದೀನಿ ಅಂತ ಅಂದ್ರೆ ಮೇಂಟೆನೆನ್ಸ್ ಸರ್. ನಾವು ಕ್ಲೀನ್ ಮಾಡ್ಕೋಬೇಕಂತ ಅಂದಾಗ ಗ್ಲಾಸಿ ಫಿನಿಶಿಂಗ್ ಕೊಟ್ಬಿಟ್ರೆ ನಮ್ಗೆ ಗಲೀಜ್ ಎತ್ ಕಾಣಿಸುತ್ತೆ. ಇದೆಲ್ಲ ಸ್ವಲ್ಪ ಕಾಣಿಸೋದಿಲ್ಲ. ಓಕೆ ಓಕೆ. ರಫ್ ಅಂಡ್ ಟಫ್ ಅಂತೀರಾ? ರಫ್ ಅಂಡ್ ಟಫ್. ಸೊ ಆ ಉದ್ದೇಶದಿಂದ ನಾವು ಮ್ಯಾಟ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಇವೆಲ್ಲ ನಾಲೆಜ್ ಹೆಂಗ್ ಬಂತು ನಿಮ್ಗೆ ಸರ್? ಹಾಗೆ ಕೇಳ್ತಾ ಕೆಲವೊಂದು ನಿಮ್ ವಿಡಿಯೋಗಳು ಇನ್ಸ್ಪಿರೇಷನ್, ಆಮೇಲೆ ಕೆಲವೊಂದು ಫ್ರೆಂಡ್ಸ್ಗಳು, ಅವರು ನಮ್ಮ ಫ್ರೆಂಡ್ಸ್ಗಳು 1-2-3 ಜನ ಮನೆ ಗೃಹ ಪ್ರವೇಶ ಮಾಡಿದ್ರು, ಅವ್ರ ಕಡೆಯಿಂದ ಕೆಲವೊಂದು ಇನ್ಪುಟ್ಸ್ ಗಳು. ಆಮೇಲೆ ಪಿಂಟ್ರೆಸ್ಟ್ ಅಂತ ಒಂದು ಆಪ್ ಇದೆ, ಪಿಂಟ್ರೆಸ್ಟ್ ಆಪ್ ಇದೆ. ಸೊ ಅದು ಮನೆ ಕಟ್ಟೋರಿಗೆ ಅಂದ್ರೆ ಯಾವ್ದೇ ಪ್ರೊಫೆಷನಲ್ ಇದ್ರೂ ಆಪ್ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಸರ್. ಆಕ್ಚುಲಿ ವೀಕ್ಷಕರೇ, ನೀವು ನೋಡಿರ್ಬೋದು, ಸ್ಟೀಲ್ ತುಂಬಾ ಜನ ಮನೇಲಿ ಮಾಡಿ ನೋಡಿದ್ದೀನಿ, ಬಟ್ ಯಾರ ಮನೆಯಲ್ಲೂ ಈ ತರ ಮ್ಯಾಟ್ ಫಿನಿಶ್, ರಫ್ ಫಿನಿಶ್ ಕೊಟ್ಟಿಲ್ಲ.
ಸೊ ನೀವ್ ಹೇಳ್ತೀರಾ ಮೇಂಟೆನೆನ್ಸ್ ತಲೆ ಬಿಸಿ ಇಲ್ಲ, ಮೇಂಟೆನೆನ್ಸ್ ಎಲ್ಲ ನಾನೇನಾದ್ರು ಒಂದಿನ ವರ್ಷಕ್ಕಾಗಿಲ್ಲ, ಕೆಲ್ಸದ ಬಿಸಿ, ನಮ್ಮ ತಾಯಿ ನೋಡಕ್ಕಾಗಿಲ್ಲ, ಇಲ್ಲ ನಾನೇನಾದ್ರು ನೋಡಕ್ಕಾಗಿಲ್ಲ ಅಂದ್ರೆ ಅದು ಹಾಗೆ ಇರುತ್ತೆ. ಅಥವಾ ನೆಕ್ಸ್ಟ್ ಡೇ ನಾನು ಮಾಡ್ಕೋಬೋದು. ಗಲೀಜ್ ಕಾಣಿಸೋದು. ಇವೆಲ್ಲ ಟಫ್ ಅಂಡ್ ಗ್ಲಾಸ್ ಅಲ್ವಾ ಸರ್? ಇದೆಲ್ಲ ಟಫ್ ಅಂಡ್ ಗ್ಲಾಸ್ ಸರ್. ಓಕೆ. ಅಂಡ್ ಈ ಕಡೆ ಬಂದ್ರೆ ಇಲ್ಲಿ ಹೇಳಿ ಸರ್, ಇಲ್ಲೇನೋ ಡಿಫ್ರೆಂಟ್ ಆಗಿ ಮಾಡಿದ್ದೀರಾ ಸರ್. ಇದು ಕ್ಲಾಡಿಂಗ್ ಸ್ಟೋನ್ಸ್. ಇದೊಂದು ಏರಿಯಾ ಬರುತ್ತಲ್ಲ ಸರ್, ಈ ಏರಿಯಾಗೆ ಏನಾದ್ರು ಡಿಸೈನ್ ಮಾಡ್ಬೇಕಂತ ಅನಿಸ್ತು. ಸೊ ಹಾಗಾಗಿ ನಾನು 4 ಕಿಟಕಿ ಇಡ್ಸ್ಬಿಟ್ಟಿದ್ದೀನಿ. ಫಸ್ಟ್ 4 ಕಿಟಕಿ ಇಡ್ಸ್ಬಿಟ್ಟಿದ್ದೀನಿ. ಆಮೇಲೆ ಇದೆಲ್ಲ ಜೀಬ್ರಾ ಬ್ಲೈಂಡ್ಸ್ ಸರ್. ನಮ್ಮ ಮನೆಗೆ ಎಲ್ಲೂ ನಾರ್ಮಲ್ ಕರ್ಟನ್ಸ್ ಯೂಸ್ ಮಾಡಿಲ್ಲ, ಎಲ್ಲ ಜೀಬ್ರಾ ಬ್ಲೈಂಡ್ಸ್. ನನಗೆ ಕರ್ಟನ್ಸ್ ಅಂದ್ರೆ ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. ನನಗೆ ಅಷ್ಟು ದೊಡ್ಡದಾಗಿ ಕಾಣಿಸೋದು ನನಗೆ ಇಷ್ಟ ಇರಲಿಲ್ಲ ಪರ್ಸನಲಿ. ಸೊ ಹಾಗಾಗಿ ನಾನೇನ್ ಮಾಡಿದೆ, ಜೀಬ್ರಾ ಬ್ಲೈಂಡ್ಸ್ ಅನ್ನ ಹುಡುಕಿ ಎಲ್ಲಾ ಕಡೆ ಜೀಬ್ರಾ ಬ್ಲೈಂಡ್ಸ್ ಅನ್ನ. ಇದು ತುಂಬಾ ಸಿಂಪಲ್ ಆಗಿ ಕಾಣಿಸುತ್ತೆ ನೋಡಿ. ಇವಾಗ ಇದನ್ನ ನಾನು ಮೇಲ್ಗಡೆ ಮಾಡಿದೆ ಅಂದ್ರೆ ಇಲ್ಲಿ ಏನು ಇಲ್ವೇನೋ ಅನ್ನೋ ತರ, ಏನು ಇಲ್ಲ ತರ, ಇದು ಅಷ್ಟು ದೊಡ್ಡದಾಗಿ ಕಾಣಿಸೋದಿಲ್ಲ. ಸೊ ನನಗೆ ಇದನ್ನ ಕವರ್ ಆಗ್ಬೇಕಂತಂದ್ರೆ ಜಸ್ಟ್ ಸ್ಲೈಡ್ ಡೌನ್ ಮಾಡಿದ್ರೆ ಸಾಕು. ನಾನು ಕಾಸ್ಟ್ ಎಷ್ಟಾಗುತ್ತೆ ಇದಕ್ಕೆ ತಿಳ್ಕೊಬೋದಾ? ಸ್ಕ್ವೇರ್ ಫೀಟ್ಗೆ 200 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಹಾಗಾಗಿ ನೀವು ಡಿಪೆಂಡ್ಸ್, ನಿಮ್ ಮೆಟೀರಿಯಲ್ ಸಪ್ಲೈ ಮಾಡೋರು ಯಾರು ಇರ್ತಾರೆ. ಎಲ್ಲಿಂದ ತರೋದು ಇದನ್ನ? ನನಗೆ ಇಲ್ಲೇ ಬಂದಿದ್ರು ಸರ್, ನಮ್ಮ ಮನೆ ಕನ್ಸ್ಟ್ರಕ್ಷನ್ ಆದ್ಮೇಲೆ ಅವ್ರು ಇಲ್ಲಿಗೆ ಬಂದಿದ್ರು. ಯೂಶಲಿ ಮಲಯಾಳೀಸ್ ಈ ತರ ಸೇಲ್ ಮಾಡ್ತಾರೆ. ಹೌದು ಸರ್, ಮಲಯಾಳಿಸೇನೆ ಬಂದಿದ್ದು. ಅವರೇ ಬಂದು ಇದನ್ನ ಇಲ್ಲೇ ಮನೆ ಹತ್ರನೇ ಬಂದಿದ್ರು. ಸೊ ಮನೆ ಕಂಪ್ಲೀಟ್ ಚೈನ್ ಸ್ಟೆಪ್ ಮಾಡಿಸಿರೋದಿರಾ ನೀವು? ಹೌದು ಸರ್. ಚೈನ್ ಸ್ಟೆಪ್ ಏನು ಎಕ್ಸ್ಟ್ರಾ ತಗೊಂಡ್ರು? ಸರ್ ಡಬಲ್ ಚದ್ರ ತಗೊಂತಾರೆ. ಡಬಲ್ ತಗೊಂತಾರೆ. ಏನ್ ಕಾಸ್ಟ್ ಮಾಡಿರ್ತಾರೋ ಅದಕ್ಕಿಂತ ಜಾಸ್ತಿ ನಾವೇನ್ ಮಾತಾಡ್ತೀವಿ ಅದಕ್ಕಿಂತ ಜಾಸ್ತಿ ತಗೊಂತಾರೆ. ಸೊ ಫಸ್ಟ್ ಇಲ್ಲಿ ಹೇಳಿ ಏನೇನ್ ಮಾಡಿದಿರಾ ಇದು? ಸರ್ ಇದು ಮಾಮೂಲಿ, ಇದು ಕೂಡ ವುಡನ್ ಸೀಲಿಂಗು. ಮಧ್ಯದಲ್ಲಿ ಒಂದು ಝೂಮರ್ ಹಾಕಿದೀವಿ. ಅಲ್ಲಿ ಒಂದು CNC ಕಟಿಂಗ್ ಇರುವಂತ WPC ಬೋರ್ಡ್ ಹಾಕಿದ್ದೀನಿ. ಇದು CNC ಕಟಿಂಗ್ WPC ಬೋರ್ಡ್ ಹಾಕಿದ್ದೀನಿ. ಅದಕ್ಕೆ ಪೇಂಟ್ ಮಾಡಿಸ್ಬಿಟ್ಟು ಕ್ಲೀನ್ ಆಗಿ ಅದಕ್ಕೆ ಹಾಕಿರುವಂತದ್ದು. ಸೊ ಇದು ಸುತ್ತ ಫುಲ್ಲು ಇದಕ್ಕೆ ಫ್ರೇಮಿಂಗ್ ಕೊಟ್ಟಿದ್ದೀನಿ ಆ ವುಡನ್ ಟೆಕ್ಸ್ಚರ್ ಅಲ್ಲಿ. ಮತ್ತೆ ಚಾರ್ಕೋಲ್. ಇದೆಲ್ಲ ಚಾರ್ಕೋಲ್ ಸರ್. ಇದೆಲ್ಲ ಚಾರ್ಕೋಲ್. ತಿರ್ಗಾ ಮತ್ತೆ ಅದಕ್ಕೆ ವುಡನ್ ಫ್ರೇಮಿಂಗ್ ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಚಾರ್ಕೋಲ್ ತಗೊಂಡು ಇಲ್ಲಿ ಲೈಟಿಂಗ್, ಈ ಏರಿಯಾಗೆ ಲೈಟ್ ಬರ್ಬೇಕಲ್ಲ, ಸ್ವಲ್ಪ ಡಿಸೈನಿಂಗ್ ಆಗಿರ್ಬೇಕಂತ. ಅದು ಫ್ರಾಸ್ಟೆಡ್ ಗ್ಲಾಸ್. ಒಳಗಡೆ ಎಲ್ಲ ಪ್ಲೈವುಡ್ ಹಾಕಿ ಏನು ಫಿನಿಶಿಂಗ್ ಕೊಟ್ಟಿರಲ್ಲ. ಸರಿ. ಸೊ ಹಾಗಾಗಿ ಫ್ರಾಸ್ಟೆಡ್ ಗ್ಲಾಸ್ ಮಾಡಿಸ್ಬಿಟ್ಟಿರ್ತೀನಿ. ಲೈಟು ಬರುತ್ತೆ ಅಲ್ಲಿ ಒಳಗಡೆ ಇರುವಂತದ್ದು ಅಸಹ್ಯವಾಗಿ ಕೂಡ ಕಾಣಿಸೋದಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಹೌದು. ಓಕೆ, ಒಳ್ಳೊಳ್ಳೆ ಐಡಿಯಾ. ಇದೆಲ್ಲ ಪಿಂಟ್ರೆಸ್ಟ್ ಇಂದ ತೆಗೆದಿರೋದು ಐಡಿಯಾ ಇದು ಸರ್. ಇದೆಲ್ಲ ಸ್ವಲ್ಪ POP ಇರುತ್ತಲ್ಲ ಸರ್, POP ನ ಸ್ವಲ್ಪ ಆಲ್ಟರ್ ಮಾಡ್ಕೊಂಡು ನಮ್ಗೆ ಯಾವ ತರ ಬೇಕು ಆ ತರ ಆಲ್ಟರ್ ಮಾಡ್ಕೊಂಡು ಆ ತರ ಮಾಡಿರುವಂತದ್ದು. ಹಾಗೆ ಮುಂದೆ ಹೋಗೋಣ ಸರ್. ಫಸ್ಟ್ ಇಲ್ಲೊಂದು ರೂಮ್ ಇದೆ. ಇದು ಗೆಸ್ಟ್ ರೂಮ್ ಸರ್. ಇದು ಗೆಸ್ಟ್ ರೂಮ್. ಸೈಜ್ ಎಷ್ಟಿದೆ ಸರ್? ಗೆಸ್ಟ್ ಸೈಜ್ ಬಂದು ಇದು 12x12 ಇದೆ ಅನ್ಸುತ್ತೆ. ಓಕೆ 12x12. 12x12 ಇದೆ. ಇಲ್ಲ ಅಂತದ್ದು ಏನು ಮಾಡಿಲ್ಲ ಜಾಸ್ತಿ. ಇಲ್ಲ ಅಂತದ್ದು ಏನು. ಇದು ಗೆಸ್ಟ್ ರೂಮ್ಗೆ ಅಂತ ಸರ್. ಇಂಟೀರಿಯರ್ ಮಾಮೂಲಿ ಏನಿದೆ ವಾರ್ಡ್ರೋಬ್ ಮಾಡಿದೀವಿ. ಇದು ಹಳೆ ಮಂಚ ನಮ್ದೇನೆ. ಓಕೆ. ಸೊ ಇದು ವಾರ್ಡ್ರೋಬ್ ಬಂದು ನೀವು ಆಕ್ಚುಲಿ ಎಲ್ಲಾ ಕಡೆ ವುಡನ್ ಫಿನಿಶ್ ಅನ್ನ ನಿಮಗೆ? ಸರ್ ಇದು ವೈಟ್ ಅಲ್ಲಿ ಇದೆ, ವುಡನ್ ಫಿನಿಶ್. ವುಡನ್ ಫಿನಿಶ್ ಸ್ಟೈಲ್ ಅಲ್ಲೇ. ವುಡನ್ ಸ್ಟೈಲ್ ಅಲ್ಲಿ ಇದೆ. ನಿಮ್ಗೆ ವುಡನ್ ಫಿನಿಶ್ ಅಂದ್ರೆ ಇಷ್ಟ ಅನ್ಸುತ್ತೆ? ಇಲ್ಲ, ಇದು ಪ್ಯಾಟರ್ನ್ ಇಷ್ಟ ಆಯ್ತು ಅಷ್ಟೇ. ಪ್ಯಾಟರ್ನ್ ತುಂಬಾ ಇಷ್ಟ ಆಯ್ತು. ಸೊ ಹಾಗಾಗಿನೇ ಈ ಲ್ಯಾಮಿನೇಟ್ ಪ್ಯಾಟರ್ನ್ ತುಂಬಾ ಇಷ್ಟ ಆಯ್ತು. ಹೇಳಿ ಸರ್. ಇದು ನಮ್ಮ ತಾಯಿ ಹೊಲಿತಿದ್ದು. ಅಂದ್ರೆ ನಮ್ಮ ತಂದೆಗೆ ಸಪೋರ್ಟ್ ಆಗ್ಲಿ ಅಂತ ಅನ್ಬಿಟ್ಟು ಮಿಷಿನ್ ಅಲ್ಲಿ ಟೈಲರಿಂಗ್ ಮಾಡ್ತಾ ಇದ್ರು. ನಿಮ್ಮ ಅಮ್ಮ ಟೈಲರಿಂಗ್ ಮಾಡ್ತಾ ಇದ್ರ? ನಮ್ಮ ಅಪ್ಪ ನಮ್ಗೆ ಸ್ಕೂಲ್ ಫೀಸ್ ಪೇ ಮಾಡ್ತಾ ಇದ್ದಾರೆ. ನಮ್ಗೆ ಸ್ನಾಕ್ಸ್ ಗೆ ನಮ್ಮ ತಾಯಿಯಿಂದ ಸಿಗ್ತಾ ಇತ್ತು, ಕೈ ಖರ್ಚಿಗೆ ಅಂತ ಹೇಳಿ. ಹೌದು, ಅದಕ್ಕೆ ಕಾರಣನೇ ಇದು ಅಂತ ಹೇಳ್ತೀರಾ ಅಲ್ವಾ? ಸೊ ಒಂದು ನಮಸ್ಕಾರ ಮಾಡ್ಕೊಂಬಿಡಿ ಸರ್. ಹೌದು ಸರ್, ನಮಸ್ಕಾರ ಅಲ್ವಾ? ಸೂಪರ್. ಸೊ ತುಂಬಾ ಜನ ಮನೇಲಿ ಇದೆ, ನಮ್ಮ ಮನೇಲೂ ಇದೆ. ನಮ್ಮ ತಾಯಿ ಕೂಡ ಸ್ಟಿಚಿಂಗ್ ಮಾಡ್ತಾ ಇದ್ರು. ನೀವ್ ಹೇಳ್ದಂಗೆ ನಮ್ ಕೈ ಖರ್ಚಿಗೆಲ್ಲ ಇದರಿಂದ ಕೊಡ್ತಾ ಇದ್ರು. ನಮ್ ತಂದೆ ರೇಷನ್ ತಂದ್ರೆ ಕೊತ್ತಂಬರಿ ಸೊಪ್ಪಿಗೆ, ಆಲೂಗಡ್ಡೆಗೆ, ಟೊಮೊಟೊಗೆಲ್ಲ ಆಮೇಲೆ ನಾವ್ ಇಂಜಿನಿಯರಿಂಗ್ ಹೋಗ್ಬೇಕಾದ್ರೆ ಪಾಕೆಟ್ ಮನಿಗೆಲ್ಲ ಇದೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ವೀಕ್ಷಕರ, ಪ್ರತಿಯೊಬ್ಬರ ಮನೇಲಿ ಈ ತರದೊಂದು ಮಷಿನ್ ಇದ್ದೇ ಇರುತ್ತೆ. ಎಸ್ಪೆಷಲಿ ಉಷಾ ಮಷೀನ್, ಸಿಂಗರ್ ಮಷೀನ್ ಅಂತೂ ಫೇಮಸ್. ಸೊ ನಿಮ್ಮ ಮನೇಲೂ ಇದೆ ಅಲ್ವಾ? ನಿಮ್ದು ಒಂದು ಸ್ಟೋರಿ ಇದೆ. ಬನ್ನಿ, ಮಿಡಲ್ ಕ್ಲಾಸ್ ಅಲ್ವಾ ಸರ್ ನಾವು, ಹಾಗಾಗಿ ಇದ್ದೇ ಇರುತ್ತೆ ಈ ತರ ಏನಾದ್ರು. ಆದ್ರೆ ಮಿಡಲ್ ಕ್ಲಾಸ್ ಅಂದ್ರೂ ಇವತ್ತೊಂದು ಒಳ್ಳೆ ಮನೆ ಕಟ್ಟಿದ್ದೀರಾ, ಅದು ಬಹಳ ಖುಷಿ ಕೊಡ್ತಾ ಇರುವಂತದ್ದು. ಮುಂದೆ ಹೋಗೋಣ ಸರ್. ನೆಕ್ಸ್ಟ್ ಇಲ್ಲಿ ಸರ್, ಇದು ಮಾಮೂಲಿ ನನ್ನ ವರ್ಕ್ ಏರಿಯಾ ಸರ್. ಇದು ವರ್ಕ್ ಸ್ಟುಡಿಯೋ. ಮಾಮೂಲಿ ಅಂತ ಹೇಳ್ಬಿಡಿ ಸರ್, ಇದೇ ಇವಾಗ ಹಾಟ್ ಟಾಪಿಕ್ ಇದು. ಸರ್ ಇದು ನನ್ನ ವರ್ಕ್ ಸ್ಟುಡಿಯೋ. ಹೌದು ಸರ್, ಇದು ವರ್ಕ್ ಸ್ಟುಡಿಯೋ. ಓಕೆ. ಅಲ್ಲೊಂದು ಕೋಟ್ ಇದೆ, ತೋರಿಸ್ತೀರಾ? ಇದು ಯಾವ್ದು ತೋರಿಸ್ಬೇಕು ಸರ್? ಹೇಳಿ. ರೂಲ್ಸ್ ಆಫ್ ಸಕ್ಸಸ್, ಕೀಪ್ ಆನ್ ಟ್ರೇಡಿಂಗ್. ಕೀಪ್ ಆನ್ ಟ್ರೇಡಿಂಗ್ ಅಂತೀರಾ? ನಾವು ಕೀಪ್ ಆನ್ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ನೀವು ಕೀಪ್ ಆನ್ ಟ್ರೇಡಿಂಗ್ ಮಾಡ್ತಾ ಇರ್ತೀವಿ ಸರ್. ಬನ್ನಿ. ಸೂಪರ್ ಸರ್. ಇದು ಕಂಪ್ಲೀಟ್ ಆಗಿ ಗ್ಲಾಸ್ ಫ್ರಂಟ್ ಪ್ಯಾಕೆಟ್ ತಗೊಂಡ್ಬಿಟ್ಟಿದ್ದೀವಿ. ಹೌದು ಸರ್, 15mm ಟಫನ್ ಗ್ಲಾಸ್ ಹಾಕಿರೋದು ಇದು. ಓಕೆ. ಸೊ ಇಲ್ಲಿ ದೊಡ್ಡದು ಮಾಡಿದ್ರ? ಅಲ್ಲಿ ದೊಡ್ಡದು ಮಾಡಿದೀವಿ ಸರ್. ಚೆನ್ನಾಗಿ ಮಾಡಿದೀರಾ ಸರ್. ಇದು ಮೇಲೆಲ್ಲ ಚಾರ್ಕೋಲ್ ಶೀಟ್. ಮೇಲೆಲ್ಲ ಚಾರ್ಕೋಲ್ ಒಂದೇ ಸರ್. ಜಾಸ್ತಿ ನಾನು ಪ್ಯಾಟರ್ನ್ಸ್ ಅನ್ನ ಜಾಸ್ತಿ ಸೆಲೆಕ್ಟ್ ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಜಾತ್ರೆ ತರ ಆಗ್ಬಿಡುತ್ತೆ. ಸೊ ಏನೇನ್ ಬೇಕು ಎಲ್ಲ ಆಲ್ಮೋಸ್ಟ್ ಒಂದೇ ಚಾರ್ಕೋಲ್ ಶೀಟ್ ಅನ್ನ ಸೆಲೆಕ್ಟ್ ಮಾಡಿರೋದು. ಎಲ್ಲಾ ಕಡೆ ಎಲ್ಲೆಲ್ಲಿ ಹಾಕ್ಬೇಕು, ಎಲ್ಲೆಲ್ಲಿ ಕಾಣಿಸುತ್ತೆ. ಇವಾಗ ರೂಮ್ ಬಂದು ಪ್ರೈವೇಟ್ ಏರಿಯಾ, ಇದೆಲ್ಲ ಮನೆಗೆ ಬಂದ್ರೆ ಪಬ್ಲಿಕ್ ಏರಿಯಾ ತರ ಇದು. ಸೊ ಈ ಏರಿಯಾಗಳಲ್ಲಿ ಎಲ್ಲೆಲ್ಲಿ ಕಾಣಿಸುತ್ತೆ ಅಲ್ಲೆಲ್ಲ ಚಾರ್ಕೋಲ್, ಒಂದೇ ರೀತಿಯ ಚಾರ್ಕೋಲ್ ಅನ್ನ ಬಳಸಿರುವಂತದ್ದು ಹೋಗ್ತಾ ಇರುವಂತದ್ದು. ಓಕೆ, ಬನ್ನಿ ಸರ್, ಒಳಗಡೆ ಹೋಗ್ಬಿಡೋಣ.
ಸೊ ಇದು ನಿಮ್ಮ ವರ್ಕ್ ಏರಿಯಾ? ಹೌದು ಸರ್, ಇದು ನನ್ನ ವರ್ಕ್ ಏರಿಯಾ ಸರ್. ಇದು ನನ್ನ ಹಳೆಯ ಸೆಟಪ್. ಇದು ನಿಮ್ಮ ಹಳೆ ಸೆಟಪ್? ಇದು ನನ್ನ ಹಳೆ ಸೆಟಪ್. ವಿತ್ ರೆಸ್ಪೆಕ್ಟ್, ವಿತ್ ಡ್ಯೂ ರೆಸ್ಪೆಕ್ಟ್ ನಾನು ಇದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀರಾ ನೆನಪಿಗಿರ್ಲಿ ಅಂತ? ಇದೇ ಇರುತ್ತೆ ಸರ್ ಇದು. ಓಕೆ. ಸೊ ನನ್ನ ಹಳೆ ಮನೆಯಿಂದ ಬರ್ಬೇಕಾದ್ರೆ ಏನೇನ್ ಸಾಮಾನು ಇತ್ತು ಎಲ್ಲಾನು ಮಾರ್ಬಿಟ್ಟೆ. ನಾನು ಉಳಿಸ್ಕೊಂಡ್ ಬಂದಿದ್ದೇನಂತಂದ್ರೆ ಇದು ನಮ್ಮ ತಾಯಿ ಮಿಷಿನ್, ಹೀಗೆ ಕೆಲವೊಂದು ನಮ್ಗೆ ಸೆಂಟಿಮೆಂಟ್ ಇರುವಂತ ವಸ್ತುಗಳನ್ನ ಹಾಗೆ ಇಲ್ಲಿ ಕ್ಯಾರಿ ಮಾಡಿದ್ದೀನಿ. ಇಲ್ಲೇ ಕ್ಯಾರಿ ಮಾಡಿದ್ದೀನಿ. ಈ ಲ್ಯಾಪ್ಟಾಪ್ ಅಲ್ಲಿ ಟ್ರೇಡ್ ಮಾಡೋದು ನೀವು? ಈ ಲ್ಯಾಪ್ಟಾಪ್ ಅಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು ಈ ಲ್ಯಾಪ್ಟಾಪ್ ಅಲ್ಲಿ. ಈ ಲ್ಯಾಪ್ಟಾಪ್, ಇದೇ ಡೆಸ್ಕ್, ಇದೇ ಚೇರು, ಆಮೇಲೆ ಅದೇ ಪ್ರಿಂಟರ್ ಇವತ್ತು ಯೂಸ್ ಮಾಡ್ತೀನಿ ನಾನು. ಏನಾದ್ರು ಪ್ರಿಂಟ್ ಬೇಕಂತ ಅಂದ್ರೆ ನಾನು ಅಲ್ಲಿಂದ ಇಲ್ಲಿಗೆ ಫಾರ್ವರ್ಡ್ ಮಾಡಿ ಇಲ್ಲಿಂದ ಪ್ರಿಂಟ್ ತಗೊಳ್ಳೋದು. ಯಾಕಂದ್ರೆ ಇದು ಯೂಸ್ ಆಗ್ಬೇಕು ನನಗೆ. ಅಲ್ಲೇ ಇಟ್ಕೊಳಕ್ ಜಾಗ ಇದೆ, ತುಂಬಾ ಜಾಗ ಇದೆ, ಬಟ್ ಸ್ಟಿಲ್ ಇದು ಯೂಸ್ ಆಗ್ಬೇಕು ನನಗೆ. ಹಾಗಾಗಿನೇ ಅಲ್ಲಿಂದ ಇಲ್ಲಿಗೆ ಕಳಿಸಿ ಇದರಿಂದನೇ ಪ್ರಿಂಟ್ ತಗೊಂತೀನಿ. ಇದು ಹಳೆ ಸೆಟಪ್? ಇದು ಹಳೆ ಸೆಟಪ್ ಸರ್. ಹೊಸ ಸೆಟಪ್ ತೋರಿಸೋಣ. ಹೊಸ ಸೆಟಪ್ ಇದು ಸರ್. ಸೊ ವೀಕ್ಷಕರೇ, ಇಲ್ಲಿ ನೋಡಿ, ಸೂಪರ್ ಗೇಮಿಂಗ್ ತರ ಇದೆ ಅಲ್ಲ ಸರ್ ಇದು? ಹೋಗಿ ಸರ್, ಅಲ್ಲಿ ಏನೇನಿದೆ ನಿಮ್ಮ ಹೊಸ ಸೆಟಪ್ ಅಲ್ಲಿ, ಏನೇನಿದೆ ಎಲ್ಲ ಹೇಳಿ ನಮ್ಗೆ. ಸರ್ ಹೊಸ ಸೆಟಪ್ ಅಲ್ಲಿ ನೋಡಿ ಸರ್, ಇದೊಂದು ಗೇಮಿಂಗ್ ಚೇರ್. ಇದು ಟ್ರೇಡಿಂಗ್ ಒಂದು ಗೇಮ್ ತರನೇ ಸರ್. ಓಕೆ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಇದೊಂದು ಗೇಮಿಂಗ್ ಚೇರ್. ಗೇಮ್ ತರ? ಹೌದು. ವಿನ್ ಆಗ್ಲೇಬೇಕು ಸರ್, ಬೇರೆ ದಾರಿ ಇಲ್ಲ. ಸೊ ಅದಾದ್ಮೇಲೆ ನಮ್ಮ ಒಂದು ಸ್ಯಾಮ್ಸಂಗ್ ಮಾನಿಟರ್ ಟಿವಿ. ಇದು ದೊಡ್ಡದಾದಂತ ಒಂದು ಚೇರ್ ತಗೊಂಡಿದ್ದಾರೆ ವೀಕ್ಷಕರ, ನೋಡಬಹುದು. ಎಸ್ಪೆಷಲಿ ಗೇಮರ್ಸ್ ಗಳಿಗೆಲ್ಲ ಈ ತರ ಚೇರ್ ಎಷ್ಟಾಗುತ್ತೆ ಸರ್? ಈ ತರ ಚೇರ್ಗಳು ಸರ್ ಇದು ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡಿದ್ದು ಅರೌಂಡ್ 16-17,000 ಆಯ್ತು. 16,000-17,000. ಇಲ್ಲೊಂದು ಮಾನಿಟರ್ ಇದೆ, ಹೈ ಮಾನಿಟರ್. ಸರ್ ಇದು 28 ಇಂಚಸ್ ಮಾನಿಟರ್. 28 ಇಂಚಸ್ ಟಿವಿ ಇದೆ. ಆಕ್ಚುಲಿ ಟಿವಿನೇ ಮಾನಿಟರ್ ಆಗಿ ಕನ್ವರ್ಟ್ ಮಾಡಿದ್ರು ಸರ್. ನಿಮ್ ಬೀಸ್ಟ್ ತೋರಿಸ್ಬೇಕು ನಾವು. ಸರ್ ಬೀಸ್ಟ್ ಆನ್ ಮಾಡಿ ಸರ್. ಬೀಸ್ಟ್ ಅನ್ನ ಆನ್ ಮಾಡ್ತೀನಿ ಸರ್. ಲೈಟ್ ಆಫ್ ಮಾಡಿಬಿಟ್ಟಿದ್ದೀನಿ, ಒಂದು ನಿಮಿಷ ಲೈಟ್ ಆನ್ ಮಾಡ್ತೀನಿ. ಮಾಡಿ ಎಲ್ಲದೂ ಆನ್ ಮಾಡಿ ಸರ್. ಬೀಸ್ಟ್? ಹೌದು ಸರ್, ಇದು ನಮ್ಮ ಬೀಸ್ಟ್ ಆನ್ ಮಾಡಿದರೆ ವೀಕ್ಷಕರೇ ನೋಡಿ, ಗೇಮಿಂಗ್ ಸೆಟಪ್ ತರ ಇಲ್ಲೂ ಲೈಟ್ ಇದೆ, ದೊಡ್ಡದಂತ ಮಾನಿಟರು, ಇಲ್ಲೊಂದು ಹೆವಿ ಬೀಸ್ಟ್. ಏನ್ ಸರ್ ತುಂಬಾ ಕೆಪಾಸಿಟಿ ಇರುವಂತದ್ದು ಇದು? ಹೌದು ಸರ್, ತುಂಬಾ ಹೈ ಅಂಡ್ ಕಾನ್ಫಿಗರೇಷನ್ ಸಿಸ್ಟಮ್. ಕಂಪ್ಲೀಟ್ ಆಗಿ ಒಂದು ಫುಲ್ ಸಿಸ್ಟಮ್ ಅಂದ್ರೆ ಸೆಟಪ್ ಎಷ್ಟಾಗ್ಬೋದು ನಿಮ್ ಪ್ರಕಾರ? ಸರ್ ಇದೊಂದು ಅರೌಂಡ್ 90,000 ಆಯ್ತು. 90,000. ಸೊ ಆಕ್ಚುಲಿ ನಾನು ಗೇಮಿಂಗ್ ಅಲ್ಲಿ ನೋಡಿದ್ದೆ, ಟ್ರೇಡಿಂಗ್ ಅಲ್ಲೂ ಇಷ್ಟು ಬೇಕಾ ಸರ್ ನಿಮ್ಗೆ? ಸರ್ ಟ್ರೇಡಿಂಗ್ ಅಲ್ಲಿ ಅಂತಂದ್ರೆ ಪರ್ಫಾರ್ಮೆನ್ಸ್ ಬೇಕಾಗುತ್ತೆ. ಕೆಲವೊಂದ್ಸತಿ ನಂದು ಆ ಸಿಸ್ಟಮ್ ಹ್ಯಾಂಗ್ ಆಗ್ಬಿಡ್ತಿತ್ತು, ನಂದು ಹಳೆ ಲ್ಯಾಪ್ಟಾಪ್ ಹ್ಯಾಂಗ್ ಆಗ್ಬಿಡ್ತಿತ್ತು. ಒಂದೆರಡು ಸತಿ ಅದರಿಂದ ಲಾಸ್ ಆಗಿದ್ ಕೂಡ ಇದೆ. ಸೊ ಹಾಗಾಗಿನೇ ನಾನು ಇದನ್ನ ಈ ತರ ಇಟ್ಕೊಂಡಿದ್ದೆ. ರಿಸ್ಕೇ ಬೇಡ. ಆಮೇಲೆ ತುಂಬಾ ಜನ ಏನ್ ಮಾಡ್ತಾರೆ, 5 ಮಾನಿಟರ್ 6 ಮಾನಿಟರ್ ಇಟ್ಕೊಂತಾರೆ. ಸರಿ, ನಂದು ಸ್ಟೈಲ್ ಅಲ್ಲಿ ಏನಂತಂದ್ರೆ ನನಗೆ ಫೋಕಸ್ ತುಂಬಾ ಇಂಪಾರ್ಟೆಂಟ್. 6 ಮಾನಿಟರ್ ಇದ್ರೆ ಡೈವರ್ಷನ್ಸ್, ನನಗೆ 4 ಮಾನಿಟರ್ ಅಥವಾ 6 ಮಾನಿಟರ್ ಆ ತರ ಇಟ್ಕೊಂತಾರಲ್ಲ, ಅದು ಡೈವರ್ಷನ್ಸ್ ಜಾಸ್ತಿ. ಡೇಟಾ ಏನಿಲ್ಲ ಸರ್, ಸಿಂಪಲ್ ಆಗಿ ನಮ್ಗೆ ಏನ್ ಬೇಕು ವಿಂಡೋಸ್ಗಳು ಓಪನ್ ಮಾಡ್ಕೊಂಡ್ರೆ ಅದೆಲ್ಲ ನಾವು ಕಂಪ್ಲೀಟ್ ಡೇಟಾ ನಮಗೆ ಸಿಗ್ಬಿಡುತ್ತೆ. ಸರಿ, ಇವಾಗ ಬೇರೆ ಡೇಟಾ ಬೇಕು ಟ್ರೇಡಿಂಗ್ ಮಾಡೋದಕ್ಕೆ 4-5 ಸೋರ್ಸ್ ಇಂದ ಡೇಟಾ ತಗೋಬೇಕಂದ್ರೂ ನಾವು ಬೇರೆ ವಿಂಡೋನಲ್ಲಿ ಮಾಡ್ಕೋಬಹುದು. ಬಟ್ ಒಂದು ಮಾನಿಟರ್ ಫೋಕಸ್ ತುಂಬಾ ಇಂಪಾರ್ಟೆಂಟ್. ಸಾಕು, ಡಿಸ್ಟ್ರಾಕ್ಟ್ ಆಗಲ್ಲ, ಕ್ವಿಕ್ ಆಗಿ ಟ್ರೇಡಿಂಗ್ ಮಾಡಬಹುದು. ಹೌದು, ಕ್ವಿಕ್ ಆಗಿ ಟ್ರೇಡಿಂಗ್ ಮಾಡಬಹುದು. ಎವ್ರಿ ಡೇ ಮಾಡ್ತೀರಾ ಟ್ರೇಡಿಂಗ್? ಖಂಡಿತ ಸರ್, ಪ್ರತಿದಿನ. ಡಿಪೆಂಡ್ಸ್ ಸರ್, ಮಾರ್ಕೆಟ್ ಕಂಡೀಷನ್ಸ್ ಮೇಲೆ ಡಿಪೆಂಡ್ ಮಾಡ್ತೀವಿ. ನೋಡ್ಕೊಂಡು ಮಾರ್ಕೆಟ್ ಕಂಡೀಷನ್ಸ್ ಮೇಲೆ ಯಾವ ತರ ಸ್ಟೈಲ್ ಅಲ್ಲಿ ಮಾಡಬೇಕು, ಯಾವಾಗ ಇಂಟ್ರಾಡೇ ಮಾಡಬೇಕು, ಯಾವಾಗ ಸ್ವಿಂಗ್ ಟ್ರೇಡಿಂಗ್ ಮಾಡಬೇಕು, ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಆಪ್ಷನ್ ಬೈಯಿಂಗ್ ಮಾಡಬೇಕಾ, ಆಪ್ಷನ್ ಸೆಲ್ಲಿಂಗ್ ಮಾಡಬೇಕಾ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ ಸರ್. ಇದೆಲ್ಲ ನಿಮ್ಮ ಪಾಡಿ ನೀವು ಮಾಡ್ಕೊಂತೀರಾ ಅಥವಾ ಜನರಿಗೆ ನಾಲೆಜ್ ಕೊಡೋಣ ಅಂತ ಯೂಟ್ಯೂಬ್ ಅನ್ನು ಸ್ಟಾರ್ಟ್ ಮಾಡಿದ್ದೀರಾ ಇವಾಗ? ಸರ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ಇದೆ? ಯೂಟ್ಯೂಬ್ ಚಾನಲ್ ಹೆಸರು ಸರ್? ಸ್ಟಾಕ್ಸ್ ಪ್ರೋ ಕನ್ನಡ ಅಂತ ಸರ್. ಸ್ಟಾಕ್ಸ್ ಪ್ರೋ ಕನ್ನಡ. ಸ್ಟಾಕ್ಸ್ ಪ್ರೋ STOCKS PROKANNADA. ಸ್ಟಾಕ್ಸ್ ಪ್ರೋ ಕನ್ನಡ. ಸರಿ, ತೋರಿಸಿ ನನ್ನ ಚಾನಲ್ ಲೋಗೋ ತೋರಿಸ್ಬೇಕು. ಹೋಗಿ ಸರ್, ತೋರಿಸಿ ನಿಮ್ಮ ಚಾನಲ್ ಲೋಗೋ ತೋರಿಸ್ಬಿಡೋಣ. ಸೊ ಸ್ಟಾಕ್ಸ್ ಪ್ರೋ ಕನ್ನಡ. ಹೌದು ಸರ್. ಸೊ ಇದಕ್ಕೆ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀರಾ? ಸರ್ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ ಸರ್. ಏನ್ ವಿಡಿಯೋ ಮಾಡ್ತಾ ಇರ್ತೀರಾ ಸರ್? ಈಗ ನಾನು ಬಿಗಿನರ್ಸ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಬೇಸಿಕ್ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಪಾಡಿ ನೀವು ಟ್ರೇಡಿಂಗ್ ಮಾಡ್ಕೋಬಹುದಲ್ಲ, ಅವ್ರಿಗೆ ಏನಕ್ಕೆಲ್ಲ ಸರ್ ಹೆಲ್ಪ್ ಆಗಲಿ. ನಿಮಗೆ ಒಂದು ವಿಷಯ ಗೊತ್ತಿರಲಿ ಸರ್, ರೀಸೆಂಟ್ ಆಗಿ ಕರೋನಾ ಆದ್ಮೇಲೆ ಸ್ಟಾಕ್ ಮಾರ್ಕೆಟ್ ಒಂದು ತುಂಬಾ ಟ್ರೆಂಡಿಂಗ್ ಆಯ್ತು. ಓಕೆ. ಕರೋನಾ ಆದ್ಮೇಲೆ ನಮ್ಮ ಇಂಡಿಯಾದಲ್ಲಿ ಕರೋನಾಗ ಮುಂಚೆ ಕೇವಲ 4 ಕೋಟಿ ಡಿಮ್ಯಾಟ್ ಅಕೌಂಟ್ ಇತ್ತು. ಈಗ 8 ಕೋಟಿಗಿಂತ ಅಧಿಕ ಡಿಮ್ಯಾಟ್ ಅಕೌಂಟ್ಗಳು ಓಪನ್ ಆಗ್ತಾ ಇದೆ. ಡಬಲ್ ಆಯ್ತು. ಕರೋನಾ ಟೈಮಲ್ಲಿ ಏನಿಲ್ಲ ಅಂತಂದ್ರು 1 ರಿಂದ 1.5 ಕೋಟಿ ಜನ ಬಂದ್ರು. ಓಕೆ. 1 ವರ್ಷ 2 ವರ್ಷ ಆದ್ಮೇಲೆ 70 ರಿಂದ 70 ಲಕ್ಷ ಜನ, 80 ಲಕ್ಷ ಜನ ಮಾರ್ಕೆಟ್ ಇಂದ ಆಚೆನೆ ಬಂದ್ಬಿಟ್ರು. ಕರೋನಾ ಟೈಮಲ್ಲಿ ಏನಾಯ್ತು, ಎಲ್ಲಾ ಸ್ಟಾಕ್ಸ್ ಡಿಸ್ಕೌಂಟ್ ಅಲ್ಲಿ ಅವೈಲಬಲ್ ಇರ್ತಿತ್ತು. ಸೊ ನೀವು ಯಾವ್ದೇ ತಗೊಳ್ಳಿ ಸರ್, ನಿಮ್ಗೇನು ಸಪ್ಲೈ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ಯಾವ ಸ್ಟಾಕ್ ಮೇಲೆ ಹಾಕಿದ್ರು ಡಬಲ್ ಆಗುತ್ತೆ. ನೀವು ದುಡ್ಡು ಮಾಡ್ತೀರಾ, ಗೊತ್ತಿರೋ ನಾನು ದುಡ್ಡು ಮಾಡ್ತೀನಿ. ಸೊ ಅದಾದ್ಮೇಲೆ ಗೊತ್ತಿರೋನ್ ಮಾತ್ರ ಆ ದುಡ್ಡನ್ನ ಉಳಿಸ್ಕೊಂತಾನೆ. ನಾಲೆಡ್ಜ್ ಇಲ್ದಿರೋನ್ ಏನ್ ಮಾಡ್ತಾನೆ, ಆ ದುಡ್ಡನ್ನ ಕಳ್ಕೊಂತಾನೆ. ಆ ದುಡ್ಡು ಜೊತೆಗೆ ಅವ್ನ ಸೇವಿಂಗ್ಸ್, ಇನ್ವೆಸ್ಟ್ಮೆಂಟ್ ಅಥವಾ ಹೆಚ್ಚಿನ ಸಾಲವನ್ನು ಕೂಡ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸರಿ. ಓಕೆ. ಸೊ ಹಾಗಾಗಿನೇ ಈ ತರದ್ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾಲೆಡ್ಜ್ ಗೊತ್ತಾಗ್ಲಿ, ಜನಗಳಿಗೂ ಅರ್ಥ ಆಗ್ಲಿ ಸ್ಟಾಕ್ ಮಾರ್ಕೆಟ್ ಅಂತ ಅಂದ್ರೆ ಏನು. ರಿಸ್ಕ್ ಇರುತ್ತೆ ಸರ್, ಯಾವ ಕೆಲಸದಲ್ಲಿ ರಿಸ್ಕ್ ಇಲ್ಲ ಸರ್. ಹೋಗ್ಬೇಕಾದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಇದ್ದೇ ಇರುತ್ತಲ್ವಾ, ರಿಸ್ಕ್ ಇದ್ದೇ
ಇರುತ್ತೆ, ಬಟ್ ಆದ್ರೂ ಒಂದು ನಂಬಿಕೆ ಮೇಲೆ ಹೋಗ್ತೀವಿ. ಇದು ಕೂಡ ಅಷ್ಟೇ ಸರ್, ಒಂದು ನಂಬಿಕೆ ಜೊತೆ ಅನುಭವ, ನಾಲೆಡ್ಜ್ ಎಲ್ಲವೂ ಬೇಕು. ಮಾಡ್ಬೋದು ಖಂಡಿತ. ಅದ್ರ ಬಗ್ಗೆ ಮಾತಾಡೋಣ, ನಾಲೆಡ್ಜ್ ಕೊಡೋಣ. ಫಸ್ಟ್ ಇವಾಗ ಸದ್ಯಕ್ಕೆ ನಿಮ್ಮ ಮನೆ ತೋರಿಸ್ಕೊಂಡ್ ಬಂದ್ಬಿಡ. ಬನ್ನಿ ಸರ್, ಏನ್ ಹೇಳ್ತೀರಾ? ಇಲ್ಲೆಲ್ಲ ಏನಿದೆ ಸರ್ ಇದು ಲೈಟ್ ಗಿಡ ಎಲ್ಲ ಸೆಟಪ್? ಸರ್ ಅದೇ ಮಾಮೂಲಿ ವಿಡಿಯೋಸ್ ಎಲ್ಲ ಮಾಡ್ಬೇಕಲ್ವಾ, ಪ್ರೊಫೆಷನಲ್ ಆಗಿ ಮಾಡ್ತೀರಾ? ಹಂಗಾದ್ರೆ ಪ್ರೊಫೆಷನಲ್ ಆಗೇ ಮಾಡ್ತೀವಿ. ಸ್ವಲ್ಪ ಸೆಟಪ್ ಬಗ್ಗೆ ಹೇಳಿ ಸರ್, ಏನೇನ್ ಮಾಡಿದೀರಾ ಇಲ್ಲಿ? ಸರ್ ಇಲ್ಲಿ ಮಾಮೂಲಿ ಇದು ಸ್ಟೋರೇಜ್ ಏರಿಯಾ. ನನ್ನ ಆಫೀಸ್ ರಿಲೇಟೆಡ್ ಏನಿತ್ತು ಅಂತಂದ್ರೆ ಇಲ್ಲಿ ಇಟ್ಕೊಂತೀನಿ. ಮೇಲ್ಗಡೆ ಕೆಳಗಡೆ ಇದು ಮಾಮೂಲಿ ಪ್ರೊಫೈಲ್ ಲೈಟ್ ಕೊಟ್ಟಿದ್ದೀನಿ. ರಾಫ್ಟರ್ಸ್ ಅನ್ನ ಹಾಕ್ಸಿದ್ದೀನಿ. ಕರೆಕ್ಟ್, ರಾಫ್ಟರ್ಸ್ ಅನ್ನ ಹಾಕ್ಸಿದ್ದೀನಿ. ಮತ್ತೆ ಇದು ನನಗೆ ಫುಲ್ ವೈಟ್ ಅಲ್ಲಿ ಬೇಕಾಗಿತ್ತು. ಫುಲ್ ವೈಟ್ ಅಲ್ಲಿ ಬೇಕಾಗಿತ್ತು ನನಗೆ. ಸೊ ಹಾಗಾಗಿ ಕಂಪ್ಲೀಟ್ ವೈಟ್ ಅಲ್ಲಿ ಸೆಟಪ್ ಮಾಡಿ. ಎರಡು ಕಡೆ ವರ್ಕ್ ಮಾಡಬಹುದು ನೀವು? 3 ಕಡೆನೂ ವರ್ಕ್ ಮಾಡ್ಬೋದು ಸರ್. 3 ಜನ ವರ್ಕ್ ಮಾಡ್ಬೋದು. ಓಕೆ. ಫ್ಯೂಚರ್ ಅಲ್ಲಿ ಇವಾಗ ಇನ್ ಕೇಸ್ ನಮ್ಮ ಬ್ರದರ್ಗೆ ವರ್ಕ್ ಫ್ರಮ್ ಹೋಮ್ ಆಯ್ತು ಅಂತಂದ್ರೆ ಅವ್ನು ಮಾಡ್ಬೋದು. ಇನ್ ಕೇಸ್ ನಾವು ಮದುವೆ ಆದ್ಮೇಲೆ ಅವ್ರಿಗೇನಾದ್ರು ವರ್ಕ್ ಮಾಡೋದಕ್ಕೆ ಬೇಕು ಅಂತಂದ್ರೆ ಅವ್ರಿಗೂ ವರ್ಕ್ ಮಾಡ್ಬೋದು. ಅದಕ್ಕಾಗಿ ಅಡ್ವಾನ್ಸ್ ಆಗಿ ಮಾಡಿಸಿಟ್ಬಿಟ್ಟಿದ್ದೀರಾ. ಸೊ ಒಂದು ಸೆಟಪ್ ಸಾಕು ಅಂತೀರಾ ನೀವು? ಸಾಕು ಸರ್. ಇನ್ನೇನಾದ್ರು ಬೇಕಂದ್ರೆ ಅಡಿಷನಲ್ ಆಗಿ ಅಲ್ಲೂ ಜಾಗ ಇದೆ. ಇಲ್ಲೂ ಜಾಗ ಇದೆ. ಅದು ಬಾಲ್ಕನಿ ಸರ್. ಇದು ಬಾಲ್ಕನಿ. ಬನ್ನಿ, ಬಾಲ್ಕನಿ. ಇದು ವುಡನ್ ಟೈಲ್ಸ್ ಹಾಕ್ಸಿದೀನಿ ಸರ್ ಇಲ್ಲಿ. ಯಾವ್ದು ಸರ್? ವುಡನ್ ಫಿನಿಶ್. ಎಷ್ಟು ಕಾಸ್ಟ್ ಎಷ್ಟು ಸರ್ ಇದಕ್ಕೆ? ಸರ್ ಇದು ಸೇಮ್ ಆಲ್ಮೋಸ್ಟ್ ಒಂದು 60-70. ಸೊ ಎಲ್ಲ 60-70 ರೂಪಾಯಿ ರೇಂಜಲ್ಲಿ ರೇಂಜಲ್ಲೇ ಸರ್. ಓಕೆ. ಅಂಡ್ ಇಲ್ಲಿ ಹಾಕಿರೋದು ಕ್ಲಾಡಿಂಗ್ ಟೈಲ್ಸ್, ಕ್ಲಾಡಿಂಗ್ ಗ್ರಾನೈಟ್ ಕೆಳಗಡೆ ಏನ್ ಹಾಕಿದ್ವಿ ಸೇಮ್ ಆಯ್ತು. 110 ರೂಪಾಯಿ ಅಂತ ಹೇಳಿದ್ರಲ್ಲ? 90 ರೂಪಾಯಿ. 90-95 ರೂಪಾಯಿ. ಓಕೆ. ಇಲ್ಲಿ ಒಂಥರ ಇದು ಸ್ಯಾಂಡ್ವಿಚ್ ಮಾಡಿದಿರಲ್ವಾ? ಇದು ಸ್ಯಾಂಡ್ವಿಚ್ ಮಾಡ್ಸೋದು. ಈ ಸ್ಯಾಂಡ್ವಿಚ್ ಮಾಡಕ್ಕೆ ಎಕ್ಸ್ಟ್ರಾ ತುಂಬಾ ಕಾಸ್ಟ್ ತಗೊಂತಾರಲ್ಲ ಸರ್ ಇದು? ಸರ್ ಅವ್ನು ನನಗೆ ಹುಡುಗ ಗೊತ್ತಿರೋನು. ಅವನು ಬೇರೆಯವ್ರ ಹತ್ರ ಕೆಲಸ ಮಾಡ್ತಿದ್ದ, ಇವಾಗ ಮೇಸ್ತ್ರಿ ಆದ. ಹಾಗಾಗಿ ನಾನು ಸ್ವಲ್ಪ ರೀಸನಬಲ್ ಆಗಿ ಮಾಡ್ಕೊಟ್ಟೆ. ಓಕೆ. ಸೊ ಇದು ಮಾಮೂಲಿ ಸರ್ ಸೇಮ್. ಸೊ ಇದನ್ನು ಕೂಡ ಹಾಗೆ ಮ್ಯಾಟೇ ತಗೊಂಡಿದ್ದೀರಾ? ತಗೊಂಡಿದ್ದೀನಿ. ಸೇಮ್ ಟಫನ್ ಗ್ಲಾಸ್ ಅನ್ನು ಹಾಕಿರುವಂಥದ್ದು. ಓಕೆ. ಸೊ ಬನ್ನಿ ಸರ್, ಮುಂದೆ ಹೋಗ್ಬಿಡೋಣ ಹಾಗೆ. ಸೊ ಇಲ್ಲಿಂದ ಎಲ್ಲ ಹೋಗ್ತಿದ್ವಿ ಸರ್ ನಾವು? ಸರ್ ಇಲ್ಲಿಂದ ನಾನು ರೂಮಿಗೆ ಹೋಗ್ತೀವಿ. ಓಕೆ. ನಿಮ್ಮ ರೂಮು? ನನ್ನ ರೂಮ್ ಹೇಳಿ ಸರ್. ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇದೆ ನಿಮ್ಮ ರೂಮ್? ಇದು ಹೌದು. ನಿಮ್ಮ ರೂಮ್ ಏನ್ ಸೈಜ್ ಬರುತ್ತೆ ಸರ್? ಇದು ಕೆಳಗಡೆ ಏನ್ ರೂಮ್ ಇದೆ ಸರ್ ಅದಕ್ಕಿಂತ 2 ಫೀಟ್ ಜಾಸ್ತಿ ಬರುತ್ತೆ. ಎಷ್ಟು ಬರುತ್ತೆ ಒಂದು ಅಂದಾಜು? ಸರ್ ಅಂದಾಜು ಈ ಕಡೆ ಒಂದು 15ರಿಂದ 14 ಬರ್ಬೋದು. ದೊಡ್ಡ ರೂಮೇ ಇದೆ ಸರ್? ದೊಡ್ಡ ರೂಮ್ ಇದೆ. ಜಾಗ? ಹೌದು. ಜಾಗದ ಯುಟಿಲೈಸೇಷನ್ ಚೆನ್ನಾಗಿ ಮಾಡಿದ್ದೀರಾ? ಹೌದು ಅಲ್ವಾ? ಬಾಡಿಗೆ ಇಲ್ಲಲ್ಲ? ಬಾಡಿಗೆ ಇಲ್ಲಲ್ಲ. ಸೊ ಹಾಗಾಗಿ ಯೂಸೇಜ್ ಅದಕ್ಕೋಸ್ಕರ. ಸೊ ಅದು ಕರ್ಟನ್ ಓಪನ್ ಮಾಡಿ ಸರ್. ಹಾಗೆ ಬ್ಲೈಂಡ್ಸ್ ಓಪನ್ ಮಾಡಿ. ಸೊ ಎಲ್ಲ ಕಡೆ ಇದೇ ರೀತಿ ಬ್ಲೈಂಡ್ಸ್ ಹಾಕಿ? ಹೌದು ಸರ್. ಓಕೆ. ಸೊ ನೋಡ್ಬೋದು ವೀಕ್ಷಕರೇ, ಸೂಪರ್ ಆಗಿ ಮಾಡಿದ್ದೀರಾ ಸರ್ ಇದು. ಸೊ ಫ್ಲೋರಿಂಗ್ ಒಂದೇ ಕಂಟಿನ್ಯೂ ಅಲ್ವಾ ಸರ್? ಎಲ್ಲ ಕಂಟಿನ್ಯೂ ಸೇಮ್. ನಾನು ಹೇಳಿದ್ನಲ್ಲ ಸರ್, ಬೇರೆ ಕಡೆ ಬೇರೆ ಹಾಕೋದು ನನಗೆ ಇಷ್ಟ ಇರಲಿಲ್ಲ. ಎಲ್ಲ ಒಂದೇ ಫಿನಿಶಿಂಗ್ ಬರಬೇಕು. ಒಂದೇ ಫಿನಿಶಿಂಗ್ ಇದಿರಲಿ ಅಂತ, ಯೂನಿಫಾರ್ಮಿಟಿ ಇರಲಿ ಅಂತ. ಸರ್ ಬ್ಯಾಕ್ ಗ್ರೌಂಡ್ ಏನು ಇದೇನು ಸರ್? ಇದು ಕೂಡ ಚಾರ್ಕೋಲ್ ಶೀಟ್ ಆಯ್ತು. ಇದು ಚಾರ್ಕೋಲ್ ಶೀಟ್ ಸರ್. ಚಾರ್ಕೋಲ್ ಶೀಟ್ಸ್ ಬರುತ್ತೆ. ಹಿಂದ್ಗಡೆ ಫ್ಲೈ ಹಾಕ್ಬಿಟ್ಟು ಅದ್ರ ಮೇಲೆ ಚಾರ್ಕೋಲ್ ಹಾಕಿರೋದು. ಓಕೆ. ಮೇಲ್ಗಡೆ ಲೆಜ್ ಮೇಲೆ ಲೈಟಿಂಗ್ ಇದಕ್ಕೆ ಮಾಡ್ಕೊಂಡಿದ್ದೀರಾ. ಓಕೆ. ಅಂಡ್ ಇದು ಕಾಟ್ ಮಾಮೂಲಿ ಇಂಟೀರಿಯರ್ ಕೈಲಿ ಮಾಡಿಸಿದ ಕಾಟು. ಇದು ಈ ಬೆಡ್ ಮತ್ತೆ ಹೆಡ್ ಬೋರ್ಡ್ ಎಲ್ಲ ಒಬ್ಬನೇ ಮಾಡ್ಕೊಂಡು ವಿತ್ ಸ್ಟೋರೇಜ್ ಇದೆ ಸರ್. ನಮ್ಗೇನಾದ್ರು ಪಿಲ್ಲೋಸ್, ಎಕ್ಸ್ಟ್ರಾ ಪಿಲ್ಲೋಸು ಅಥವಾ ಬೆಡ್ ಶೀಟ್ಸ್ ಏನಾದ್ರು ಇಟ್ಕೊಬೇಕಂದ್ರೆ ಅದಕ್ಕೆ ಒಳಗಡೆ ಹಾಕೋಬಹುದು. ಓಕೆ. ಅಂಡ್ ವಾರ್ಡ್ರೋಬ್ ಸರ್? ವಾರ್ಡ್ರೋಬ್ ಮಾಮೂಲಿ ಸರ್. ಅದೇ ತರ ವೈಟ್. ಮೇಲ್ಗಡೆ ಸ್ಟೋರೇಜ್ ಏರಿಯಾ ಇದೆ, ಕೆಳಗಡೆ ವಾರ್ಡ್ರೋಬ್ ಇದೆ. ಸೊ ವಾರ್ಡ್ರೋಬ್ ಒಳಗಡೆ ನಾನು ಇಲ್ಲಿ ಡ್ರೆಸ್ಸಿಂಗ್ ಯೂನಿಟ್ ಇದ್ರೊಳಗಡೆ ಮಾಡ್ಬಿಟ್ಟಿದ್ದೀರಾ? ಇಲ್ಲಿ ಒಳಗಡೆ ಮಾಡಿದೀನಿ. ಕ್ಲೋಸ್ ಇರಬೇಕು ಅಂತ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಮುಖ ನಾವೇ ನೋಡ್ಕೋಬಾರ್ದು ಅಂತ. ಸೊ ಹಾಗಾಗಿ ಅದು ಕ್ಲೋಸ್ ಇರ್ಲಿ ಅಂತ ವಾಸ್ತು ಪ್ರಕಾರ. ಕಲರ್ ಮಾತ್ರ ನೀವೆಲ್ಲ ಮೈಲ್ಡ್ ಅಲ್ವಾ? ಹೌದು ಸರ್. ಮೈಲ್ಡ್ ಕಲರ್, ಜಾತ್ರೆ ತರ ಆಗ್ಬಾರ್ದು. ಹೌದು. ಓಕೆ. ಜಾತ್ರೆ ತರ ಆಗ್ಬಾರ್ದು, ಆದಷ್ಟು ಪ್ರೀಮಿಯಂ ಲುಕ್ ಇರಬೇಕು ಅಂತ ಹೇಳ್ತೀರಾ ಅಲ್ವಾ? ಈ ಕಡೆ ವಾಶ್ರೂಮ್ ಮಾಮೂಲಿ ಲೈಟ್ ಆಗ್ಬಿಡಿ ಸರ್. ಸೊ ಕೆಳಗಡೆಗಿಂತ ಸ್ವಲ್ಪ ದೊಡ್ಡದಾಗಿದೆ. ಸೊ ಕೆಳಗಿಂತ ದೊಡ್ಡದಾಗಿದೆ. ಸೈಜ್ ಬರ್ತಾ ಇದೆ ಸರ್? ಇದು ಆಲ್ಮೋಸ್ಟ್ 10x4 ಬರುತ್ತೆ ಸರ್. 10x4. ಇಲ್ಲಿ ಜಾಗ್ ಬರ್ದೆ ಫಿಟ್ಟಿಂಗ್ಸ್ ಎಲ್ಲ ಜಾಗ್ ಬರ್ದೇನೆ ಸರ್. ಡೈವರ್ಟರ್ ಹಾಕಿರೋದು. ಆ ಕಡೆ ಡ್ರೈ ಏರಿಯಾ ಇದೆ. ಇಲ್ಲೊಂದು ಏನು ಸರ್ ಇದು? ಇಲ್ಲಿ ಡ್ರೈ ಏರಿಯಾ ಇದೆ. ಡ್ರೈ ಏರಿಯಾ ವಾಷಿಂಗ್ ಮಿಷಿನ್ ಇದೆ. ಒಂಥರ ಯುಟಿಲಿಟಿ ತರ. ಓಕೆ. ಯುಟಿಲಿಟಿ ತರ ಇದು ಯುಟಿಲೈಸ್ ಮಾಡ್ಬಿಟ್ಟಿದ್ದೀರಾ ಕರೆಕ್ಟ್ ಆಗಿ ಜಾಗ. ಸೆಟ್ ಬ್ಯಾಕ್ ಅಲ್ವಾ ಸರ್ ಇದು ಆಕ್ಚುಲಿ? ಕೆಳಗಡೆ? ಹೌದು. ಕೆಳಗಡೆನೂ ಇದೆ ಸರ್. ಕೆಳಗಡೆ ಸೇಮ್ ಬರುತ್ತೆ. ಅದೇ ಸೆಟ್ ಬ್ಯಾಕ್ ಬರುತ್ತೆ, ಅದನ್ನ ಮೇಲ್ಗಡೆ ಯುಟಿಲೈಸ್ ಮಾಡ್ಬಿಟ್ಟಿದ್ರೆ ಕ್ಲೀನ್. ಕೆಳಗಡೆ ಎಲ್ಲ ನಾವು ಸ್ಲಿಪ್ಪರ್ ಇಟ್ಕೊಳ್ಳೋದಕ್ಕೆ. ಆಮೇಲೆ ಕೆಳಗಡೆ ಒಂದು ಟಾಯ್ಲೆಟ್ ಇದೆ. ಇಂಡಿಯನ್ ಸ್ಟೈಲ್ ಬರುತ್ತೆ. ಓಕೆ. ಇನ್ನು ನಮ್ದು ಒಂದು ಕೋಟ್ ಪೇಂಟಿಂಗ್ ಆಗಬೇಕು. ಸೊ ಹಾಗಾಗಿ ಐಟಮ್ಸ್ ಎಲ್ಲ ಇಲ್ಲಿ ಇಂಡಿಯನ್ ಸ್ಟೈಲ್ ವಾಶ್ರೂಮ್ ಬರುತ್ತೆ. ಕೆಳಗಡೆನೂ ಸೇಮ್ ಇದೇ ತರ ಬರುತ್ತೆ. ಓಕೆ. ಬನ್ನಿ ಸರ್, ಮೇಲೆ ಹೋಗ್ಬಿಡೋಣ ಇವಾಗ. ಸೊ ಇಡೀ ಮನೆ ನೀವು ಚೈನ್ ಸ್ಟೆಪ್ ಮಾಡಿರೋದು? ಹೌದು ಸರ್, ಚೈನ್ ಸ್ಟೆಪ್. ಓಕೆ. ಸರ್ ಇಲ್ಲಿ ಕೆಳಗಡೆ ಮಾಡಿದ್ರಲ್ಲ ಅದೇ ತರ ಅಲ್ವಾ ಇದು? ಹೌದು ಸರ್. ಸೊ ಹೆಡ್ ರೂಮ್ ಬರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಲಾಂಗ್ ಯೂನಿಟ್ ಬರುತ್ತೆ. ಹೌದು ಸರ್. ಸೊ ಬಟ್ ಕೆಳಗಡೆ ತರಾನೇ ಆಸ್ ಇಟ್ ಈಸ್. ಹೌದು. ಉದ್ದುದ್ದ ಇದನ್ನ ತಗೊಂಡಿದ್ದೀರಾ? ಓಕೆ. ಅಂಡ್ ರೂಫ್ ಅಲ್ಲಿ ಇದೇನು ಸರ್ ಇದು? ಸರ್ ಇದೊಂದು ಸಿಂಪಲ್ ಆಗಿ ಅವನೇ ಮಾಡ್ಕೊಟ್ಟ ನಮ್ಮ ಇಂಟೀರಿಯರ್ ಅವನು. ಇದನ್ನ ಮಾಡ್ಕೊಡ್ತೀನಿ ಬಾ, ಇಲ್ಲೊಂದು ಹಾಕಿ ಚೆನ್ನಾಗಿ ಇಲ್ಲೊಂದು ಸಿಂಪಲ್ ಆಗಿರ್ಲಿ ಅಂತ. ಇಲ್ಲೊಂದು ಚಿಕ್ಕದಾಗಿ ಮಾಡಿರೋದು ಇದು. ಓಕೆ.
ಅಂಡ್ ಇದೇನಿದು ಕನಕನ ಕಿಂಡಿ ಮಾಡ್ಬಿಟ್ಟಿದ್ದೀರಾ ಕಂಪ್ಲೀಟ್ ಆಗಿ? ಸರ್ ಇಲ್ಲ, ಈ ಏರಿಯಾದಲ್ಲಿ ನನ್ಗೆ ಆಚೆ ಕಾಣಿಸೋ ತರ ಬೇಕಾಗಿತ್ತು. ಯಾವ್ದಾವ್ದೋ ಪ್ಯಾಟರ್ನ್ಸ್ ಅನ್ನೆಲ್ಲ ನೋಡಿದೆ. ಇಲ್ಲಂತೂ ಸರ್ ಡ್ರಿಲ್ಲಿಂಗ್ ಮಿಷಿನ್ ಒಂದ್ 2-3 ಸತಿ ಹಾಕ್ಸಿದ್ದೀನಿ. ಯಾಕೆ ಅಂದ್ರೆ ಡಿಸೈನ್ 1-2 ಸತಿ ಇಷ್ಟ ಆಗಿಲ್ಲ, ಓಕೆ, ಅದನ್ನ ಚೇಂಜ್ ಮಾಡ್ಸೋದಕ್ಕೋಸ್ಕರ ಒಂದ್ 2-3 ಸತಿ ಚೇಂಜಸ್ ಆಯ್ತು. ಆಮೇಲೆ ಒಂದ್ ಕಡೆ ನೋಡಿದೆ ಈ ಪ್ಯಾಟರ್ನ್ ತುಂಬಾ ಇಷ್ಟ ಆಯ್ತು ನನ್ಗೆ. ಓಕೆ, ಹಾಗಾಗಿನೇ ಇದನ್ನ ಇಲ್ಲಿ ಡಿಫ್ರೆಂಟ್ ಆಗಿ ಲೈಟಿಂಗ್ ಕೂಡ ಆಗುತ್ತೆ. ಓಕೆ, ಆಚೆ ಕೂಡ ವ್ಯೂ ಕೂಡ ಇರುತ್ತೆ. ಸೊ ಎರಡು ಕೂಡ ಆಗ್ಬೇಕು ಅನ್ನೋ ತರ ಮಾಡಿರೋದು. ಟಾಪ್ ಫ್ಲೋರ್ ಅಲ್ಲಿ ಇದೀವಿ. ಇಲ್ಲೊಂದು ರೂಮ್ ಇದೆಯಾ? ಹಾ ಸರ್, ಇಲ್ಲಿ ನಮ್ಮ ಬ್ರದರ್ ರೂಮ್ ಇದೆ. ಬ್ರದರ್ ರೂಮಾ? ಬನ್ನಿ ತೋರಿಸ್ಬಿಡಿ ಇಲ್ಲಿ ಆಕ್ಚುಲಿ. ಸರ್ ಇದು ನಮ್ಮ ಬ್ರದರ್ ರೂಮು. ಇವ್ರು ನಮ್ಮ ಬ್ರದರ್ ಭರತ್ ಅಂತ. ನಿಮ್ ಬ್ರದರಾ? ಸರ್ ನಮಸ್ಕಾರ. ಚೆನ್ನಾಗಿದ್ದೀರಾ? ಇವ್ರ ಹೆಸರು? ಭರತ್ ಅಂತ ಸರ್. ಭರತ್ ಸರ್. ಓಕೆ, ಈ ರೂಮ್ ಬಗ್ಗೆ ಸ್ವಲ್ಪ ಹೇಳಿ ಸರ್. ಸರ್ ಈ ರೂಮ್ ಮಾಮೂಲಿ ನನ್ನ ರೂಮ್ ಹೇಗಿದೆ ಸೇಮ್ ಅದೇ ತರ ಇದೆ. ಇಂಟೀರಿಯರ್ಸ್ ಎಲ್ಲ ಕಂಪ್ಲೀಟ್ ಆಗಿ ನಮ್ಮ ತಂದೆ ತಾಯಿ ಹೇಗಿದೆ ಇವಂದವ್ರದ್ದು ಆಲ್ಮೋಸ್ಟ್ ಸೇಮ್ ಬರುತ್ತೆ. ವಿನಿಯರ್ ಫಿನಿಶ್ ಬಟ್ ಹೆಡ್ ಬೋರ್ಡ್ ಮಾತ್ರ ಡಿಫ್ರೆನ್ಸ್ ಆಗಿ ಬರುತ್ತೆ. ಸೊ ಇಲ್ಲಿ ಹೆಡ್ ಬೋರ್ಡ್ ಡಿಫ್ರೆನ್ಸ್ ಕೊಟ್ಟಿದ್ದೀರಾ? ನೀವು ಒಂದೊಂದ್ ಕಡೆ ಒಂದೊಂದ್ ತರ ಹೆಡ್ ಬೋರ್ಡ್ ಮಾಡಿದ್ದೀರಾ ಸರ್ ಇಲ್ಲಿ? ಹೌದು. ಓಕೆ, ಸೊ ಇದು ನಿಮ್ಮ ಇಂಟೀರಿಯರ್ ಅವ್ರು ಅಡ್ವೈಸ್ ಮಾಡಿರೋದಾ ಇದು? ಇಲ್ಲ ಸರ್, ಇದೆಲ್ಲ ನಮ್ಮ ಸೆಲೆಕ್ಷನ್ಸ್ ಎಲ್ಲ ಫ್ಯಾಮಿಲಿ ಡಿಸ್ಕಷನ್ ಮಾಡಿರೋದು. ಸೊ ಫಿನಿಶಿಂಗ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ವಿನಿಯರ್ ಫಿನಿಶಿಂಗ್ ಕೊಟ್ಟಿರೋದು. ನೀವು ಪೇರೆಂಟ್ಸ್ ರೂಮ್ ಅಲ್ಲಿ ಯಾವ ತರ ಇದೆ ಅದೇ ತರ ಸೇಮ್ ಅದೇ ತರ ಕೊಟ್ಟಿದ್ದೀರಾ. ಸೊ ವಾರ್ಡ್ರೋಬ್ ಎಲ್ಲ ಸೇಮ್. ಈ ಕಡೆ ಎಲ್ಲಾ ಕಡೆನೂ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಈ ಕಡೆ ಎಲ್ಲರಿಗೂ ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಕಾಣಿಸಬಾರ್ದಂತ. ಸೊ ಇದನ್ನ ಒಳಗಡೆ ಇಂಪ್ಲಿಮೆಂಟ್ ಕವರ್ ಮಾಡಿರ್ತೀವಿ. ಓಕೆ, ಇಲ್ಲೊಂದು ಚಿಕ್ಕದಾಗಿ ಟಿವಿ ಯೂನಿಟ್ ಬರುತ್ತೆ. ಅಲ್ಲಂತಮ್ಮ ವರ್ಕ್ ಮಾಡ್ಬೇಕಂತ ಹೇಳಿ ಅದೊಂದು ಸಪರೇಟ್ ಆಗಿ ಮಾಡಿಸ್ಕೊಂಡಿದ್ದಾನೆ. ಇದೊಂದು ಫೋಲ್ಡಿಂಗ್ ಟೇಬಲ್. ಓಪನ್ ಮಾಡಿ ಸರ್, ಅದು ತೋರಿಸ್ಬಿಡೋಣ. ಓಪನ್ ಮಾಡಿ ಸರ್ ಅದು. ಓಹ್, ಈ ತರ ಇದಾಗತ್ತಲ್ವಾ? ಹೌದು. ಸೊ ಇದು ಏನಕ್ಕೆ ಯೂಸ್ ಆಗುತ್ತೆ? ಗಟ್ಟಿ ಇರುತ್ತೆ, ವರ್ಕಿಗೆಲ್ಲ ಯೂಸ್. ವರ್ಕಿಗೆ ಅವ್ನಿಗೆ ಸ್ವಲ್ಪ ನೈಟ್ ಶಿಫ್ಟ್ ಬರ್ತಾನಲ್ಲ, ಸೊ ಆ ಟೈಮಲ್ಲಿ ಏನಾದ್ರು ಮೇಲ್ ಮಾಡಬೇಕು ಸಡನ್ ಆಗಿ ಅಂದ್ರೆ ಅದನ್ನ ಯೂಸ್ ಮಾಡ್ಕೊಂಡು. ಓಕೆ, ಅಂಡ್ ಇಲ್ಲೊಂದು ಸ್ವಲ್ಪ ಇದು ಕೊಟ್ಟು ಕ್ಲಾಡಿಂಗ್ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಸೇಮ್ ಇದು ಪ್ಯಾಟರ್ನ್ ಎಲ್ಲ ಆಲ್ಮೋಸ್ಟ್ ಸಿಮಿಲರ್ ಇದೆ. ಸೇಮ್ನೇ ಕೊಟ್ಬಿಟ್ಟಿದ್ದಾರೆ. ಸಿಮಿಲರ್. ಬನ್ನಿ ಹೊರಗಡೆ ನೋಡ್ಕೊಂಡ್ ಬಂದ್ಬಿಡೋಣ ಸರ್. ಬನ್ನಿ. ಹಾಗೆ ಟೆರಸ್ಗೆ ಎಂಟ್ರಿ ಕೊಡ್ತಾ ಇದೀವಿ. ಬನ್ನಿ ಸರ್. ಇದು ಸೆಫ್ಟಿ ಡೋರ್. ಹೌದು ಸರ್, SSL ಮಾಡಿಸಿದ್ದೀನಿ ಇದನ್ನು. ಇದು ಕಂಪ್ಲೀಟ್ SS ಹಾಕ್ಸಿದ್ದೀನಿ ಸರ್. ಎಲ್ಲೂ SS ಸೇಫ್ಟಿ ಡೋರ್ ನೋಡಿರಲ್ಲ ವೀಕ್ಷಕರೇ ನೀವು. ಫಸ್ಟ್ ಟೈಮ್ ನಮ್ಮ ಚಂದ್ರಶೇಖರ್ ಮನೇಲಿ ನೋಡ್ತಾ ಇದ್ದೀವಿ. ನನಗೆ MS ಅಲ್ಲಿ ಕೇಳ್ದೆ, MS ಮಾಡೋನಿಗೆ ಅವ್ನು ಹೇಳ್ದ, ಅಣ್ಣ ಒಂದು 2 ವರ್ಷ ಬರುತ್ತೆ, ಮಳೆಗಳೇ ಬಂತು ಅಂದ್ರೆ ಹೋಗ್ಬಿಡುತ್ತೆ ಅಂತ. ಕರೆಕ್ಟ್ ಆಗಿ ಹೇಳಿದ್ರೆ. ತುಂಬಾ ಜನ ಕೇಳಿದೆ, ಎಲ್ಲರೂ ಹಾಗೆ ಹೇಳಿದ್ರು. ಸೊ ಪದೇ ಏನಕ್ಕೆ ಬರ್ತಾರೆ, ಅವ್ರಿಗೆ ಲೇಬರ್ ಕೊಡ್ಬೇಕು, ಅದೆಲ್ಲ ಬೇಡ ಅಂತ ಹೇಳಿ ಒಂದೇ ಟೈಮಿಗೆ SS ಹಾಕ್ಸ್ಬಿಟ್ರೆ. ಅಂಡ್ ಇಲ್ಲಿ ಸರ್ ಅದು ಎಲಿವೇಶನ್ ಅಲ್ಲಿ ಮಾಡಿಸಿರೋದು ಲೈಟಿಂಗ್. ಓಕೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ಆಮೇಲೆ ಏನೋ ಸರ್ಪ್ರೈಸ್ ಇದೆ ಅಂದ್ರೆ ಟೆರಸ್ ಇಲ್ಲಿ ಹೇಳೋದಲ್ಲ, ಕರಗಿಸ್ಕೊಳ್ಳೋದು ಬರ್ಸ್ಕೊಳ್ಳೋದು ಎಲ್ಲ ಇಲ್ಲ ಏರಿಯಾ ಸರ್ ಇದು. ಬನ್ನಿ. ಸೊ ವೀಕ್ಷಕರೇ, ಕರಗಿಸ್ಕೊಳ್ಳೋದು ಬರ್ಸ್ಕೊಳ್ಳೋದು ಎರಡೂ ಸೇರಿರುವಂತಹ ಜಾಗ ಇದು. ಫಸ್ಟ್ ಆಫ್ ಆಲ್ ರೂಪ್ ಹೇಳಿ ಸರ್, ಏನಿದು ರೂಫ್ ಸೂಪರ್ ಆಗಿ ಮಾಡಿದ್ರೆ ಇಲ್ಲಿ? ಸರ್ ಇದು ಮಾಮೂಲಿ ಹಂಚಲ್ಲಿ ಮಾಡಿಸಿರೋದು. ಮಂಗಳೂರು ಹಂಚ್ ಬರುತ್ತಲ್ಲ, ಡಬಲ್ ಹಂಚ್ ಅಲ್ವಾ ಇದು? ಡಬಲ್ ಹಂಚ್ ಸರ್, ಡಬಲ್ ಹಂಚ್ ಆ ತರ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋದು. MS ಫ್ರೇಮ್ ಮಾಡ್ಬಿಟ್ಟು ಡಬಲ್ ಹಂಚ್ ಹಾಕ್ಸಿರೋದು. ಅಂಡ್ ಸುತ್ತಲೂ ಏನಿದು ಸರ್, ಮಾಮೂಲಿ ಬ್ಲೈಂಡ್ಸ್ ಅದೇ ಕವರ್ ಆಗ್ಲಿ ಅಂತ. ಇಲ್ಲಿ ವರ್ಕೌಟ್ ಏರಿಯಾ ಅಲ್ವಾ. ಎಷ್ಟಾಗುತ್ತೆ ಸರ್ ಈ ತರ ಬ್ಲೈಂಡ್ಸ್ ಗಳು? ಸರ್ ನನಗೆ ಇವಾಗ ತುಂಬಾ ಜನ ಕೇಳ್ತಾರೆ ನನಗೆ ಈ ತರ ಟೆರಸ್ ಹಾಕೊಳ್ಳೋದಕ್ಕೆ ಮಾಡೋದಕ್ಕೆ. ಇವಾಗ PVC ನ ಸರ್ ಇದು? PVC ಸರ್. ಮಳೆಗೇನು ಆಗಲ್ಲ, ಮಳೆಗೂ ಏನು ಆಗಲ್ಲ, ಕಲರ್ ಕೂಡ ಶೇಡ್ ಆಗಲ್ಲ, ಕ್ವಾಲಿಟಿ ಮೆಟೀರಿಯಲ್ ಹಾಕಿದ್ದಾನೆ. ಅವ್ನು ಹೇಳಿ ತುಂಬಾ ಕಡಿಮೆ ಮಾಡ್ಕೊಟ್ಟಿದ್ದೀನಿ ಸರ್ ನಿಮ್ಗೆ ಅಂತ ಹೇಳಿ. ಯಾವ ಸೈಜ್ ಬೇಕಾದ್ರೆ ಸಿಗುತ್ತಾ ಇದು? ಸಿಗುತ್ತೆ ಸರ್ ನಿಮ್ಗೆ. ಯಾವ ಸ್ಕ್ವೇರ್ ಫೀಟ್ ಎಷ್ಟಾಗ್ಬೋದು ಸರ್ ನಿಮ್ಮ ಪ್ರಕಾರ? ಸರ್ ಸ್ಕ್ವೇರ್ ಫೀಟ್ ನನಗೆ 100 ರೂಪೀಸ್. 100 ರೂಪೀಸ್ ಪರ್ ಸ್ಕ್ವೇರ್ ಫೀಟ್. ಸೊ ಇದು ಎಷ್ಟು ಅಗಲ ಇದೆ ಸರ್ ಜಾಗ? ಸರ್ ಇದು ಅಷ್ಟೇ 13 by 15 ಅಡಿ ಬರುತ್ತೆ. 13ಕ್ಕೆ 15 ಅಡಿ ಬರುತ್ತೆ. ಸೊ ಜಿಮ್ ಏರಿಯಾ ತಾನೇ ಇದೆ? ಜಿಮ್ ಏರಿಯಾ. ಬೇಕಂದ್ರೆ ಇಲ್ಲೇ ಕೇರಂ ಬೋರ್ಡ್ ಆಡ್ತೀವಿ ನಾವು. ಇಲ್ಲೇ ಕೇರಂ ಮಾಡೋದಕ್ಕೆ ಇಲ್ಲಿ ಟೇಬಲ್ ಇದೆ, ಅಲ್ಲಿ ಬೋರ್ಡ್ ಇದೆ. ಸೊ ಕಂಪ್ಲೀಟ್ ಆಗಿ ಸೊ ಒಂಥರ ಜಿಮ್ ಏರಿಯಾ, ರೆಸ್ಟ್ ಏರಿಯಾ, ಪಾರ್ಟಿ ಏರಿಯಾ, ಏನ್ ಬೇಕಾದ್ರೂ ಕರಿಬಹುದು. ಓಕೆ, ಸೊ ಪಾರ್ಟೀಸ್ ಮಾಡಲ್ಲ, ಬಟ್ ಹಾಗೆ ಅನ್ಕೋಬೇಕಷ್ಟೇ. ಓಕೆ, ಇದೇನ್ ಸರ್ ಇದು? ಸರ್ ಇದು ಮಾಮೂಲಿ ಫುಲ್ ಅಪ್ ಬಾರ್ಸ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಎಲ್ಲ ವ್ಯವಸ್ಥೆ. ಹೋದ್ರೆ ಈ ಕಡೆ ಬಂದ್ರೆ ಏನೇನಿದೆ ಇಲ್ಲಿ? ಸರ್ ಇಲ್ಲಿ ಮಾಮೂಲಿ ಇದು ಕೆಳಗಡೆ ಗ್ರೌಂಡ್ ಗೆ ಸ್ವಲ್ಪ ಲೈಟಿಂಗ್ ಬರ್ಲಿ ಅಂತ ಅನ್ಬಿಟ್ಟು ಸ್ಕೈ ವ್ಯೂ ಕೊಟ್ಟಿದ್ದೀನಿ. ಓ, ನಿಮ್ದು ಶಾಂಡ್ಲಿಯರ್ ಇದಕ್ಕೆ ಇಲ್ಲಿ ಬರುತ್ತೆ, ಇಲ್ಲಿ ಕನೆಕ್ಟ್ ಆಗುತ್ತೆ. ಕೆಲಸ ಮಾಡಿದ್ದೀರಾ. ಆಮೇಲೆ ಇದು ಮಾಮೂಲಿ ಐರನ್ ಮೇಲೆ ಹೋಗೋದಕ್ಕೆ MS ಮಾಡಿರೋದು. ಹೌದು, MS ಮಾಡಿರೋದು. ಓಕೆ, ಸೊ ಹಿಂಗೆ ಮೇಲೆ ಹೋಗ್ಬೋದು. ಪ್ರಾಪರ್ ಆಗಿ ಮಾಡಿದ್ದೀರಾ ಸರ್ ಇದು? ಆ ಕಡೆ ಈ ಕಡೆ ಎರಡು ಕಡೆ ಹ್ಯಾಂಡಲ್ ಕೊಟ್ಬಿಟ್ಟು. ಹೌದು ಸರ್, ಅಂದ್ರೆ ಇದು ಕೆಲವರು ಸ್ಟ್ರೈಟ್ ಆಗಿ ಮಾಡಿಸ್ಬಿಡ್ತಾರೆ. ಹೌದೌದು, ಹತ್ತಕ್ಕಾಗಲ್ಲ ಸರ್. ನಾನೇನ್ ಮಾಡ್ತೀನಿ, ಈ ತರ ಮಾಡ್ತೀನಿ, ಯಾಕಂದ್ರೆ ನಾನು ನಮ್ಮ ತಂದೆ ತಾಯಿ ಹತ್ಬೇಕು, ಅವ್ರಿಗೆ ಮುಗ್ರಿಸ್ದಂಗೆ ಅನ್ಸ್ಬಾರ್ದು. ಸೊ ಹಾಗಾಗಿನೇ ಅದನ್ನ ಸ್ವಲ್ಪ ವೀಕ್ಷಕರು ಇದನ್ನ ತಿಳ್ಕೊಬೇಕು. ವೀಕ್ಷಕರು ಇದನ್ನ ಹಿಂಗ ಡೈರೆಕ್ಟ್ ಮಾಡ್ಬಿಟ್ಟಿದ್ರೆ ಹತ್ತಕ್ಕಾಗಲ್ಲ ಸರ್, ಬೆಟ್ಟ ಹತ್ತದಂಗ ಆಗುತ್ತೆ. ಇದು ಹಿಂಗ್ ಬಂದು ಚೆನ್ನಾಗಿ ಮಾಡಿದ್ದಾರೆ ಇದು. ಆಕ್ಚುಲಿ ಹೌದು, ಒಳ್ಳೆ ಕೆಲಸ ಸರ್. ಇಲ್ಲೇನೇನು ಬರುತ್ತೆ ಟೆರಸ್ ಅಲ್ಲಿ? ಸರ್ ಇದು ಬಂದು ವಾಟರ್ ಹೀಟರ್ ಸೋಲಾರ್. ಇದು ಪವರಿಗೆ ಅಂತ ಮಾಡ್ಕೊಂಡಿರೋ ಸೋಲಾರ್. ನಿಮ್ಮ ಮನೆಯಲ್ಲಿ ಸೋಲಾರ್ ಪವರ್ ಕೂಡ ಇದೆಯಾ? ಹಾ ಸರ್, ಇನ್ವರ್ಟರ್ ಹಾಕೊಂಡಿದ್ದೀರಾ? ಇನ್ವರ್ಟರ್ ಹಾಕೊಂಡಿದ್ದೀನಿ, ಸೋಲಾರ್ ಪವರ್ ಕೂಡ. ಓಕೆ, ಏನು ಸೇವಿಂಗ್ಸ್ ಆಗುತ್ತೆ ಇದರಿಂದ? ಸರ್ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ರೀಸೆಂಟ್ ಆಗಿ 1 ಮಂತ್ ಆಗಿದೆ. ಸ್ವಲ್ಪ ಮಧ್ಯ 15 ದಿನ ಏನೋ ಸ್ವಲ್ಪ ಕನೆಕ್ಟರ್ ಪ್ರಾಬ್ಲಮ್ ಆಗಿ 15 ದಿನ ನನಗೇನು ಗೊತ್ತಾಗಿಲ್ಲ.
ಸೊ ಇದು ತಿರ್ಗಾ ವರ್ಕ್ ಆಗುತ್ತೆ ಸರ್. ಏನಾದರೂ ಇದ್ರೆ ಪ್ರಾಬ್ಲಮ್ ಇದ್ರೆ ಕರೆಂಟ್ ಹೋಯ್ತು ಅನ್ಕೊಳ್ಳಿ, ಅವಾಗ ಇದು ವರ್ಕ್ ಆಗುತ್ತೆ. ಕರೆಂಟ್ ಹೋದಾಗ ವರ್ಕ್ ಆಗುತ್ತೆ ಸರ್. ಒಳ್ಳೇದಲ್ವಾ ಅದು? ಒಳ್ಳೇದು. ಓಕೆ, ಇನ್ವರ್ಟರ್ ಹಾಕೊಳ್ಳೋ ಬದಲು ಇದನ್ನೇ ಡೈರೆಕ್ಟ್ ಆಗಿ ಸೋಲಾರ್ ಇನ್ವರ್ಟರ್ ಹಾಕೊಂಡು UPS ಹಾಕೋ ಬದಲು ಇದನ್ನ ಒಳ್ಳೇದು ಅಂತ ಹೇಳ್ತೀರಾ? ಅಂದ್ರೆ ಹಗ್ಲು ಟೈಮಲ್ಲಿ ಮಾತ್ರ ನಮಗೆ ನಾನು ಸ್ವಲ್ಪ ಕಡಿಮೆ ಕೆವಿದ್ ಹಾಕ್ಸ್ಕೊಂಡು 2 ಕೆವಿದ್ ಹಾಕ್ಸ್ಕೊಂಡಿದ್ದೀನಿ. 2 ಕೆವಿದ್ರಲ್ಲಿ ಹೆಂಗೆ ಅಂತ ಅಂದ್ರೆ ನಿಮಗೆ ಸೂರ್ಯ ಇರಬೇಕಾದ್ರೆ ಓವರ್ ಆಲ್ ಪವರ್ ಯುಟಿಲೈಸೇಷನ್ ಸೋಲಾರ್ ಇಂದ ಆಗುತ್ತೆ. ಈವ್ನಿಂಗ್ ಟೈಮ್ ಮಾತ್ರ ನಿಮಗೆ KV ಕರೆಂಟ್ ಬೇಕಾಗುತ್ತೆ. ಓಕೆ. ಸೊ ಆಸ್ ಆಫ್ ನೌ ಇದೊಂದು ನಮ್ಮ ತಂದೆ ಆಸೆ ಇತ್ತು, ಈ ತರ ಹಾಕ್ಸ್ಲೇಬೇಕು, ನೀನು ನನ್ನ ಚಾಯ್ಸಸ್ ಏನೇನೋ ನೀನು ಮಾಡಿಲ್ಲ, ಏನೇನೋ ಇಷ್ಟಪಟ್ಟಿಲ್ಲ, ಇದಾದ್ರೂ ಮಾಡು ಅಂತ ಹೇಳಿದ್ರು ಅವರು. ಓಕೆ. ಸೊ ಹಾಗಾಗಿನೇ ಅವರು ಆಸೆ ಪಟ್ಟಂಗೆ ಇದನ್ನ ಮಾಡಿಸಿದ್ದೀರಾ? ಓಕೆ. ವ್ಯೂ ಕೂಡ ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ಸುತ್ತಮುತ್ತಲು, ಸೂಪರ್ ವ್ಯೂ. ಬನ್ನಿ ಸರ್, ಕೆಲವೊಂದು ವಿಚಾರಗಳಿದೆ, ಮಾತಾಡ್ಕೊಂಡ್ಬಿಡೋಣ. ಖಂಡಿತ ಸರ್. ಓಕೆ, ಫೈನಲ್ ಆಗಿ ನಾನು ಕೇಳೋ ಕ್ವಶನ್, ಇಡೀ ಮನೆ ಕಾಸ್ಟ್ ಎಷ್ಟಾಯ್ತು ಸರ್? ಖರ್ಚು ಎಷ್ಟಾಯ್ತು? ಇಂಟೀರಿಯರ್ ಬೇರೆ ಹೇಳಿ, ಸಿವಿಲ್ ಬೇರೆ ಹೇಳಿ ಸರ್. ಸರ್ ಸಿವಿಲ್ ಇಂಟೀರಿಯರ್ ಅಂತ ನನ್ಗೆ ಹಂಗೆ ಬೇರೆ ಹೇಳಕ್ ಆಗಲ್ಲ, ಕಂಬೈಂಡ್ ಆಗಿ ಹೇಳ್ಬಿಡ್ತೀನಿ. ಕಂಬೈಂಡ್ ಆಗಿ ಸರ್, ಓವರ್ ಆಲ್ ನಾವೇ ನಿಂತು ಕಟ್ಸಿರೋದು. ನಾವೇ ನಿಂತು ಕಟ್ಸಿರೋದು. ಕೆಲವೊಂದು ಮಿಸ್ಟೇಕ್ಸ್ ಆಗಿದೆ, ಆ ಮಿಸ್ಟೇಕ್ಸ್ ನಾವೇನ್ ಮಾಡಿರ್ತೀವಿ, ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡ್ಬಿಟ್ಟಿರ್ತೀವಿ. ಸೊ ಆದಷ್ಟು ಕೆಲವೊಂದ್ ಕಡೆ ಬಾರ್ಗೇನ್ ಮಾಡಿ ಕಡಿಮೆ ಮಾಡಿಸಿರ್ತೀವಿ. ಹಿಂಗೆಲ್ಲ ಆದ್ರೂ ಸರ್ ಸೈಟ್ ಬಿಟ್ಟು 80 ರಿಂದ 85 ಮೇಲೆ ಆಗಿದೆ ಸರ್. 80 ರಿಂದ 85 ಆಗಿದೆ ಸೈಟ್ ಬಿಟ್ಟು. ಓಕೆ, ವಿತ್ ಇಂಟೀರಿಯರ್ ಹೇಳ್ತಾ ಇದ್ದೀರಾ ನೀವು? ವಿತ್ ಇಂಟೀರಿಯರ್ ಎಲ್ಲ ಸೇರ್ಬಿಟ್ಟು. ವಿತ್ ಇಂಟೀರಿಯರ್ ಇವತ್ತು ಏನೇನಿದೆ ನಮ್ಮ ಮನೆ ಫಿನಿಶ್ ಏನಾಗಿದೆ, ಇವನ್ ಕಾಟು, ಬೆಡ್, ಬ್ಲೈಂಡ್ಸ್, ಫರ್ನಿಶಿಂಗ್ ವಿತ್ ಫರ್ನಿಶಿಂಗ್ ಎಲ್ಲ ಸೇರಿ ಸರ್ 80 to 85 ಆಗಿದೆ. ಓಕೆ. ಏನ್ ಅನ್ಸ್ತಾ ಇದೆ? ಹೆಮ್ಮೆ ಇದೆಯಾ ನಾವು ಮಾಡಿರೋದು ವರ್ತ್ ಇದೆ ಅಂತ ಅನ್ಸ್ತಾ ಇದೆ ಇವತ್ತು ಖರ್ಚು ಮಾಡಿರೋದಕ್ಕೆ? ತಂದೆ ತಾಯಿ ಅನ್ಕೊಂತಿದ್ರು ಯಾವಾಗ್ಲೂ ಮನೆ ಕಟ್ಸಕ್ ಆಗಿಲ್ಲ ಅಂತ, ಬಟ್ ನಾನು ನನ್ನ ತಮ್ಮ ಎಲ್ಲ ಸ್ವಲ್ಪ ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರದ್ದು ಸಪೋರ್ಟ್ ಇದೆ. ತಂದೆ ತಾಯಿ ಅವ್ರದ್ದು ಸೇವಿಂಗ್ಸ್ ಸಪೋರ್ಟ್ ಎಲ್ಲ ಇದೆ. ಸೊ ಆದ್ಮೇಲೆ ನನ್ನ ತಮ್ಮ, ನಂದು. ಸೊ ನೀವು ಹೇಳ್ತಾ ಇರೋದು ಇದು ಕಂಪ್ಲೀಟ್ ಫ್ಯಾಮಿಲಿ ಎಫರ್ಟ್ ಎಲ್ಲ ಸೇರ್ಬಿಟ್ಟು ಕಟ್ಸಿದ್ದೀರಾ ಮನೆ? ಹೌದು. ಸೊ ಹಾಗಾಗಿ ಇವಾಗ ಏನಂತಂದ್ರೆ ಇದೊಂಥರ ನಾವು ನಮ್ಮ ತಂದೆ ತಾಯಿಗೆ ಒಂದು ಗಿಫ್ಟ್ ಕೊಟ್ಟಂಗೆ, ಅವ್ರ ದುಡ್ಡಲ್ಲೇ ಅವ್ರಿಗೆ ಕೊಟ್ಟಂಗೆ, ಅವ್ರ ದುಡ್ಡನ್ನ ಒಂಥರ ಫಾರ್ಮೇಶನ್ ಮಾಡ್ದಂಗೆ, ಅವ್ರ ದುಡ್ಡನ್ನ ಏನೋ ಒಂದು ಫಾರ್ಮೇಶನ್ ಮಾಡಿ ಅವ್ರಿಗೆ ಒಂದು ಗಿಫ್ಟ್ ಕೊಟ್ಟಂಗೆ. ಇದು ಪರ್ಮನೆಂಟ್ ಅಲ್ವಾ ಸರ್? ಒಂದ್ಸತಿ ಮನೆ ಕಟ್ಕೊಂಡ್ರೆ? ಹೌದು. ಈಗ ಕೊನೆ ಹಂತದಲ್ಲಿ ಬಂದ್ಬಿಟ್ಟಿದ್ದೀವಿ. ಪ್ರೈಸ್ ಎಲ್ಲ ಹೇಳಿದ್ರೆ, ಎಲ್ಲ ಮ್ಯಾಟರ್ ಎಲ್ಲ ಮಾತಾಡಿದ್ರೆ, ನನ್ನೊಂದು ಕ್ವಶನ್ ಏನಂತಂದ್ರೆ, ಆಸ್ ಅ ಟ್ರೇಡರ್, ಓಕೆ, ಈ ಮನೆ ನಿಮ್ಮ ಕೊಡುಗೆ ಎಷ್ಟು ಪರ್ಸೆಂಟೇಜ್? ನಾವುದಪ್ಪ ನಾನು ದುಡ್ಡಿದ್ದೀನಿ ಅಂತ ಹೇಳ್ತೀರಾ ನೀವು? ಹೌದು ಸರ್. ಇದರಲ್ಲಿ ಕೊಡುಗೆ ಏನಂತ ಅಂದರೆ, ಫಸ್ಟ್ ಥಿಂಗು ನನ್ನ ಕೆರಿಯರು ನನಗೆ ಇದರಲ್ಲಿ ಇನ್ವಾಲ್ವ್ಮೆಂಟಿಗೆ ತುಂಬ ಹೆಲ್ಪ್ ಮಾಡ್ತು. ಸೊ ಫ್ಲೆಕ್ಸಿಬಲ್ ಇದೆ ನನ್ನ ಕೆರಿಯರ್. ಬೆಳಗ್ಗೆ 1-2 ಅವರ್ಸ್ ಟ್ರೇಡ್ ಮಾಡಿ ಆಮೇಲೆ ಇಲ್ಲಿ ಏನಾದ್ರು ನೋಡ್ಕೋಬಹುದು. ಅದು ತುಂಬಾ ಆ ಕೊಡುಗೆ ಮಾತ್ರ ಪ್ರೈಸ್ಲೆಸ್. ಅದು ಬಿಟ್ಟು ಫಂಡ್ಸಿಗೆ ಫಂಡ್ಸ್ ತುಂಬಾ ಮೇನ್ ಆಗಿ ಬೇಕಾಗಿತ್ತು. ಸೊ ಅದಕ್ಕೂ ಕೂಡ ಅಷ್ಟೇ ಸರ್, ನಾನು ಟ್ರೇಡಿಂಗ್ ಜರ್ನಿ ತುಂಬಾ ಹೆಲ್ಪ್ ಮಾಡ್ತು. ಈ ಮನೆಯಲ್ಲಿ ಒಂದು ಸರ್ ಹೇಳ್ಬಿಡ್ತೀನಿ, ಆನೆಸ್ಟ್ ಆಗಿ ಹೇಳ್ತೀನಿ, ನಾನೇನಾದ್ರು ಟ್ರೇಡಿಂಗ್ ಅಲ್ಲಿ ಇಲ್ಲ ಅಂದಿದ್ರೆ ಮನೆನ ಈ ತರ ಪ್ಲಾನ್ ಮಾಡ್ತಾ ಇರ್ಲಿಲ್ಲ. ಈ ರಿಸ್ಕ್ ಅನ್ನ ತೊಗೊಳಕ್ ನನ್ನ ಕೈ ಖಂಡಿತವಾಗ್ಲೂ ದೇವ್ರ ಸತ್ಯವಾಗ್ಲೂ ಆಗ್ತಿರ್ಲಿಲ್ಲ. ಒಳ್ಳೆ ಮಾತು ಹೇಳಿದ್ರಿ ಸರ್. ಸೊ ನಿಮಗೆ ಕಾನ್ಫಿಡೆನ್ಸ್ ಇತ್ತು? ಅದೇ ಕಾನ್ಫಿಡೆನ್ಸ್ ಮೇಲೆನೆ ನಾನು ಇದು ಮಾಡಿ ಈ ಮನೆ ಕೈ ಹಾಕಿದ್ರಿ. ಈ ಮನೆ ಈ ಪ್ರಾಪರ್ಟಿ ತಗೊಂಡಾಗ, ಈ ಸೈಟ್ ತಗೊಂಡಾಗ ಕೂಡ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ, ಓವರ್ ಎ ಪೀರಿಯಡ್ ಆಫ್ ಟೈಮ್ ಹಿಂಗೆ ಆಗ್ಬಿಡುತ್ತೆ ಅಂತ. ಸೊ ನಮ್ಮ ಪ್ರಾಪರ್ಟಿ ಖಾತೆ ಆಗೋದಕ್ಕೆ ಆ ಟೈಮಲ್ಲಿ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅದೊಂದು 1 ವರ್ಷ ಟೈಮ್ ತಗೊಂತು. ಅದಾದ್ಮೇಲೆ ನನಗೆ ಮನೆಗೆ 2 ವರ್ಷ ಹಿಡಿತು. ಸೊ ಈ 3 ವರ್ಷ ಏನಿದೆ ನನಗೊಂದು ಒಳ್ಳೆ ಡೆವಲಪ್ಮೆಂಟ್ ಸಿಕ್ತು ಈ 3 ವರ್ಷ ಪೀರಿಯಡ್ ಅಲ್ಲಿ. ಸರ್ ಇದೊಂದು ಬಿಸ್ನೆಸ್ ಸರ್ ಟ್ರೇಡಿಂಗ್. ಇವತ್ತು 10,000 ಹಾಕ್ಬಿಟ್ಟು 10 ಲಕ್ಷ ಮಾಡ್ತೀನಿ, 1 ಲಕ್ಷ ಮಾಡ್ತೀನಿ ಅಂತ ಆಗಲ್ಲ. ಅದಕ್ಕೆ ಆದಂತ ಒಂದು ಅಮೌಂಟ್ ಇರುತ್ತೆ, ಅದಕ್ಕೆ ಆದಂತ ಒಂದು ಟೆಕ್ನಿಕ್ ಇರುತ್ತೆ, ಅದಕ್ಕೆ ಆದಂತ ಒಂದು ಸ್ಟೈಲ್ ಇರುತ್ತೆ. ದುಡಿಬಹುದು, ಅದ್ರ ಮೇಲೆ ಹೋಗ್ಬೇಕು. ದುಡಿಬಹುದು ಸರ್, ಮಾಡಬಹುದು. 100% ನಾನೇ ಉದಾಹರಣೆ, ನೀವೇ ಉದಾಹರಣೆ ಅಂತ ಹೇಳ್ತೀರಾ. ವೀಕ್ಷಕರೇ, ನಮ್ಮ ಚಂದ್ರಶೇಖರ್ ಅವರೇ ಉದಾಹರಣೆ. ಒಂದು ಒಳ್ಳೆ ಮನೆ ಕಟ್ಸಿದ್ದಾರೆ. ಇವ್ರು ಹೇಳ್ತಾ ಇದ್ರೆ ಟ್ರೇಡಿಂಗ್ ಇಂದಾನೆ ಮನೆ ಕಟ್ಸಿದ್ದೇನೆ ಅಂತ ಅಲ್ಲ, ಇಡೀ ಫ್ಯಾಮಿಲಿಯ ಕೊಡುಗೆ ಇದರಲ್ಲಿ ಇದೆ. ಆದ್ರೆ ಟ್ರೇಡಿಂಗ್ದು ಕಾನ್ಫಿಡೆನ್ಸ್ ಇದೆ. ಸೊ ಈ ಕಾನ್ಫಿಡೆನ್ಸ್ ಏನು, ಹೇಗೆ ಬಂತು, ಟ್ರೇಡಿಂಗಲ್ಲಿ ಇವರು ಹೇಗೆ ಬೆಳೀತಾ ಇದ್ದಾರೆ, ಪ್ರತಿಯೊಂದು ತಿಳ್ಕೊಬೇಕಾ ನೀವು? ನಮ್ಮ ವೀಕ್ಷಕರಿಗೆ ಈ ಕೆಲವೊಂದು ಸೀಕ್ರೆಟ್ ಕೊಡ್ಬೋದಾ ನೀವು? ಸರ್ ಖಂಡಿತ ಮಾತಾಡೋಣ ಇದ್ರ ಬಗ್ಗೆ. ಖಂಡಿತ ಒಂದು ಎಪಿಸೋಡ್ ಮಾಡ್ಬಿಡೋಣ. ವೀಕ್ಷಕರೇ, ಟ್ರೇಡಿಂಗ್ ಅಂದ್ರೆ ಏನು, ಇದರಿಂದ ಹೇಗೆ ದುಡಿಬೋದು, ಒಂದು ಮನೆ ಕಟ್ಟುವಂಥ ಕಾನ್ಫಿಡೆನ್ಸ್ ಟ್ರೇಡಿಂಗ್ ಹೇಗೆ ಕೊಡುತ್ತೆ, ಮನೆ ಕಟ್ತಾ ಇದ್ದೀರಾ, ಸಮಯವಿದೆ, ಕುತ್ಕೊಂಡು ಕೆಲಸ ಮಾಡೋದು ಹೇಗೆ, ಪ್ರತಿಯೊಂದನ್ನು ಕೂಡ ನಾವು ಕುತ್ಕೊಂಡೇ ಮಾತಾಡ್ಬಿಡೋಣ. ನಿಮ್ಮ ಸೆಟಪ್ಗೆ ಹೋಗ್ಬಿಡೋಣ, ಹೋಗ್ಬಿಟ್ಟು ಮಾತಾಡೋಣ. ಮುಂದುವರಿಯುತ್ತೆ ಈ ಮುಂದಿನ ವಿಡಿಯೋದಲ್ಲಿ. ಡೆಫಿನೆಟ್ ಅದ್ರ ಬಗ್ಗೆ ತಿಳ್ಕೊಳ್ಳೋದನ್ನ ಮರಿಬೇಡಿ. ಮೇನ್ ಆಗಿ ನಮ್ಮ ವೀಕ್ಷಕರಿಗೆ ಒಂದು ಒಳ್ಳೆ ಹೋಮ್ ಟೂರ್ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಥ್ಯಾಂಕ್ ಯು ಸರ್. ವೀಕ್ಷಕರಿಗೂ ಧನ್ಯವಾದಗಳು. ವೀಕ್ಷಕರೇ, ಮರಿಬೇಡಿ, ಬನ್ನಿ ನೋಡ್ಕೊಂಬರೋಣ.